ಹೂನರ ಆಕಡ ಸುಮ್ಮನೆ ನಿಂತು ಬಿಟ್ರಲ್ಲ ತಾಳಿಯಲ್ಲಿ ಆ ಇಲ್ಲಿದೆ ಸ್ವಾಮಿ ತಗೊಳ್ಳಿ ಓಹೋ ರೆಡಿಯಾಗಿ ಬಂದು ಬಿಟ್ಟಿದ್ರಾ ಚಿನ್ನದ ಬೇರೆ ತಂದು ಬಿಟ್ಟಿದ್ರಾ ಪೊಲೀಸ್ನವರು ಬರ್ತಾವ್ರೆ ನಿಮ್ಮ ಮದುವೆಗೇನು ಸ್ವಾಮಿ ಅವರು ನಮ್ಮ ಮದುವೆ ಬರ್ತಾ ಇಲ್ಲ ಸ್ವಾಮಿ ನಮ್ಮ ಮದುವೆ ನಿಲ್ಸಕ್ಕೆ ಬರ್ತಾ ಇದ್ದಾರೆ ಸ್ವಾಮಿ ನಮ್ಮ ತಂದೆ ಬರ್ತಾ ಇದ್ದಾರೆ ಪೊಲೀಸ್ನವರ ಜೊತೆಲಿ ಏನು ಮಾಡೋದೀಗ ಮೊದಲು ತಾಳಿ ಕೊಡಿ ಸ್ವಾಮಿ ಮಂತ್ರ ಹೇಳಬೇಕಿದೆ ಆಮೇಲೆ ಹೇಳಿ ಓಂ ಕೇಶವಾಯನಮ ಓಂ ಮಾಧವಾಯನಮ ಏಯ್ ವಯಸ್ಸು ಬರ್ದಿರೋ ಹುಡುಗಿನ ಕಿಡ್ನಾಪ್ ಮಾಡ್ತೀಯಾ ನೋ ರಾಸ್ಕಲ್ ಇನ್ಸ್ಪೆಕ್ಟರ್ ಯಾಕ್ ಹೊಡಿತೀರಾ ಅವರನ್ನ ಅವರೇ ನನ್ನ ಕಿಡ್ನಾಪ್ ಮಾಡ್ಕೊಂಡು ಬಂದಿಲ್ಲ ನಾನೇ ಒಪ್ಪಿಕೊಂಡು ಬಂದಿದ್ದೀನಿ ನಾನು ಈಗ ಮೆಜಾರಿಟಿಗೆ ಬಂದಿದ್ದೀನಿ ಗೊತ್ತಾ ಜಮೆ ಸಾಕು ಹೇಳ್ದೆ ಕೇಳ್ದೆ ಮನೆ ಬಿಟ್ಟು ಬಂದಲ್ದೆ ಈ ಬಿಕಾರಿ ನನ್ನ ಜೊತೆಲಿ ಅದು ದೇವಸ್ಥಾನದ ತಾಳಿ ಕಟ್ಟಿಸ್ತಾ ಇದ್ದೀಯಾ ನನ್ನ ಆಸೆ ಆಕಾಂಕ್ಷೆ ಏನೇನಿತ್ತು ಗೊತ್ತಾ ಒಳ್ಳೆ ದೊಡ್ಡ ಸಾವುಕಾರ ಮಗನ ಜೊತೆಲಿ ಮದುವೆ ಮಾಡ್ಕೊಂತಿದ್ದೆ ನನ್ನ ಮಾನ ಮರ್ಯಾದೆ ಎಲ್ಲ ಹಾಳು ಮಾಡ್ತೀಯಲ್ಲಿ ಕಿತ್ತಾಕಿ ಅದು ನನ್ನ ಮಗನ ಹೊಡೆದಾಕ್ ಬಿಡ್ತಾರೆ ಅಯ್ಯಯ್ಯೋ ಅವನ ಸಾಯಿಸ್ ಬಿಡ್ತಾರೆ ನಿಮ್ಮ ಅಮ್ಮ ಯಾತಿನಿ ನನ್ನ ಮಗನ ಹೊಡಿಬೇಡಿ ಅಂತ ಹೇಳಿ ಸ್ವಾಮಿ ಹೋಗಿ ಹೋಗಿ ಆ ಶ್ರೀಮಂತರ ಸಾವಾಸ ಯಾಕ್ ಮಾಡಬೇಕಾಗಿತ್ತು ಶ್ರೀಮಂತರ ಸಾವಾಸ ಅಂತಂದ್ರೆ ಬೆಂಕಿ ಜೊತೆ ಸರಸ ಆಡದಂಗ ಅಲ್ವಾ ಎಳೆ ವಯಸ್ಸು ತಿಳಿದೆ ಆಡ್ಬಿಟ್ಟ ಇಂತದನ್ನೆಲ್ಲ ನೋಡಕ್ಕೆ ನಮ್ಮಂತವ್ರ ಕೈಲ ಆಗಲ್ಲಪ್ಪ ಹುಡುಗಿ ಅಪ್ಪ ಕಮಿಷನರ್ ತ ಕಂಪ್ಲೇಂಟ್ ಕೊಟ್ಟು ಎಷ್ಟೇ ಖರ್ಚಾಗ್ಲಿ ಅವನು ಎಳ್ಕೊಂಡು ಬಂದು ಲಾಕಪ್ ದಲ್ಲಿ ಹಾಕಿ ಅಂತ ಹೇಳಿದನಂತೆ ಸ್ವಾಮಿ ನಿಮ್ಮ ಕಾಲಿಗೆ ಬಿಳ್ತೀನಿ ನನ್ನ ಮಗನ್ನ ಬಿಡಿಸ್ಬಿಡಿ ನನ್ನ ಮಗನ ಮೇಲೆ ದಯ ತೋರಿಸಿ ನನ್ನ ಮಗನ್ನ ಬಿಡಿಸ್ಬಿಡಿ ನಿಮ್ಮ ಅಮ್ಮಯ್ಯ ಅಂತೀನಿ ನಿಮ್ಮ ಕೈ ಮುಗಿತೀನಿ ಸ್ವಾಮಿ ನನ್ನ ಮಗನ್ನ ಬಿಡಿಸ್ಬಿಡಿ ಬಿಡಿಸ್ಬಿಡಿ ಏನೋ ಶ್ರೀಮಂತರ ಮಕ್ಕಳ ಜೊತೆ ಸಂಬಂಧ ಬೆಳೆಸ್ತೀಯ ನೋಡಿದ್ಯ ಸುಖ ಪಡೋದು ಶ್ರೀಮಂತರ ಮನೆ ಹುಡುಗಿ ಬೇಕಂದ್ರೆ ನಿನಗೆ ಪ್ರೀತಿ ಮಾಡೋಕೆ ಅವರ ಮನೆಯಲ್ಲಿ ಕೆಲಸ ಮಾಡ್ತಿದ್ದೆ ಅಂತ ಹೇಳ್ತಿದ್ಯಲ್ಲಮ್ಮ ಆ ಸಾಹೇಬ್ರ ಹೆಂಡತಿ ಶಾರದಮ್ಮ ದೇವ್ರಂತ ಮನುಷ್ಯಳಮ್ಮ ನೋಡು ಅವ್ರ ಹತ್ರ ಹೋಗಿ ಕೇಳ್ಕೊಳ್ಳಮ್ಮ ಅವ್ರು ಬಿಡಿಸಿದ್ರು ಬಿಡಿಸ್ಬಹುದು ಹೌದಲ್ವಾ ಅಮ್ಮವ್ರೇ ಯಾರಮ್ಮ ನೀನು ಏನ್ ಬೇಕು ನಾನು ಅಮ್ಮವ್ರನ್ನ ಸ್ವಲ್ಪ ನೋಡ್ಬೇಕು ಕರಿಯಪ್ಪ ಆಗಲ್ಲ ಸಾಯಂಕಾಲ ಬಾ ಹೋಗಮ್ಮ ಅಮ್ಮವ್ರೇ ಕತ್ತೆ ಕಿಚ್ಕೊಂಡೆ ಕಿಚ್ಕೊಬೇಡ ಹೋಗಮ್ಮ ಸೆಂಟ್ರಿ ಮೇಡಂ ಅವಳನ್ನ ಒಳಗೆ ಬಿಡು ಅಮ್ಮವ್ರೇ ಏನಾಯ್ತಮ್ಮ ಅಮ್ಮವ್ರೇ ನನ್ನ ಮಗನ ಕಾಪಾಡಿ ತಾಯಿ ನನ್ನ ಮಗನ ಕಾಪಾಡಿ ಅಯ್ಯೋ ಏನಿದರೆ ಎದ್ದೇಳು ಏನಾಯ್ತು ಹೇಳು ನನ್ನ ಮಗ ಶ್ರೀಮಂತರ ಮನೆ ಹುಡುಗಿನ ಪ್ರೀತಿಸಿ ದೇವಸ್ಥಾನದಲ್ಲಿ ಹೋಗಿ ಮದುವೆ ಮಾಡ್ಕೊಂಡ ಅಂತ ಪೊಲೀಸ್ನವರನ್ನ ಹೇಳ್ಕೊಂಡು ಹೋಗಿ ಲಾಕಪ್ ನಲ್ಲಿ ಹಾಕಿ ಹೊಡಿತಿದ್ದಾರೆ ನೀವು ಬಂದು ಅವನ್ನ ಬಿಡಿಸಿ ಕಾಪಾಡಿ ತಾಯಿ ಇಲ್ಲ ಅಂದ್ರೆ ನನ್ನ ಮಗನ ಸಾಯಿಸ್ ಬಿಡ್ತಾರೆ ನನ್ನ ಮಗನ ಸಾಯಿಸ್ ಬಿಡ್ತಾರೆ ಒಂದು ಹೆಣ್ಣಿನ ಕುತ್ತಿಗೆ ಕಟ್ಟಿ ತಾಳಿದ ಈ ರೀತಿ ಕೇಳಿಸ್ತಾ ಇದ್ದೀರಲ್ಲ ಇದು ನ್ಯಾಯ ಏನ್ರಿ ಅವನ್ ಕಟ್ಟಿರೋ ತಾಳಿ ಅವನ್ ಕೇಳಿದೆ ಬೇರೆ ಯಾರಾದ್ರೂ ಕೇಳಕ್ಕಾಗುತ್ತಾ ಇದು ಅಗ್ನಿ ಸಾಕ್ಷ್ಯ ಕಟ್ಟಿರೋ ತಾಳಿ ಅಲ್ಲ ಅದಕ್ಕೆ ಕಿತ್ ಬಿಸಾಕಿದ್ರು ಆದ್ರೂ ದೇವಸ್ಥಾನದಲ್ಲಿ ದೇವರ ಸಾಕ್ಷಿಯಾಗಿ ತಾಳಿ ಕಟ್ಕೊಂಡಿದ್ದಾರೆ ಈ ಹುಡುಗಿ ಅವ್ರು ಒಳ್ಳೆತನ ಒಪ್ಕೊಂಡೆ ತಾಳಿ ಕಟ್ಟಿಸ್ಕೊಂಡಿದ್ದಾಳೆ ಇವರಿಬ್ಬರು ಸಿರ್ತರ ಬಡತನ ನೋಡಿಲ್ಲ ನೋಡಿ ಅವರೇನೋ ಕಂಪ್ಲೇಂಟ್ ಕೊಟ್ರು ಅಂತ ಇಷ್ಟು ದೊಡ್ಡ ವಿದ್ಯಾವಂತರಾಗಿ ಜವಾಬ್ದಾರಿ ಹುದ್ದೆಯಲ್ಲಿದ್ದು ನೀವು ಇಂಥ ಕೀಳು ಕೆಲಸ ಮಾಡ್ತಿದ್ರಲ್ಲ ಇದು ಸರಿ ಏನ್ರಿ ಶಟ್ ಅಪ್ ನನ್ನ ಮುಂದೆ ಲೆಕ್ಚರ್ ಹೊಡಿಕೆ ಯಾರು ನೀನು ಏನು ನಾನು ಯಾರ ನಾನು ಯಾರು ಅಂತ ಗೊತ್ತಿಲ್ವಾ ನಿಮಗೆ ಗೊತ್ತಿಲ್ಲದೆ ಇರೋದಕ್ಕೆ ಕೇಳ್ತಾ ಇರೋದು ನೀನು ಯಾರು ಅಂತ ನಿಮ್ಮ ಕೈಯಿಂದ ತಾಳಿ ಕಟ್ಟಿಸ್ಕೊಂಡಿರೋ ಹೆಂಡ್ತೀರಿ ಇದನ್ನೇ ಕಿತ್ತು ಹಾಕ್ಬಿಟ್ರೆ ನನ್ನ ಹೆಂಡ್ತಿ ಅಂತ ಹೇಳ್ಕೊಳ್ಳೋದಕ್ಕೆ ಏನಿದೆ ಸಾಕ್ಷಿ ಇದು ನಿನ್ ಕುತ್ತಿಗೆಲ್ಲಿರ್ಬೇಕು ಅಂದ್ರೆ ಹೆಂಡ್ತಿಯಾಗಿ ಮನೇಲಿ ಬಿದ್ದಿರ್ಬೇಕು ಗಂಡನ ಕರ್ತವ್ಯದ ವಿಷಯದಲ್ಲಿ ತಲೆ ಹಾಕಿದ್ರೆ ಬೀದಿಗೆ ಬರಬೇಕಾಗುತ್ತೆ ಹುಷಾರ್ ಇವಳು ನೀವು ತಾಳಿ ಕಟ್ಟಿದ್ರೆ ಹೆಂಡತಿ ನೀವು ಆ ರೀತಿ ಎಲ್ಲ ನಡ್ಕೋಬಾರ್ದಾಗಿತ್ತು ನನ್ಗೆ ಯಾಕೋ ನಿಮ್ ನಡತೆ ಸರಿಯಾಗಿ ಕಾಣ್ತಾ ಇಲ್ಲ ಅದನ್ನ ನನಗೆ ಹೇಳ್ಬೇಡಿ ನಿಮ್ ಮಗಳಿಗೆ ಹೇಳಿ
ನೋಡಿದ್ರ ನೋಡಿದ್ರ ತಾಳಿ ಕಿತ್ತು ಬಿಸಾಕೋವರೆಗೂ ಬಂದ್ಬಿಡ್ತು. ನಾನು ಅವತ್ತೇ ಹೇಳಿದೆ, ಬಡ ಹುಡುಗ ಆದ್ರೂ ಒಳ್ಳೆ ಗುಣ ಇರೋರಿಗೆ ನೋಡಿಕೊಡಿ ಅಂತ. ಆದ್ರೆ ನೀವು ಆಸ್ತಿ ಇದೆ, ಹಣ ಇದೆ, ದೊಡ್ಡ ಉದ್ಯೋಗ ಇದೆ ಅಂತ ಇವ್ರಿಗೆ ಕೊಟ್ಬಿಟ್ರಿ. ಈಗ ನೋಡಿದ್ರ ಇವಳ ಅವಸ್ಥೆ ಅದ. ಅಮ್ಮ, ಹೆಂಡತಿ ಅನ್ನೋ ಮಮತೆ ಪ್ರೀತಿ ಇಲ್ದ ಮೇಲೆ ಮರ್ಯಾದೆ ಗಟ್ಟಿ ಮನೆಯಲ್ಲಿ ಇರಬಾರ್ದಮ್ಮ. ನೀನು ನಿನ್ ಮಗಳು ನನಗೇನು ಭಾರ ಅಲ್ಲ, ನಾನ್ ಸಾಕ್ತೀನಿ, ನಡೆಯಮ್ಮ ಹೋಗೋಣ. ಕಾಲ ಮಿಂಚು ಎತ್ತಿದಾರಿ, ಹೆತ್ತವರು ಕುಲ ನೋಡ್ತಿರೋ ಹೊರತು ಗುಣ ನೋಡೋದಿಲ್ಲ. ಮದುವೆ ಮಾಡ್ಕೊಟ್ಬಿಡ್ತೀರ, ಬೆಂಕಿ ಉಂಡೆನ ಬಾಯಲ್ಲಿಟ್ಕೊಂಡಿದ್ದ ಹಾಗೆ ಉಗಿಯೋಕ್ಕಾಗೋದಿಲ್ಲ, ನುಂಗೋಕ್ಕಾಗೋದಿಲ್ಲ ಅಂತ ನಾನು ಬಾಳ್ತಿದ್ದೀನಿ. ಯಾರ ಮನಸ್ಸು ನೋಯಿಸ್ಬಾರ್ದಲ್ವಾ, ಅದಕ್ಕೆ ಸಂಸಾರ ಮಾಡ್ತೀನಿ. ನಾನೊಬ್ಳೇನಾ, ಎಷ್ಟೋ ಜನ ಹೆಂಗಸರಿದ್ದಾರೆ. ಅದು ಸರಿನಮ್ಮ, ನಾಳೆ ಇವನ್ ಜೊತೆ ಸಂಸಾರ ಹೇಗ್ ಮಾಡ್ತೀಯ? ನಿನ್ ಮಗಳ ಭವಿಷ್ಯದ ಗತಿ ಹೇಗೆ? ಶಾರದ, ನೀನ್ ನಮ್ಗೆ ಒಬ್ಳೇ ಮಗಳು, ನಿಮ್ ತಂದೆಯವ್ರು ಹೇಳಿದ ಮಾತು ಕೇಳಮ್ಮ. ನನ್ ಗಂಡನ್ ಬಿಟ್ಬಿಟ್ಟು ನಿಮ್ ಜೊತೆಲಿ ನಾನ್ ಬಂದ್ರೆ ಸಮಾಜ ಏನನ್ನಿತ್ತೆ ಡ್ಯಾಡಿ? ನನಗ್ ಮರ್ಯಾದೆ ಕೊಡುತ್ತಾ? ಇಲ್ಲ ಡ್ಯಾಡಿ, ಈ ಮಗುಗೋಸ್ಕರ, ಇವಳು ಭವಿಷ್ಯಕ್ಕೋಸ್ಕರ ಏನೇ ಬಂದ್ರು ಸಹನೆಯಿಂದ ಅವ್ರ ಜೊತೆಲಿ ಸಂಸಾರ ಮಾಡೋದು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀನಿ. ಏನಮ್ಮ ಹೀಗೆ ಹೇಳ್ತಿದ್ಯಾ? ನಿನ್ ಕಷ್ಟ ನೋಡಿ ಸಹಿಸಲಾರ್ದೆ ನಾವು ಕರ್ಕೊಂಡು ಹೋಗೋಣ ಅಂತ ಬಂದ್ವಿ. ಬಾಮ್ಮ ಹೋಗೋಣ. ಇಲ್ಲಮ್ಮ, ನಾನಾಯ್ತು, ನನ್ ಗಂಡ ಆಯ್ತು, ಈ ವಿಷಯದಲ್ಲಿ ಸುಮ್ನೆ ನನ್ನ ನೀವು ಬಲವಂತ ಮಾಡಬೇಡಿ. ಇನ್ ನೀವು ಹೊರಡಿ. ಏನೋ ಅಮ್ಮ, ನೀನು ತಿಳಿದಂತೆ ಮಾಡು. ಏನ್ ಸಪ್ಗಿದ್ಯಾ? ಏನಾದ್ರೂ ಯೋಚನೆ ಮಾಡ್ತಿದ್ಯಾ? ಏನು ಇಲ್ಲ. ಆಹಾ, ನನ್ನ ಹತ್ರನೇ ಸುಳ್ಳು ಹೇಳ್ತೀಯಲ್ಲ. ಐಡ್ಲ್ ಮೈಂಡ್ ಈಸ್ ಡೆವಿಲ್ಸ್ ವರ್ಕ್ ಶಾಪ್ ಅಂತಾರೆ. ನನ್ನ ಹತ್ರ ನಗ್ನಾಗ್ತಾ ಇರು. ಆಯ್ತು, ಆ ಬುದ್ಧಿ ಎಲ್ಲ ಬರುತ್ತೆ ನಿಮ್ಮಮ್ಮನಿಗೆ. ಚಿತೆ ಸತ್ತ ದೇಹನ್ ಸುಟ್ರೆ ಚಿಂತೆ ಬದುಕಿರೋ ದೇಹನ್ ಸುಡುತ್ತೆ ಅಂತ ಹೇಳಮ್ಮ ನಿಮ್ಮಮ್ಮನಿಗೆ. ನೀನ್ ಹೋಗಿ ಸ್ನಾನ ಮಾಡ್ಕೊಂಡ್ ಬಾ. ಬೇಗ ಬಾಮ್ಮ, ಒಟ್ಟಿಗೆ ಟಿಫಿನ್ ಮಾಡೋಣ. ನಮಸ್ಕಾರ ಸರ್. ನಮಸ್ಕಾರ. ಎಲ್ಲ ತಯಾರಿದ್ರಲ್ಲ, ಎಲ್ಲಿ ನಿಮ್ ಕೋಚ್ ಕಾಣಿಸ್ತಾ ಇಲ್ವಲ್ಲ ಜೋಶಿ? ಬಂದಿರ್ಬೇಕಲ್ಲ ಸರ್. ಏನ್ರಿ ಇದು, ಎಂಥ ಎಮರ್ಜೆನ್ಸಿಲೂ ನಿಮ್ಮ ದುರಭ್ಯಾಸ ಮಾತ್ರ ಬಿಡಲ್ವಲ್ಲ. ಅಲ್ರಿ, ಒಬ್ಬ ಇಂಡಿವಿಜುವಲ್ ಮಾಡೋ ಕೆಲಸದಿಂದ ಇಡೀ ಇನ್ಸ್ಟಿಟ್ಯೂಷನ್ ಕಟ್ಟಿಸ್ ಬರ್ತೆ ಅಂತ ಗೊತ್ತಿಲ್ಲ? ಸಾರಿ ಸರ್. ನೋ ನೋ ಪ್ರಾಬ್ಲಮ್ ಸರ್, ಐ ಆಮ್ ಆಲ್ ರೈಟ್. ಇವತ್ತಿನ ಮ್ಯಾಚಲ್ಲಿ ನಮ್ಮ ಹುಡುಗರ ಗೆಲ್ಲೋದು. ಡೋಂಟ್ ವರಿ, ಇಟ್ಸ್ ಓಕೆ, ಟೇಕ್ ಕೇರ್ ಆಫ್ ಯುವರ್ ವಾಟ್ಸ್. ಕೀರ್ತಿ ತಂದಿದ್ರಿ, ಕಂಗ್ರ್ಯಾಚುಲೇಷನ್. ಥ್ಯಾಂಕ್ ಯು ಸರ್. ಜೋಶಿ, ಇವನನ್ನ ಸ್ಟೇಟ್ ಲೆವೆಲ್ ಹೀರೋ ಮಾಡಿದರೆ, ಬಟ್ ಯು ಮಸ್ಟ್ ಸೀ ದಟ್ ಹಿ ವಿಲ್ ಬಿ ದಿ ಬೆಸ್ಟ್ ಪ್ಲೇಯರ್ ಆಫ್ ದಿ ಕಂಟ್ರಿ. ಖಂಡಿತವಾಗಿಯೂ ಸರ್, ಇವನ್ನ ಈ ದೇಶದ ಅತ್ಯುತ್ತಮ ಫುಟ್ಬಾಲ್ ಪ್ಲೇಯರ್ ಮಾಡೋದೇ ನನ್ನ ಧ್ಯೇಯ. ಎಲ್ಲ ನಿಮ್ಮ ಆಶೀರ್ವಾದ ಸರ್. ಅದೇ
takajun takajun jun jun takajun sweet jun tai so hudgi takajun boyfriend jodige prema daradan love is my mukhi dregarun aha takajun takajun jun jun takajun sweet jun tai so hudgi takajun ನನ್ ಮೇಲೆ ಕೋಪನಾ? ಅದಿರ್ಲಿ, ನನ್ಗೆ ಹೊಟ್ಟೆ ಹಸಿತಾ ಇದೆ, ಊಟ ಹಾಕು. ಇನ್ನೂ ಅಕ್ಕಿ ಸೋಸ್ತಾ ಇದೆಯಲ್ಲ ತಾತ. ಊಟನೂ ಇಲ್ಲ, ಗೀಟಾನೂ ಇಲ್ಲ. ಓ, ಸಾವುಕಾರ ದಣದ್ ಬರ್ತಾನೆ ಅಂತ ಔತಣ ರೆಡಿ ಮಾಡಕ್ಕೆ ನಾನು ನಿನ್ನ ಆಳಲ್ಲ. ಹೋಗ್ ತಿನ್ನು ಹೋಟ್ಲಲ್ಲೋ ಛತ್ರದಲ್ಲೋ ತಿನ್ನೋದು. ನಿನ್ಗ್ಯಾಕೋ ಮನೆ ಮಠ ಓದು ಎಲ್ಲ? ಅದಕ್ ನನ್ ಮೇಲೆ ಕೋಪನಾ? ನಾನ್ ಮ್ಯಾಚ್ಗೆ ಹೋಗ್ತೀನಿ ಏನಿದ್ರೆ ನೀ ಕಳಿಸಲ್ಲ ಅಂತ ಸುಳ್ಳು ಹೇಳ್ದೆ ಅಷ್ಟೇ ತಾತ. ತಪ್ಪಾಯ್ತು ತಾತ. ಕ್ಷಮ್ಸು ತಾತ, ಕ್ಷಮ್ಸು ತಾತ. ತಂದೆ ತಾಯಿ ಇಲ್ಲದ ತಬ್ಬಲಿ ನನ್ನ ಮೊಮ್ಮಗನ್ನ ಚೆನ್ನಾಗಿ ಓದಿಸ್ಬೇಕು, ದೊಡ್ಡ ಇಂಜಿನಿಯರ್ನು ಡಾಕ್ಟರ್ನು ಮಾಡಬೇಕು ಅಂತ ನಾನಿದ್ರೆ ನೀನು ಫುಟ್ಬಾಲು ವಾಲಿಬಾಲು ಅಂತ ಪೋಲಿ ಬಿದ್ದಿದೆಯಲ್ಲೋ ಮಗ, ಇದು ನನಗಿಷ್ಟ ಇಲ್ಲ. ತಾತ, ನಿನ್ನ ಆಸೆ ಏನು?
ನಾನು ಡಾಕ್ಟರ್ ಇಂಜಿನಿಯರ್ ಆಗಬೇಕು ಅಂತ ತಾನೆ ಆಗ್ತೀನಿ ಡಾಕ್ಟರ್ ಓದಬೇಕು ಅಂದ್ರೆ 5 ಲಕ್ಷ ಹೇಳ್ತಾರೆ ಇಂಜಿನಿಯರ್ ಅಂದ್ರೆ 2 3 ಲಕ್ಷ ಇದೆಲ್ಲ ನಿಮ್ಮ ಕೈ ಕೊಡಕ ಆಗುತ್ತಾ ನಾನು ಯಾವುದಾದರೂ ಸ್ಪೋರ್ಟ್ಸ್ ನಲ್ಲಿ ಚಾಂಪಿಯನ್ ಆದ್ರೆ ನನಗೆ ಫ್ರೀಯಾಗಿ ಸೀಟ್ ಸಿಗುತ್ತೆ ನನಗೆ ಸ್ಕಾಲರ್‌ಶಿಪ್ ಸಿಗುತ್ತೆ ಅದಕ್ಕೆ ನಾನು ಫುಟ್ಬಾಲ್ ಆಡೋದು ಹೌದಾ ಹೌದು ತಾತ ನೋಡು ನೀನು ಏನು ಯೋಚನೆ ಮಾಡಬೇಡ ಖಂಡಿತವಾಗ್ಲೂ ನಿನ್ನ ಆಸೆನ ಪೂರೈಸ್ತೀನಿ ನನ್ನ ಮೊಮ್ಮಗ ಇಷ್ಟು ಬುದ್ಧಿವಂತ ಅಂತ ತಿಳ್ಕೊಳ್ಳದೆ ಬೆಪ್ಪು ತಕ್ಕಡಿ ಹೆಂಗ ಆಡ್ಬಿಟ್ನಲ್ಲ ಬಾ ಅಪ್ಪ ಬಾ ಬಾ ನಿನಗೆ ಇಷ್ಟವಾದ ಅವರೇಕಾಳು ಸಾರು ಮುದ್ದೆ ಮಾಡಿದಿನಿ ಕಣು ಬಾ ತಿನ್ನುವಂತೆ ಬಾ ಹಾಯ್ ನಾನು ನಿನಗೆಲ್ಲ ಹೇಳಿದ್ದು ಅಭಿಗೆ ಆಟೋಗ್ರಾಫ್ ಪ್ಲೀಸ್ ಹಾಯ್ ಗರ್ಲ್ ಫೈನ್ ಫೈನ್ ಆನಿ ಶಿಟ್ ಏ ಇವನು ಯಾವನು ಒಳ್ಳೆ ಕೊಳ್ಳಿದೇವೋ ಬಂದಂಗ ಬರ್ತಾವನೆ ಹಾಯ್ ಫ್ರೆಂಡ್ಸ್ ನೀನೇನಾ ಎಸ್ ನಾನೇ ಜೂನಿಯರ್ ಮೈಕಲ್ ಜಾಕ್ಸನ್ ನೀನ್ ಯಾಕೋ ಈಗ ಆಗ್ಬಿಟ್ಟೆ ಒಳ್ಳೆ ತಿರುಪೆ ತಗೋತಿ ನಿನ್ ಯಾಕೋ ಬಂತು ನಿನ್ ಬಟ್ಟೆನೋ ನಿನ್ ಹೇರ್ ಸ್ಟೈಲೋ ಇದು ತಿರುಪೆ ತೋ ಡ್ರೆಸ್ ಅಲ್ಲ ಮಾಗುರು 1995 ನಲ್ಲಿ ಎಲ್ಲರೂ ಹಾಕೊಳ್ಳಂತ ಅಡ್ವಾನ್ಸ್ ಡ್ರೆಸ್ ಅಂಡ್ ಯೂಸ್ಫುಲ್ ಡ್ರೆಸ್ ಅದನ್ನ ನಾನು ಈಗಲೇ ಹಾಕೊಂಡು ಬಂದಿದ್ದೀನಿ ಈ ಗೋಣಿಚೀಲಿ ಡ್ರೆಸ್ 95 ಹೊಸ ವರ್ಷಕ್ಕೆ ಹೊಸ ಫ್ಯಾಷನ್ ಆಗುತ್ತೆ ಗುರು 95 ನಲ್ಲಿ ಗೋಣಿಚೀಲ 96 ನಲ್ಲಿ ಪುಟ್ಕೋಸಿನಾ ಡೋಂಟ್ ಲಾಫ್ ಮೈ ಫ್ರೆಂಡ್ಸ್ ಫಾರಿನ್ ಗಿಂತ ನಮ್ಮ ಇಂಡಿಯಾ ಫ್ಯಾಷನ್ ಅಲ್ಲಿ ಏನು ಕಡಿಮೆ ಇಲ್ಲ ಅಂತ ತೋರಿಸ್ಬೇಕು ಚೀಪ್ ಅಂಡ್ ಬೆಸ್ಟ್ ಚೀಪ್ ಅಂಡ್ ಬೆಸ್ಟ್ ಅಂತ ಫ್ಯಾಷನ್ ಅಲ್ಲಿ ಗಿನ್ನಿಸ್ ರೆಕಾರ್ಡ್ ಮಾಡಬೇಕು ಲವ್ ಗಾಂಧೀಜಿ ಏನಾದರೂ ಮೇಲಿಂದ ನೋಡಿದ್ರೆ ಇಂಥ ಬುದ್ಧಿ ಕೆಟ್ಟವ್ರಿಗೆಲ್ಲ ನಾನು ಯಾಕೆ ಸ್ವಾತಂತ್ರ್ಯ ಕೊಟ್ಟೆ ಅಂತ ಸಂಕಟ ಪಟ್ಬಿಟ್ಟಾರು ಮೊದಲೋಗಿ ಬಿಚ್ಚಾಕು Don't worry about this, my friend. Next year, whole India na nan follow madutte. Stop, stop. Na hogla. Thank you. Hey, Vaishali madam, 20 rupees idre kodi madam, chillre illa. Chillre illwa. Nimma hatra idya? Nan hatra 500 rupees note irodu. Sari. ನಾನ್ ಹೋಗಿ ಕಳಿಸ್ಕೊಡ್ತೀನಿ ನಾ ಬರ್ಲ ಮಜಾ ತಗೊಳ್ಳೋಣ ವೆರಿ ವೆರಿ ಗುಡ್ ಮಾರ್ನಿಂಗ್ ಮೈ ಡಿಯರ್ ಸ್ಟೂಡೆಂಟ್ಸ್ ಏನು ಎಲ್ಲ ಇಲ್ಲಿ ಸೇರ್ಕೊಂಡ್ ಬಿಟ್ಟಿದಿರಲ್ಲ ನಿಮ್ ವಿಷಯನೇ ಮಾತಾಡ್ತಿದ್ವಿ ಮೇಡಮ್ ನಿನ್ನೆ ನೀವು ಮಾಡಿದ ಲೆಸನ್ ಎಷ್ಟು ಅದ್ಭುತವಾಗಿತ್ತು ಅಂತ ಮಾತಾಡ್ತಿದ್ವಿ ವೈಶಾಲಿ ಮೇಡಮ್ ಲೆಸನ್ ಮಾಡ್ತಿದ್ರೆ ಲೋಕನೆ ಮರಿಬಹುದಂತೆ ವಂಡರ್ಫುಲ್ ಆಗಿ ಟೀಚ್ ಮಾಡ್ತಾರೆ ಅಂತ ಇವನ್ ಹೇಳ್ತಿದ್ದ ಮೇಡಮ್ ಗುಡ್ ಬಾಯ್ ವೆರಿ ಗುಡ್ ಬಾಯ್ ನೀವು ಇದ್ರೇನೆ ಕಾಲೇಜ್ ಕಳೆ ಮೇಡಮ್ ನೀವು ನಡ್ಕೊಂಡು ಬರ್ತಾ ಇದ್ರೆ ಈ ಕಾಲೇಜ್ ಹುಡುಗಿರೆಲ್ಲ ಹೊಟ್ಟೋರಿ ಪಡ್ತಾರೆ ಹೌದು ನೋಡಿ ನನ್ನ ಬ್ಯೂಟಿನ ನೋಡಿದ್ರೆ ಈ ಕಾಲೇಜ್ ಹುಡುಗಿರಿಗೆಲ್ಲ ತುಂಬಾ ಹೊಟ್ಟೆ ಕಿಚ್ಚು ಮೇಡಮ್ ನಿಮ್ಮನ್ನ ನೋಡ್ತಾ ಇದ್ರೆ ಭಯ ಏನು ಇಲ್ಲ ಮೇಡಮ್ ತಪ್ಪು ತಿಳ್ಕೊಬೇಡಿ ಸೂಪರ್ ಸ್ಟಾರ್ ಫೀಟ್ 16 ಶ್ರೀದೇವಿ ನೋಡಿದಂಗ ಆಗುತ್ತೆ ಮೇಡಮ್ ಓ ರಿಯಲಿ ಹಾಗೆಲ್ಲ ಹೇಳಬೇಡಿ ನಂಗೆ ತುಂಬಾ ನಾಚಿಕೆ ಆಗುತ್ತೆ ಮೇಡಮ್ ಇಫ್ ಯು ಡೋಂಟ್ ಮೈಂಡ್ ನಿಮ್ಮ ಏಜ್ ಎಷ್ಟು ಮೈ ಏಜ್ ಜಸ್ಟ್ ಸ್ವೀಟ್ 39 ಅಷ್ಟೇನಾ ನೋ ಇದು ನಂಬ ಕಸಾದ್ಯ ಎಲ್ಲೋ ಏನೋ ತಪ್ಪಾಗಿದೆ ನಿಮ್ಮ ಏಜ್ ಜಸ್ಟ್ 16 ಮೇಡಮ್ ಅಷ್ಟೇ ಮೇಡಮ್ ಅಷ್ಟೇನಾ 1 ಮಿನಿಟ್ Yes, you are right. I'm looking so young. Not so young. You are too young. Thank you. Madam, ನಿಮ್ಮ ಮದುವೆ ಊಟ ಮಾಡಬೇಕು ಅಂತ 6 ವರ್ಷದಿಂದನು ಕಾಲೇಜು ಬಿಟ್ಟು ಹೋಗ್ದೆ ಅದೇ ಕ್ಲಾಸಲ್ಲಿ ಡುಮ್ಕಿ ಹೊಡಿತಾ ಕೂತಿದ್ದೇನೆ ದಯವಿಟ್ಟು ನೀವು ಆದಷ್ಟು ಬೇಗ ಇವನಿಗೆ ಮದುವೆ ಊಟ ಹಾಕ್ಸಿ ಕಾಲೇಜ್ ಬಿಟ್ಟು ಓಡಿಸಿ ಹಾಕಿಸ್ತೀನಿ ಖಂಡಿತ ಹಾಕಿಸ್ತೀನಿ ಇಷ್ಟು ದಿವಸ ನಾನು ಹುಡುಕ್ತಾ ಇದ್ದ ಬ್ಯೂಟಿಫುಲ್ ಹ್ಯಾಂಡ್ಸಮ್ ಚಾರ್ಮ್ಡ್ ಪರ್ಸನ್ ಈಗ ನನಗೆ ಸಿಕ್ಕಿದ್ದಾರೆ ಅವರ ಜೊತೆಯಲ್ಲಿ ನನ್ನ ಮದುವೆ ಆಗೆ ಆಗುತ್ತೆ ನಿಮ್ಮೆಲ್ಲರ ಆಸೆ ನೆರವೇರೇ ಇರುತ್ತೆ ಯಾರು ಮೇಡಮ್ ನಿಮ್ಮ ಹುಬ್ಬಿ ಅವರು ಮೇಡಮ್ ವೈ ಮೇಡಮ್ ವೈ ಮೇಡಮ್ ಡೋಂಟ್ ವರಿ ಐ ಆಮ್ ಜೂನಿಯರ್ ಮೈಕಲ್ ಜಾಕ್ಸನ್ ಯುವರ್ ಸ್ಟೂಡೆಂಟ್ ವಾಟ್ ಯು ಆರ್ ಮೈ ಸ್ಟೂಡೆಂಟ್ ನೋ ನೋ ಯು ಆರ್ ನಾಟ್ ಲುಕಿಂಗ್ ಲೈಕ್ ಮೈ ಸ್ಟೂಡೆಂಟ್ ಯು ಆರ್ ಲುಕಿಂಗ್ ಲೈಕ್ ಎ ಡೆವಿಲ್ ಇವನೇನಾದ್ರೂ ಈ ಡ್ರೆಸ್ ಹಾಕೊಂಡು ಅಪ್ಪಿ ತಪ್ಪಿ 12 ಗಂಟೆ ರಾತ್ರಿ ನನ್ನ ಎದುರುಗಡೆ ಬಂದು ನಿಂತ್ಕೊಂಡ್ರೆ ನನ್ನ ಪ್ರಾಣ ಜಂಪ್ ಆಗ ನನ್ನ ಗುಡ್ಬಿ ಗತಿ
my dear bloody student, please go and remove this bloody dress. You are absolutely wrong, madam. Dubari kaldali simple dress. Badur kaige siganta bate. ನೀವ್ ಒಂದ್ಸಲ ಹಾಕೊಂಡ್ ಟ್ರೈ ಮಾಡಿ ನೋಡಿ ಮೇಡಮ್. ಶಟ್ ಅಪ್ ಯುವರ್ ಮೌತ್. ರೀ ಮೇಡಮ್, ಬೇಗ ಬನ್ನಿ ರೀ, ಚಿಲ್ಲರೆ ಕೊಡ್ರಿ. ಹಾ ಸಾರಿ, ಕೊಡ್ತೀನಿ, ಒಂದ್ ನಿಮಿಷ. ಸ್ಟೂಡೆಂಟ್ಸ್, ಎಸ್ ಮೇಡಮ್. ಅಂದ್ರಾದ್ರೂ 100 ರುಪೀಸ್ ಚಿಲ್ಲರೆ ಇದೆಯಾ? ನೋ ಮೇಡಮ್. ಇಲ್ವಾ? ಆಟೋ ಚಾರ್ಜ್ ಎಷ್ಟು ಮೇಡಮ್? ಓನ್ಲಿ 20 ರುಪೀಸ್. 20 ರೂಪಾಯಿ ಇದೆ ಮೇಡಮ್, ಕೊಡಿ, ಆಮೇಲೆ ಕೊಡ್ತೀನಿ. ಇಟ್ಸ್ ಓಕೆ. ಇದನ್ನ ಆಟೋದವನಿಗೆ ಯಾರಾದ್ರೂ ಕೊಟ್ಬರ್ತೀರಾ? ಕೊಡಿ ಮೇಡಮ್, ನಾನು ಕೊಟ್ಬಿಟ್ಟು ಬರ್ತೀನಿ. ನೋಡಿ, ಆಟೋದಲ್ಲಿ ನನ್ನ ಹುಡ್ಬಿ ಕೂತಿದ್ದಾರೆ, ಅವ್ರಿಗೆ ಹೇಳಿ ನಾನು ಸಂಜೆ 5:30ಕ್ಕೆ ಸಿಗ್ತೀನಿ ಅಂತ. ಎಲ್ಲಿ ಸಿಗ್ತಾರೆ ಅಂತ ಹೇಳಿ ಮೇಡಮ್. ಸ್ಮಶಾನದಲ್ಲಿ ಅಂತ ಹೇಳು. ನಿನ್ ಪಾಡಿಗೆ ನೀನ್ ಹೋಗಿ ಹೇಳಯ್ಯ, ಅವ್ರಿಗೆಲ್ಲ ಗೊತ್ತು ನಾವ್ ಮೀಟ್ ಮಾಡೋ ಜಾಗ, ಹೋಗಿ ಹೇಳು. ಸೋಡಾ ಗ್ಲಾಸು, ನನ್ನ ಹೆಂಡತಿ ತಮ್ಮ ಈ ಕಡೆ ಬರ್ತಾ ಇದ್ದಾರಲ್ಲ. ರೇ ಸೋಮೇ, ಎಲ್ಲರೂ ಹೋಯ್ತಾ ಇದ್ದೀರಾ? ಹಾ ಬೇಗ ಬನ್ನಿ ತಗೊಳ್ಳಿ. ಎಲ್ರಿ ನಮ್ಮ ಮೇಡಮ್ ಜೊತೆ ಬಂದವರು? ಇಲ್ಲೇ ಇದಕ್ಕೆ ಹೋದ್ರಲ್ಲ. ರೇ ಯಾಕೆ ಓಡೋಯ್ತಿದ್ದೀರಾ? ಬನ್ನಿ ರೇ. ಅವ್ರೇನಾ? ಅವ್ರೆ ಹುಚ್ಚನಾಗಿ ಓಡ್ದಂಗ ಓಡ್ತಾವ್ರಲ್ಲ ಯಾರು? ಅಭಿ ಅಭಿ, ಆ ರೇಣು ಗ್ಯಾಂಗ್ ನವರು ಮಹೇಶನ್ಗೆ ರ್ಯಾಗಿಂಗ್ ಮಾಡ್ತಿದ್ರೆ ಕಣೋ. ಹೌದಾ? ಕೊಡಬಟ್ಟೆನಾ ಕೊಡ್ತೀಯ ಇಲ್ವೋ? ಇವನೇನು ನಿಮ್ಮ ಅಪ್ಪನೋ ಇಲ್ಲ ನಿಮ್ಮ ಮಾವನೋ? ಏ ರೇಣು, ಮರ್ಯಾದೆ ಕೊಟ್ಟು ಮಾತಾಡೋ. ನಿನಗೇನು ಮರ್ಯಾದೆ ಕೊಡೋದು? ಮರ್ಯಾದೆನ ಜಾಗ ಖಾಲಿ ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ನಿನಗೂ ಚಟ್ ಬಿಚ್ಚು ಬಿಡ್ತೀನಿ. ತಾಕತ್ತಿದ್ಯಾನೋ? ತಾಕತ್ತಿದ್ಯಾನೋ? ಬೇಡ ಬಾಗುರು, ಪ್ರಿನ್ಸಿಪಾಲ್ ಗೊತ್ತಾದ್ರೆ ನಮ್ಗೆ ಪ್ರಾಬ್ಲಮ್. ನೋಡ್ಕೊಳ್ಳೋಣ ಬಾ. ನೋಡ್ಕೋತೀನಲ್ಲ ಬಾಗ. ಬರೀ ಕಾಲ್ ಕೆರಿಯೋದು ಅಷ್ಟೇನೆ ಇವೊಂದು. ಬರ. ನಿಮ್ಮನ್ನ ನೋಡಿದ್ರೆ ನನಗೆ ಆಶ್ಚರ್ಯ ಅನುಮಾನ ಕೂಡ ಆಗುತ್ತೆ. ನನ್ ಮೇಲೆ ಅನುಮಾನನ? ಯಾಕೆ? ನಿಮ್ಮ ಇಷ್ಟು ವಯಸ್ಸಾದ್ರೂ ಮದುವೆ ಆಗಿಲ್ಲ ಅಂತ ಹೇಳ್ತಿರಲ್ಲ, ಅದಕ್ಕೆ ನಿಜವಾಗ್ಲೂ ನಿಮ್ಗೆ ಮದುವೆ ಆಗಿಲ್ವಾ? ದೇವಗಳಿಗೂ ಇಲ್ಲ, ಸ್ಟಿಲ್ ಐ ಆಮ್ ಬ್ಯಾಚುಲರ್. ಸುಳ್ಳು ಬೇರೆ ಹೇಳ್ತೀರಾ? ಹಾಗಾದ್ರೆ ನಾನು ಯಾರು? ನಡೀರಿ, ನಿಮ್ಮ ಆಫೀಸರ್ ಹತ್ರ ಕರ್ಕೊಂಡೋಗಿ ಮುಖದಲ್ಲಿ ನೀರ್ ಇಳಿಸ್ಬಿಡ್ತೀನಿ. ಏನಾಯ್ತು ಸೊಳ್ಳೆ? ಅಲ್ ನೋಡು, ನಮ್ ಕಾಲೇಜ್ ಲೆಕ್ಚರರ್ ವೈಶಾಲಿ ಮೇಡಮ್ ಯಾರನ್ನೋ ಸೆಟ್ ಮಾಡ್ಕೊಂಡು. ಬಾಂಡ್ಲಿ ಮಾವ ಲೆಕ್ಚರರ್ ಜೊತೆಲಿ. ಎಕ್ಸ್ಕ್ಯೂಸ್ ಮೀ, ಕೈ ಬೇರೆ ಹಿಡಿತಾ ಇದ್ದಾನಲ್ಲ. ಬಿಡಿಪ್ಪ, ಅಬ್ಬಬ್ಬಾ, ನಿಮ್ ಕೈ ತುಂಬಾ ಹೊರಟಾಗಿದೆ. ನಿಮ್ ಕೈ ಹೇಗಿದೆ ಗೊತ್ತಾ? ಈ ಗಾರೆ ಕೆಲಸ ಮಾಡ್ತಾರಲ್ಲ ಅವ್ರ ಕೈ ಇದ್ದ ಹಾಗಿದೆ. ಏನ್ ಬೇಕು ಸರ್? ನಿಮ್ ಹೋಟ್ಲಲ್ಲಿ ಬಿಸಿ ಬಿಸಿ ಏನಿದೆ? ಬಿಸಿ ಬಿಸಿ ಕೆಂಡ ಇದೆ. ಮೂರು ಪ್ಲೇಟ್ ತಗೊಂಡು ನೀನೇ ತಿನ್ನು, ನಾನ್ ಬಿಲ್ ಕೊಡ್ತೀನಿ. ಕಾಲಿಗೆ ಹಗ್ಗ ಕಟ್ಟಿ ತಲೆ ಕೆಳಗೆ ಮಾಡಿ ಏರೋಪ್ಲೇನ್ ಎತ್ತಿದ್ರೆ ಹೊಟ್ಟೆಯಲ್ಲಿರೋ ಕೆಂಡ ಎಲ್ಲ ಉದುರ್ಬೇಕು. ಏನ್ ಮುಖ ನೋಡ್ತಾ ಇದೀಯಾ? ಎರಡು ರಸಗುಲ್ಲ, ಎರಡು ಮಸಾಲ ದೋಸೆ, ಎರಡು ಆಪಲ್ ಜ್ಯೂಸ್ ತೊಂಬಾ, ಹೋಗು. ಅಲ್ಲ, ಯಾಕೆ ಹೀಗೆ ರೇಗಾಡ್ತಿದ್ದೀರಿ? ತುಂಬಾ ರಫ್ ಆಗಿ ಮಾತಾಡ್ತೀರಾ. ಏರೋಪ್ಲೇನ್ ಹತ್ತಿಸ್ಬಿಡ್ತೀನಿ, ಕಾಲಿಗೆ ಹಗ್ಗ ಹಾಕಿಸ್ಬಿಡ್ತೀನಿ. ಹೀಗೆಲ್ಲ ಮಾತಾಡೋರು ಪೊಲೀಸ್ನವರು, ನೀವೇನ್ ಪೊಲೀಸ್ ಕಾನ್ಸ್ಟೇಬಲ್? ಹೀಗೆಲ್ಲ ಮಾತಾಡೋಕೆ? ನಾವು ಮಾಡೋ ಬಿಸ್ನೆಸ್ ಗೆ ಎಲ್ಲ ಎಸ್ ಐಗಳೇ ಫ್ರೆಂಡು. ಎಲ್ಲರೂ ನನ್ನ ಹತ್ರ ಬಂದು ಸಾಯಂಕಾಲ ಕೈ ಓಡ್ತಾರೆ. ಹೀಗಾಗಿ ಅವ್ರ ಬಳಕೆ ಜಾಸ್ತಿ ಆಗಿ ಅವ್ರ ಭಾಷೆನೆ ಬಂದ್ಬಿಡ್ತಾ ಇದೆ. ಗುಡ್ ಮಾರ್ನಿಂಗ್ ಮೇಡಮ್. ಗುಡ್ ಮಾರ್ನಿಂಗ್, ಹಿ ಇಸ್ ಮೈ ಓಲ್ಡ್ ಸ್ಟೂಡೆಂಟ್ ಮಿಸ್ಟರ್ ಮಹೇಶ್. ಎಲ್ಲಿ ಹೋದ್ರು ಅಕ್ಕ? ಅಕ್ಕ ಮಹೇಶ, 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 ನನ್ನ ಮಾತು ಕೇಳು, ನನ್ನ ಮಾತು ಕೇಳು. ಏನದು ಎತ್ತಿ ಕೈನ? ಏನದು ಕೂಗಾಡ್ತಿದ್ಯಲ್ಲ ಹೇಳು ಅಕ್ಕ. ಅದು ಏನದು ಹೇಳು? ಅದು ಏ ಕೈ ತೆಗೀರಿ. ಏನಿಲ್ಲ ಕಣೆ, ಮೊನ್ನೆ ನಿನ್ ತಮ್ಮ ಒಂದು ಲಾಟರಿ ಟಿಕೆಟ್ ತಂದು ಕೊಟ್ಟ. ಅಯ್ಯೋ ಅಯ್ಯೋ, ಏನ್ ಹೇಳಿ ನಿನ್ ತಮ್ಮನ ಕೈಗುಣ? ಆಹಾ, ಚಿನ್ನ ಚಿನ್ನ ಕಣೆ. ಆ ಟಿಕೆಟ್ಗೆ 10,000 ರೂಪಾಯಿ ಬಹುಮಾನ ಬಂದಿದೆ.
ಹತ್ತು ಸಾವಿರ ಅದನ್ನ ಹೇಳಕ್ ಕೊಡ್ ಬಂದ ಅಷ್ಟೇ ಅದು ಮಾವ ಇದನ್ನ ಇಟ್ಕೊಳ್ಳ ಚಿನ್ನ ಬಾಯಿ ನೋಯಿಸ್ಕೋಬೇಡ ಕಣ ಎಷ್ಟೇ ಆಗ್ಲಿ ನನ್ನ ಹೆಂಡತಿ ತಮ್ಮ ಅಲ್ವಾ ಅದು ಮಿಕ್ಕಿ ದುಡ್ಡೆಲ್ಲ ಏನಾಯ್ತು ಅದು ಇವನ ಹೆಸರಲ್ಲಿ ಬ್ಯಾಂಕಲ್ಲಿ ಇಟ್ಟಿದ್ದೀನಿ ಹೌದಾ ಹಾಗಾದ್ರೆ ಅವನಿಗೆ ಸ್ವಲ್ಪ ಹಾಲು ತಂದು ಕೊಡ್ಲ ಹಾಲು ಬೇಡ ಕಣೆ ಬೋರ್ನ ಬಿಟ್ಟ ತಂದ್ಕೊಡು ಸರಿ ಅಕ್ಕ ಈ ಸೈಕಲ್ ಸಾವಾಸ ಸಾಕು ನೋಡು ಇನ್ನು ಆರು ತಿಂಗಳಿಗೆ ನಾ ರಿಟೈರ್ ಆಗ್ತೀನಿ ಪಿ ಎಫ್ ಡಿ ಎಫ್ ಅಂತ ಕೈಗೆ ಒಂದು 20-30 ಸಾವಿರ ರೂಪಾಯಿ ಬರುತ್ತೆ ನಿನಗೊಂದು ಚಿಕ್ಕ ಮೋಟಾರ್ ಗಾಡಿ ತಕ್ಕೊಡ್ತೀನಿ ನನ್ಗೆ ಹೀರೋ ಹೋಂಡಾನೇ ಬೇಕು ಏನಯ್ಯ ಈ ಪೊಲೀಸ್ನವ್ರ ಕರ್ಮ ಕಾರ್ ಬಂದ್ರು ಹಿಂಗಂತಾರೆ ಸ್ನೂನ ಬಂದ್ರು ಹಿಂಗಂತಾರೆ ಸ್ಕೂಟರ್ ಬಂದ್ರು ಹಿಂಗಂತಾರೆ ಸೈಕಲ್ನವ್ರು ಬಿಡಲ್ಲ ಅಂತಾರಲ್ಲಯ್ಯ ನಾಳೆ ನಡ್ಕೊಂಡು ಹೋಗೋಣ ಬಿಡೋದಿಲ್ಲಪ್ಪ ಎತ್ಕೊಂಡೋಗಿ ಸ್ವಲ್ಪ ಸ್ಟೇಷನ್ವರೆಗೆ ಬಿಡಿ ಅಂತ ಲಿಫ್ಟ್ ಕೇಳ್ತಾರೆ ಸ್ವಲ್ಪ ನಿಲ್ಸು ಮಗ ನಿಲ್ಸು ಏನಪ್ಪ ಅಂದೆ ನೋಡು ಇದು ನನ್ನ ಸೈಕಲ್ಲು ಇವನ್ ನನ್ನ ಮೊಮ್ಮಗ ನಾನೇನು ಡ್ರಾಪ್ ಕೇಳಲಿಲ್ಲಪ್ಪ ಓ ಹಂಗ ಸರಿ ರೀ ಮಿಸ್ಟರ್ ವಿಷಯ ಪೂರ ತಿಳ್ಕೊಳ್ಳದೆ ಬಾಯಿ ಬದಾಗೆಲ್ಲ ಮಾತಾಡ್ಬೇಡ್ರಿ ಕಾನ್ಸ್ಟೇಬಲ್ ಅಂದ್ರೆ ಲಿಫ್ಟ್ ಕೇಳೋಸ್ ಕೇವಲ ಏನ್ರಿ ಅವ್ರಿಗೂ ಸಂಬಳ ಬರುತ್ತೆ ಅವ್ರಿಗೂ ಸಮಾಜದಲ್ಲಿ ಗೌರವ ಇದೆ ರೀ ಹೋಗ್ರಿ ಸುಮ್ಮನೆ ತಲೆ ಎಲ್ಲ ಮಾತಾಡ್ತಾರೆ ಬಾದತ್ತ ಕೂತ್ಕೋ ಬೇಡಪ್ಪ ಬೇಡ ದೇವ್ರಾಣಿಗೂ ಬೇಡ ಈಗಾಗಲೇ ನಗೋರ್ ಮುಂದೆ ಎಡವು ಬಿದ್ದಂಗಾಗಿದೆ ನಮ್ಮ ಸ್ಥಿತಿ ನೋಡು ನೀನ್ ಸೈಕಲ್ ತಗೊಂಡು ಕಾಲೇಜ್ಗೆ ಹೋಗು ನಾನು ನಡ್ಕೊಂಡು ಸ್ಟೇಷನ್ಗೆ ಹೋಗ್ತೀನಿ ನೀ ಬಾತಾ ನಾ ಡ್ರಾಪ್ ಮಾಡ್ಬಿಟ್ಟು ಬೇಡ ಮಾರಾಯ ಏನಯ್ಯ ನೀನು ಈ ಕಾಲೇಜಲ್ಲೆಲ್ಲ ಒಳ್ಳೆ ದೆವ್ವ ತಿರುಗದಂಗ ತಿರುಗತಾ ಇದೆಯಲ್ಲಯ್ಯ ನೋ ಮ್ಯಾಡಮ್ ಐ ಆಮ್ ಗೋಯಿಂಗ್ ಟು ಅಟೆಂಡ್ ಯುವರ್ ಕ್ಲಾಸ್ ಯಾರ್ ಕ್ಲಾಸ್ ಯುವರ್ ಕ್ಲಾಸ್ ನನ್ನ ಕ್ಲಾಸ್ ಯೆಸ್ ಅಯ್ಯೋ ಇಲ್ಲಿ ನೋಡು ನೀನ್ ನನ್ನ ಕ್ಲಾಸ್ ಬರ್ಬೇಕಂದ್ರೆ ಈ ದೆವ್ವನಂತ ಡ್ರೆಸ್ ನ ತೆಗೆದಾಕ್ಬಿಟ್ಟು ಒಳ್ಳೆ ಡ್ರೆಸ್ ನಲ್ಲಿ ಬರ್ಬೇಕು ಇಲ್ಲಾಂದ್ರೆ ಇಲ್ಲಿ ನೋಡು ಈ ಕಾಲೇಜಲ್ಲಿ ನಾನು ಇರ್ಬೇಕು ಇಲ್ಲ ನೀನ್ ಇರ್ಬೇಕು ವೈ ವೈ ಮೇಡಮ್ ವೈ ಏಯ್ ವೈ ಗೀ ಅಂದ್ರೆ ನಿನ್ ತಲೆ ಹಿಡಿದು ಕೊಂದು ಬಿಡ್ತೀನಿ ರಾಸ್ಕಲ್ ಶಿಟ್ ಅಬ್ಬಿ ಅವ್ರ ಹತ್ರ ಮುಚ್ಚಿದೆ ನಾವು ಹುಷಾರಾಗಿರ್ಬೇಕು ರೇಣು ಸ್ಟ್ಯಾಂಡ್ ಅಪ್ ಐ ವಿಲ್ ಕಂಪ್ಲೇಂಟ್ ಟು ದ ಪ್ರಿನ್ಸಿಪಾಲ್ ಏ ರೇಣು ವಿದ್ಯಾರ್ಥಿಗಳು ಮಾಡೋ ಕೆಲಸ ರೇಣೆ ಅದು ಟೇಕ್ ಕಯ್ಯ ಟೇಕ್ ಆಫ್ ಯುವರ್ ಹ್ಯಾಟ್ ಪುಸ್ತಕಗಳು ತಗೊಂಡು ಬಂದು ಕ್ಲಾಸ್ ರೂಮಲ್ಲಿ ಕೂತ್ಕೊಂಡು ಪಾಠ ಕೇಳ್ರೆ ಅಂತ ಹೇಳಿದ್ರೆ ಆಯುಧಗಳು ತಗೊಂಡು ಬರೋದು ಗುಂಪು ಕಟ್ಕೊಂಡು ರೂಢಿ ಇದೆ ಮಾಡೋದು ನೋಡ ಇನ್ನೊಂದು ಸಾರಿ ಏನಾದರೂ ಕಾಲೇಜ್ ಕ್ಯಾಂಪಸ್ನಲ್ಲಿ ಆಯುಧಗಳು ತಂದು ನನ್ನ ಕಣ್ಣಿಗೆ ಬಿತ್ತು ಅಂತಂದ್ರೆ ಐ ವಿಲ್ ಡಿಸ್ಮಿಸ್ ಯು ಅಂಡ್ ಹೋಲ್ ಗ್ಯಾಂಗ್ ನೋಡಿ ಯುವರ್ ಕ್ಲಾಸಸ್ ಏ ಚೆನ್ನ ಅಲ್ಲ ನಿಲ್ಸೋ ಸೋಮೇ ರಾಮಯ್ಯನವರೇ ಸುತ್ತಿ ಸುತ್ತಿ ಬೇಜಾರಾಗುತ್ತೆ ಓ ಬೈಕ್ ತಂದ್ಬಿಟ್ರಾ ತಂದ್ಬಿಟ್ರಾ ಹೌದು ಸ್ವಾಮಿ ತಂದ್ಬಿಟ್ಟು ನಿಮ್ಮ ಮನೆ ಅಡ್ರೆಸ್ ಕರೆಕ್ಟ್ ಆಗಿ ಕೊಡಬಾರ್ದಾ
ನಿಮ್ಮನೆ ಅಡ್ರೆಸ್ ಹುಡುಕೊಂಡು ಕೊಂಕಣ ಸುತ್ತಿ ಮೈಲಾರಕ್ಕೆ ಬಂದಂಗೆ ಆಯ್ತು. ಈ ಸ್ಪಾಟ್ ಡೆಲಿವರಿ, ಸ್ಪಾಟ್ ಫೈನಾನ್ಸ್, ವ್ಯಾಪಾರ ಮಾತ್ರ ಬೇಡಪ್ಪ. ಸ್ವಾಮಿ ಸ್ವಾಮಿ, ಇದಕ್ಕೊಂದು ಸೈನ್ ಮಾಡಿ. ನಾವಿನ್ ಬರ್ತೀವಿ. ಏ ನಡಿಯಲೇ ಬೈಕು ಮೂಕಣೋ ಹೀರೋ ಹೋಂಡಾ. ಹೇಗಿದ್ರು ಇನ್ನು ಮೂರ್ ತಿಂಗಳಿಗೆ ಈ ಹೀರೋ ರಿಟೈರ್ ಆಗ್ತಾನಲ್ಲ, ದುಡ್ಡು ಬಂದೇ ಬರುತ್ತೆ ಅಂತ ಸಾಲ ತಗೊಂಡ್ ಬಂದ. ಅಯ್ಯೋ ತಾತಾಕೋ ಮೊದಲು ಗಣಪತಿಗೆ ಪೂಜೆ ಮಾಡಿಸಿ ಆಮೇಲೆ ಕುತ್ಕೋಬೇಕು ಕಣೋ. ಹೋಗು ಸ್ನಾನ ಮಾಡ್ಕೊಂಡ್ ಹೋಗು. ತಾತಂಗೆ ಜೈ, ತಾತಂಗೆ ಜೈ, ತಾತಂಗೆ ಜೈ. ಮಗ ಪೂಜಾರಪ್ಪನ್ ಕರಿ, ಹಂಗೆ ದೇವ್ರ ಮೇಗ ಊನಾರ ಏನಾರು ಇದ್ರೆ ತಗೊಂಬಂದಿ ಮೋಟಾರ್ ಬೈಕ್ ಮ್ಯಾಗ ಹಾಕ್ಸು. ತಾತ ದೇವ್ರ ಪೂಜೆಗೆ ಹೂವು ಸ್ವೀಟ್ಸು ತಂದ್ಬಿಡ್ತೀನಿ, ನೀ ಸ್ವಲ್ಪ ಗಾಡಿ ಹಿಡ್ಕೋ. ಸ್ವೀಟಾ ಯಾಕೆ, ಎಲ್ರಿಗೂ ಭರ್ಜರಿ ಊಟನೇ ಹಾಕ್ಸು. ಏನ್ ತಾತ ನೀನು, ನೀನ್ ಹೊಸ್ದಾಗ ಬೈಕ್ ಕೊಡ್ತಿರುವಾಗ ನಾ ಒಂದಿಬ್ರಿಗೆ ಸ್ವೀಟ್ಸ್ ಕೊಡ್ಬಾರ್ದ? ನೀ ಹಿಡ್ಕೋ ಹೇಳ್ತೀನಿ. ಜೋಪಾನ. ಅಯ್ಯೋ ಯಾಕೆ ಗಾಡಿಯ ಸುಮ್ನೆ ನಿಂತ್ಕೋ. ಸ್ವಾಮಿ ಪೂಜಾರ್ರೆ, ಹೊಸ ಗಾಡಿಗೆ ಪೂಜೆ ಮಾಡ್ಬೇಕು, ಪೂಜೆ ಸಾಮಾನ್ ತಗೊಂಬನ್ನಿ. ಸಾರಿ ನೋಡ್ಲಿಲ್ಲ. ಇನ್ನೂ ಬರ್ಲಿಲ್ಲ ಇವನು. ಏನ್ ತೆಂಗಿನಕಾಯಿ ತರಕ್ಕೆ ತಿಪ್ಪೊಟ್ಟೋಗಿದಾನ? ನಮಸ್ಕಾರ ತಾಯಿ. ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ. ಏನ್ ತಾತ ನೀನು, ನಮಸ್ಕಾರ ತಾಯಿ ಅಂತ ನನ್ ಬೈಕ್ ನ ಬೀಳಿಸ್ಬಿಡ್ತಿದ್ಯಲ್ಲ. ಅಬ್ಬಾವ್ರೆ, ಇವನ್ ನನ್ ಮೊಮ್ಮಗ ಅಭಿಷೇಕ್ ಅಂತ ಹೆಸರು, ಕಾಲೇಜ್ ನಲ್ಲಿ ಓದ್ತಾ ಇದ್ದಾನೆ. ಇವನಿಗೆ ಹೊಸದಾಗಿ ಮೋಟರ್ ಬೈಕ್ ತಕ್ಕೊಟ್ಟೆ, ಇದ್ರ ಪೂಜೆ ಮಾಡ್ಸಮ್ಮ ಅಂತ ದೇವಸ್ಥಾನಕ್ ಬಂದೆ. ಅಮ್ಮ ಅವ್ರಿ ನಮಸ್ಕಾರ ಮಾಡು. ನಮಸ್ಕಾರ. ನಮಸ್ಕಾರ. ನಾವ್ ಹೊರಡ್ತೀವಿ. ಏನು ಹಾಡ್ ನೋಡ್ತಾ ಇದೀಯಾ? ಸರಿಯಾಗಿ ಸ್ಟ್ಯಾಂಡ್ ಹಾಕಿ ಗಾಡಿ ನಿಲ್ಸು, ಪೂಜಾರು ಪೂಜೆ ಮಾಡ್ಲಿ. ಓ ನಮಸ್ಕಾರ ಸರ್. ನಮಸ್ಕಾರ. ತಾತ ಇವ್ರು ನಮ್ ಕಾಲೇಜ್ ಪ್ರಿನ್ಸಿಪಾಲ್. ನಮಸ್ಕಾರ. ನನ್ ಮೊಮ್ಮಗ ಹೊಸದಾಗಿ ಬೈಕ್ ತಗೊಂಡಿದ್ದಾನೆ, ನಿಮ್ ಕೈಯಾರ ಅವನ ಬಾಯಿಗೆ ಸಿಹಿ ಹಾಕಿ ಆಶೀರ್ವಾದ ಮಾಡಿ. ನಿಮ್ಮ ಮೊಮ್ಮಗ ನನ್ನ ಒಳ್ಳೆ ವಿದ್ಯಾರ್ಥಿ, ಅಷ್ಟೇ ಅಲ್ಲ ಬಹಳ ಒಳ್ಳೆ ಫುಟ್ಬಾಲ್ ಪ್ಲೇಯರ್. ಎಲ್ಲ ನಿಮ್ಮ ಆಶೀರ್ವಾದ ಸರ್. ನೋಡು ನೀನು ಈ ನಾಡಿಗೆ ಒಳ್ಳೆ ಹೆಸರು ಗೌರವ ತರಬೇಕು, ದೊಡ್ಡ ವ್ಯಕ್ತಿ ಅನ್ನಿಸ್ಕೋಬೇಕು. ಐ ವಿಶ್ ಯು ಆಲ್ ಸಕ್ಸಸ್ ಅಂಡ್ ಗುಡ್ ಲಕ್. ಥ್ಯಾಂಕ್ ಯು ಸರ್. ಕಾಯಿ ರೇಟು ಜಾಸ್ತಿ ಆಗಿದೆ. ಎತ್ತು ಎಂತ ಕಂಜಸ್ ನನ್ನ ಮಗನ. ಅಮ್ಮ ತಾಯಿ, ಇವತ್ತು ಮಾಘ ಪೌರ್ಣಿಮೆ ಅಲ್ವಾ, ನನ್ನ ಮಗಳ ಕೈಯಿಂದ ಅರ್ಚನೆ ಮಾಡಿಸ್ತೀನಿ ಅಂತ ಹರಿಸ್ಕೊಂಡಿದ್ದೀನಿ. ಅವಳ ಕೈಯಲ್ಲಿ ಎರಡು ಹೂ ಕೊಡಿ, ದೇವ್ರಿಗೆ ಹಾಕ್ಲಿ. ಓಂ ನಮಃ ಅಂತ ಹೇಳ್ತೀನಿ, ದೇವ್ರ ಮೇಲೆ ಹೂ ಹಾಕಿ. ಓಂ ಕೇಶವಾಯ ನಮಃ, ಓಂ ನಾರಾಯಣಾಯ ನಮಃ, ಅಭಿಷೇಕ್ ಅಲ್ವಾ? ಹೌದಮ್ಮ. ಚೆನ್ನಾಗಿದ್ಯಾ? ಚೆನ್ನಾಗಿದ್ದೀನಿ. ನಿಮ್ ತಾತ ಬರ್ತೀವಿ. ಬಾಯ್.
ನೀವು ಈ ಕಾಲೇಜಿನಲ್ಲೇ ಓದ್ತಾ ಇದ್ದೀರಾ? ಇಲ್ಲ, ಈ ಕಾಲೇಜಲ್ಲಿ ನನ್ನ ಫ್ರೆಂಡ್ಸ್ ಇದ್ರು, ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನಿಜವಾಗ್ಲೂ? ನಾನು ಕೇಳಿದ ಕ್ಯಾನ್ಸರ್ ಮಾಡ್ತೀಯಾ? ಓ ಫಾದರ್ ಅಂಡ್ ಸನ್ ವರ್ ವಾಕಿಂಗ್ ಆನ್ ಎ ಸ್ಟ್ರೀಟ್. ದೇ ಮೆಟ್ ವಿತ್ ಅನ್ ಆಕ್ಸಿಡೆಂಟ್. ಫಾದರ್ ಡೈಡ್ ಆನ್ ದ ಸ್ಪಾಟ್. ದ ಸನ್ ವಾಸ್ ವೆರಿ ಸೀರಿಯಸ್. ಹಿ ವಾಸ್ ಟೇಕನ್ ಟು ದ ಹಾಸ್ಪಿಟಲ್. ಎ ಸ್ಪೆಷಲ್ ಸರ್ಜನ್ ವಾಸ್ ಕಾಲ್ಡ್ ಟು ಆಪರೇಟ್ ಹಿಮ್. ಆಸ್ ಸೂನ್ ಆಸ್ ದ ಸರ್ಜನ್ ಸಾ ದ ಫೇಸ್ ಆಫ್ ದ ಪೇಷಂಟ್, ದ ಸರ್ಜನ್ ಸೆಡ್, ಹೋ ಹಿ ಇಸ್ ಮೈ ಸನ್, ಐ ಕಾಂಟ್ ಆಪರೇಟ್ ಹಿಮ್. ಹೂ ಇಸ್ ದ ಸರ್ಜನ್? ಹೂ ಇಸ್ ದ ಸರ್ಜನ್? ಟೋಟಲಿ ಐ ಆಮ್ ಕನ್ಫ್ಯೂಸ್ಡ್. ಏ ಇನ್ನೊಂದು ಸರಿ ಹೇಳ. ಇನ್ನೊಂದು ಸತಿ ಹೇಳಬೇಕು ಅಂದ್ರೆ ನಿನ್ನ ತಲೆಯಲ್ಲಿ ಏನು ಇಲ್ಲ ಅಂತ ಅರ್ಥ. ಅದಿರ್ಲಿ, ನಾನು ಹೇಳೋದನ್ನ ಫಾಸ್ಟ್ ಆಗಿ ಹೇಳ್ತೀಯಾ? ಎಸ್. ಟೈಟ್ ವೈನ್ ಟು ತ್ರೀ ತ್ರೀ ಟ್ವೀಟ್ಸ್. ಟ್ರೈ ಟ್ರೈ. ಅದಿರ್ಲಿ, ನಾನು ಕನ್ನಡದಲ್ಲಿ ಹೇಳೋದನ್ನ ಫಾಸ್ಟ್ ಆಗಿ ಹೇಳೋಣ. ಅರಳಿ ಮರದಡಿ ತಳಿರೊಡೆದೆರಡಲೆ ಹುಡುಗಿ ಕೆಡಿಸಿದಳೆ ಹುಡುಗನ ತಲೆ ಪ್ರೀತಿಸುವ ವಯಸ್ಸಲ್ಲಿ ಏನೇನಂದ್ರು ಸ್ವೀಟೇ ಸ್ವೀಟಾದ ವಾಯ್ಸಲ್ಲಿ ಏನೇನಂದ್ರು ಸ್ವೀಟೇ ಇಡೀ ಜಗವೇ ಸೊಗಸಾದ ಮಧುವನ ಅರಳಿ ಮರದಡಿ ತಳಿರೊಡೆದೆರಡಲೆ ಹುಡುಗಿ ಕೆಡಿಸಿದಳೆ ಹುಡುಗನ ತಲೆ ಗಿಡ ಮರಗಳ ಮರೆಯಲ್ಲಿ ಗರಿಗರಿಗೆ ಧರಿಸಿ ಚಿಲಿಪಿಲಿಯುಲಿಯಿತು ವಿಕಸಿತ ಕಮಲವದನೆ ಹರಿಣನಯನೆಯ ಧರದ ಮಧು ಸವಿದನು ಪ್ರಿಯನು. ಅರಗಿಡಿ ಮರಿ ಗಿಡ ಮರಗಳ ಮರೆಯಲ್ಲಿ ಗರಿಗರಿಗೆದರಿಸಿ ಚಿಲಿಪಿಲಿಯುಲಿಯಿತು ವಿಕಸಿತ ಕಮಲ ಬದನೆ ಹರಿಣ ನಯನೆಯ ಅಧರದ ಮಧು ಸವಿದನು ಪ್ರಿಯನು. ಅರಗಿಣಿ ಮರಿ ಗಿಡ ಮರಗಳ ಮರೆಯಲ್ಲಿ ಗರಿಗರಿಗೆದರಿಸಿ ಚಿಲಿಪಿಲಿಯುಲಿಯಿತು ವಿಕಸಿತ ಕಮಲ ಬದನೆ ಹರಿಣ ನಯನೆಯ ಧರದ ಮಧು ಸವಿದನು ಪ್ರಿಯನು. ಹುಡುಗಿ ಕೆಡಿಸಿದ ನೆಣೆ ಹುಡುಗನ ತಲೆ ಲಲನೆಗೆ ತಳಮಳ ತವಕವ ತರಿಸಿದ ಚಿರವಿರ ಹಿರಮಣಿಯರ ರಮಿಸಲು ಲಲ್ಲೆ ಗರೆದನು ಗಿರಿಧರ ಲಕುಮಿಕರ. ಕೊಳಲಲಿ ಮುರಳಿಯು ಸ್ವರಗಳ ನುಡಿಸುತ್ತ ಲಲನೆಗೆ ತಳಮಳ ತವಕವ ತರಿಸಿದ ಚಿರವಿರಹಿ ರಮಣಿಯರ ರಮಿಸಲು ಲಲ್ಲೆ ಗರೆದನು ಗಿರಿಧರ ಲಕುಮಿಕರ. ಕೊಳಲಲಿ ಮುರಳಿಯು ಸ್ವರಗಳ ನುಡಿಸುತ್ತ ಲಲನೆಗೆ ತಳಮಳ ತವಕವ ತರಿಸಿದ ಚಿರವಿರ ಹಿರಮಣಿಯರ ರಮಿಸಲು ಲಲ್ಲೆ ಗರೆದನು ಗಿರಿಧರ ಲಕುಮಿಕರ. ಹುಡುಗಿ ಕೆಡಿಸಿದಳೆ ಹುಡುಗನ ತಲೆ ಪ್ರೀತಿಸುವ ವಯಸ್ಸಲ್ಲಿ ಏನೇನಂದ್ರು ಸ್ವೀಟೇ ಸ್ವೀಟಾದ ವಾಯ್ಸಲ್ಲಿ ಏನೇನಂದ್ರು ಸ್ವೀಟೇ ಇಡೀ ಜಗವೇ ಸೊಗಸಾದ ಮಧುವನ
ತಳಿ ತಳಿ ರಳೆದೆರಡಲೆ ಹುಡುಗಿ ಕೆಡಿಸಿದಳೆ ಹುಡುಗನ ತಲೆ ಲಲ್ಲಲ್ಲಲ್ಲಲ್ಲಲ್ಲ. ನಿಂತ್ಕೋ, ಎಷ್ಟೊತ್ತ ಕಾಲೇಜಿಂದ ಬರೋದು? ಎಲ್ಲೋಗಿದೆ ಎಷ್ಟೊತ್ತು? ಅದು ಡ್ಯಾಡಿ, ನನ್ನ ಕ್ಲಾಸ್ಮೇಟ್ ವಿಜಯನ್ ಬರ್ತ್ಡೇ, ಶಾಪಿಂಗ್ ಕರೆದ್ಲು. ನಾನು ಬರಲ್ಲ, ನಮ್ಮ ಡ್ಯಾಡಿ ತುಂಬಾ ಸ್ಟ್ರಿಕ್ಟು, ಅವ್ರು ಬೈತಾರೆ ಅಂತ ಹೇಳಿದೆ, ಆದ್ರೂ ಕೇಳಲೇ ಇಲ್ಲ ಡ್ಯಾಡಿ. ಅಯ್ಯೋ, ಯಾಕೆ ಹಾಗೆ ನೋಡ್ತಾ ಇದ್ದೀರಾ? ನನ್ನ ಮಾತನ್ನ ನಂಬಿಕೆ ಬರ್ಲಿಲ್ವಾ? ಬೇಕಾದ್ರೆ ಫೋನ್ ನಂಬರ್ ಕೊಡ್ತೀನಿ, ಕೇಳಿ. ಓಕೆ ಓಕೆ, ಈ ಸಲ ಎಕ್ಸ್ಕ್ಯೂಸ್ ಮಾಡಿದ್ದೀನಿ, ಇನ್ನೊಂದ್ ಸಲ ಹೀಗೆ ತಪ್ಪು ಮಾಡಿದ್ರೆ ನೋ ಎಕ್ಸ್ಕ್ಯೂಸ್. ನಡಿ ಒಳಗೆ. ಥ್ಯಾಂಕ್ ಯು ಡ್ಯಾಡಿ. ಯಾಕೆ ಲೇಟು? ಲವ್ ಮಾಡಕ್ಕೆ. ಏನಂದೆ? ಕಾಲೇಜ್ಗೆ ಮಮ್ಮಿ, ಕಾಲೇಜ್ ಅಂದ್ರೆ ನಂಗೆ ಲವ್ ಅಂತ ನಿಂಗೆ ಗೊತ್ತಿಲ್ವಾ? ನಿನಗೂ ಲವ್ ತಾನೇ, ಅದಕ್ಕೆ. ಬರ್ತಾ ಬರ್ತಾ ನೀನು ಆಟ ಜಾಸ್ತಿ ಆಗ್ತಿದೆ. ಇದೇ ರೀತಿ ನಡ್ಕೊಂಡ್ರೆ ನೀನು ನಿಮ್ಮ ತಂದೆ ಕೈ ಕಾಲು ಮುರಿದು ಮನೇಲಿ ಒಂದ್ ದಿವಸ ಕೂರಿಸ್ತಾರೆ. ಆ ಕಾಲೇಜ್ ಕೆಲಸಲ್ಲ ಬಂದಾಗತ್ತೆ. ಹೋಗ್ ಮುಖ ತೊಳ್ಕೊಂಡ್ ಬಾರೆ, ಊಟ ಮಾಡು. ಬೇಗ ಬಾ, ಟೈಮ್ ವೇಸ್ಟ್ ಮಾಡೋಣ, ನಿಂಗಾಗ ಊಟಕ್ಕೆ ಬೇರೆ ಕಾಯ್ಬೇಕು. ನೀವ್ಯಾಕೆ ರೇಗಾಡ್ತೀರಾ? ಕೂತ್ಕೊಳ್ಳಿ. ಬೀಳ್ತೀಯಾ ಗಟ್ಟಿಯಾಗಿಡ್ಕೋ, ಬೀಳ್ತೀಯಾ ಗಟ್ಟಿಯಾಗಿಡ್ಕೋ. ಬೈಕ್ ಕುಡಿಸಿದ್ದೆ ತಪ್ಪಾ ಬಿಡ್ತಲ್ಲ, ಕನಸ್ನಲ್ಲೂ ಬೈಕ್ ಬಿಡ್ತಾವನಲ್ಲ. ಬಿದ್ದೆ ಬಿದ್ದೆ ಅಭಿ ಅಭಿ, ಸುಮ್ಮನೆ ಮಲ್ಕೊಳ್ಳೋ. ಏನು ಬಿದ್ದೆ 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 ಅಂತಿದ್ಯಲ್ಲೋ. ಬಿದ್ದೆ ಬಿದ್ದೆ ಬಾತ್ರೂಮ್ ಅಲ್ಲಿ, ಲವಲ್ಲಿ ಬಿದ್ದೆ, ಕಿಸಲ್ಲಿ ಬಿದ್ದೆ, ಕನಸಲ್ಲಿ ಬಿದ್ದೆ, ಮೈಯೆಲ್ಲ ಒದ್ದೆ, ಇನ್ನಲ್ಲಿ ನಿದ್ದೆ, ತಾತ ಲವಲ್ಲಿ ಬಿದ್ದೆ. ಈಗಿನ ಕಾಲದ ಹುಡುಗರನ್ನ ಅರ್ಥ ಮಾಡ್ಕೊಳಕ್ಕೆ ಆಗಲ್ಲ, ಹೆಂಗೆಂಗೋ ಆಡ್ತಾ ಇರ್ತವೆ. ಅವ್ರಿಗೆ ಅರ್ಥ ಆಗಲ್ಲ, ಇನ್ನು ಮುದುಕನಿಗೇನು ಅರ್ಥ ಆಗಬೇಕು? ಅಯ್ಯೋ, ನೋಡೋದ್ ನೋಡು. ಏ, ಏನ್ ಡ್ಯಾಡಿ? ಯಾರ್ದ ಫೋಟೋ? ಅದು ಇವರು ಒಳ್ಳೆ ಫುಟ್ಬಾಲ್ ಪ್ಲೇಯರ್ ಡ್ಯಾಡಿ. ಅವತ್ ನಾನು ಮಮ್ಮಿ ಶಾಪಿಂಗ್ ಹೋಗಿದ್ವಲ್ಲ, ಅವತ್ತು ಮಮ್ಮಿನೇ ನನಗೆ ಇದನ್ನ ಕೊಡಿಸಿದ್ದು. ನೀವು ದೇವಸ್ಥಾನ ಕರ್ಕೊಂಡ್ ಬಂದಿದ್ರಾ? ಹ್ಮ್, ಮತ್ತೆ ನಿಮ್ ಜೊತೆಲಿ ನನ್ ಮದ್ವೆ ಆಗ್ಲಪ್ಪ ದೇವ್ರೆ ಅಂತ ಬೇಡ್ಕೊಳಕ್ ಬಂದಿದೀನಿ. ಇದೇನಪ್ಪ ಗ್ರಹಚಾರ, ಸೆಕೆಂಡ್ ಸೆಟ್ ಅಪ್ ಮಾಡೋಣ ಅಂದ್ರೆ ಮದುವೆ ಮದುವೆ ಅಂತ ಹೇಳೆ. ನಡೀರಿ ಈಗ ಹಾಕ್ಬೇಡಿ, ಪೂಜೆ ಮೂಸು ಒಂದು ಹಾಕಿವ್ರಂತೆ, ನಡೀರಿ. ನನ್ನ ಮಗ ಈಡ್ಗೈ ಪಾರ್ಟಿ ಅಲ್ವಾ, ಯಾವ್ದೋ ಫಿಗರ್ ನ ಸೆಟ್ ಅಪ್ ಮಾಡ್ಕೊಂಡ್ ಬಂದ್ಬಿಟ್ಟವನಲ್ವಾ. ಹೌದಲ್ವಾ? ಏನ್ ಒಬ್ರೇ ಬಂದಿದ್ದೀರಾ? ಅಮ್ಮವ್ರು ಬರ್ಲಿಲ್ವಾ? ಅಮ್ಮ ಸಾಯಂಕಾಲ ಬರ್ತಾರೆ. ಆಯ್ತು ಆಯ್ತು. ಯಾರ್ರಿ ಅದು ಅಮ್ಮವರು? ಅಮ್ಮ ಓಹ್, ನಮ್ಮಮ್ಮ. ಪ್ರತಿ ಶನಿವಾರ ಪೂಜೆ ಬರೋ ಪದ್ಧತಿ, ಅದಕ್ಕೆ ಕೇಳಿದ್ದಾರೆ. ತಾನ ಅಂದ್ರೆ ಇದು ತಾಯಿ, ನಿಮ್ ಯಜಮಾನ್ರು ಇದಾರೆ ಕಂಜೂಸ್ ಪಾರ್ಟಿ. ಭಿಕ್ಷೆ ಹಾಕಿ ಅಂತ ಅಂದ್ರೆ ದೇವ್ರಿಗೆ ಅರ್ಚನೆ ಮಾಡಿಸ್ಕೊಂಡ್ಬಂದು ಭಿಕ್ಷೆ ಹಾಕ್ತೀನಿ ಅಂತ ಒಳಗಡೆ ಹೋದ್ರು. ಏನು ನಮ್ಮ ಯಜಮಾನ್ರು ಬಂದಿದ್ರು? ಅದು ಕಣಮ್ಮ, ಬ್ಯೂಟಿಫುಲ್ ಫಿಗರ್ ತಿಳ್ಕೊಂಡು ಒಳಗಡೆ ಹೋದ್ರು. ಈಡ್ಗೈ ಪಾರ್ಟಿ ಹೆಂಗ್ ಫಿಟ್ಟಿಂಗ್ ಇಟ್ಬಿಟ್ಟೆ ನೋಡ ಅಮ್ಮ ತಾಯಿ. ಅಯ್ಯಯ್ಯೋ, ನನ್ನ ಹೆಂಡತಿ ಆನೆ ತರ ಬುಸ್ಕುಟ್ಕೊಂಡ್ ಬರ್ತಿದ್ದಾಳಪ್ಪ, ಇವಳಿಂದ ಹೇಗಪ್ಪ ಎಸ್ಕೇಪ್ ಆಗೋದು? ಯಾಕ್ರಿ ಈಗ ನಿಂತ್ಕೊಂಡ್ಬಿಟ್ರಲ್ಲ, ಬನ್ನಿ ನಾವಿಬ್ರು ಸುತ್ತ ಹಾಕೊಂಡ್ ಬರೋಣ. ಏನಾಯ್ತು? ಯಾಕೋ ತಲೆ ಸುತ್ತಾ ಇದೆ. ತಲೆ ಸುತ್ತಾ ಇದೆಯಾ? ತಲೆ ಸುತ್ತಿದ್ರೆ ಅದು ಬಿಪಿ, ಆ ಬಿಪಿ ಅಂತಾರೆ. ಬನ್ನಿ ಡಾಕ್ಟರ್ ಹತ್ರ ತೋರಿಸ್ಕೊಂಡ್ ಬರೋಣ. ಅಂತದೇನಿಲ್ಲ, ಒಂದ್ ಐದ್ ನಿಮಿಷ ಕೂತ್ಕೊಂಡ್ರೆ ಎಲ್ಲ ಸರಿ ಹೋಗುತ್ತೆ. ನೀವು ಸುತ್ತ ಹಾಕೊಂಡ್ ಬನ್ನಿ. ಸರಿ ಬನ್ನಿ ಕೂತ್ಕೊಳ್ಳೋಣ. ಬೇಡ ಬೇಡ, ನಾನು ಇಲ್ಲೇ ಇರ್ತೀನಿ, ನೀವು ಸುತ್ತ ಹಾಕೊಂಡ್ ಬನ್ನಿ. ಪರವಾಗಿಲ್ಲ ತಾನೆ? ಪರವಾಗಿಲ್ಲ. ಅಲ್ಲ ನೋಡಿ, ಪರವಾಗಿಲ್ಲ ತಾನೆ? ಪರವಾಗಿಲ್ಲ. ಓ ಗಜಲಕ್ಷ್ಮಿ, ನಿನಗೋಸ್ಕರ ಕಾಯ್ತಾ ಇದ್ದೆ ನಾನು ಕೈ ಮುಗಿದು. ಎಲ್ರಿ ಅವಳು ನಿಮ್ ಜೊತೆ ಬಂದ್ಲಂತಲ್ಲ, ಅವಳೆಲ್ಲಿ? ನನ್ ಜೊತೆ ಇಲ್ಲ. ಏನೇನು ಹೇಳ್ತಾ ಇರೋದು? ಯಾವ ನನ್ನ ಮಗನ ಹಾಗಂತ ಹೇಳಿದ್ದು? ಯಾವ ನನ್ನ ಮಗನ? ನಿಮ್ ಯಜಮಾನ್ರು ಹುಡುಗಿನ ಕರ್ಕೊಂಡು ಹೋದ್ರು ಅಂತ ಭಿಕ್ಷುಕ ಹೇಳ್ದ. ಭಿಕ್ಷುಕ ಹೇಳ್ದ? ಎದ್ರಿಗೆ ಬಂದಿದೆ, ತಪ್ಪಾಗೋಯ್ತಲ್ಲ. ಅಲ್ಲ, ಅವನಿಗೆ ದಿನ ಭಿಕ್ಷೆ ಹಾಕಲ್ವಲ್ಲ, ಅದಕ್ಕೆ ಈ ತರ ಫಿಟ್ಟಿಂಗ್ ಇಟ್ಟಿದ್ದಾನೆ. ಗಜ,
ಆ ಭಿಕ್ಷುಕನ ಮಾತು ಕೇಳಿಕೊಂಡು ಶ್ರೀರಾಮಚಂದ್ರನಂತಹ ಗಂಡನ ಮೇಲೆ ಅನುಮಾನ ಪಡ್ತೀನಿ. ಆಂಜನೇಯ, ನಾನು ಬದುಕಿರಬಾರ್ದಪ್ಪ, ಬದುಕಬಾರ್ದು, ಬದುಕಬಾರ್ದು. ಅವನು ಹೇಳ್ದ ಅಂತ ನಾನು ಕೇಳಿದೆ, ಬನ್ನಿ ಅರ್ಚನೆ ಮಾಡಿಸೋಣ. ಅಯ್ಯೋಯ್ಯೋ ಗಜ, ಅರ್ಧ ಗಂಟೆಯಿಂದ ಹೊಟ್ಟೆ ತೊಳಸ್ತಾ ಇದೆ, ಮೂರ್ ನಾಲ್ಕು ಸರಿ ಬೇದಿ ಆಯ್ತು, ನಿಂತ್ಕೊಳಕ್ಕೆ ಆಗ್ತಾ ಇಲ್ಲ. ನಾನು ಡಾಕ್ಟರ್ ಹತ್ರ ಹೋಗ್ಬರ್ತೀನಿ, ನೀನ್ ಪೂಜೆ ಮುಗಿಸ್ಕೊಂಡು ಹುಷಾರ ಮನೆ ಬಂದ್ ಸೇರು. ಹೋಗು. ಅಬ್ಬ, ಬನ್ನಿ ಕಾಲೇಜ್ ಹೋಗೋಣ. ಇದು ಬಿಸ್ನೆಸ್ ಟೈಮ್, ಕಸ್ಟಮರ್ಸ್ ಕಾಯ್ತಾ ಇರ್ತಾರೆ. ನಾಳೆ ಸಿಗೋಣ. ಸರಿ, ಬಾಯ್ ಬಾಯ್. ಅಮ್ಮ ತಾಯಿ, ಅಮ್ಮ ನನ್ನ ಮಕ್ಕಳ. ಅರ್ಚನಾ. ಎಸ್ ಡ್ಯಾಡಿ. ಕಾಲೇಜ್ಗೆ ಹೋಗ್ತಾ ಇದೀಯಾ? ಹೌದು ಡ್ಯಾಡಿ. ಇವತ್ತಿಂದ ನಿನ್ನೊಬ್ಳೆ ಕಾಲೇಜ್ ಹೋಗೋ ಹಾಗಿಲ್ಲ. ನೀನ್ ಹೋಗೋ ಹಾಗಿದ್ರೆ ಇವ್ರು ನಿನ್ನ ಡ್ರಾಪ್ ಮಾಡಿ ಅಲ್ಲೇ ಇದ್ದು ವಾಪಸ್ ಕರ್ಕೊಂಡು ಬರ್ತಾರೆ. ಯಾಕೆ ಡ್ಯಾಡಿ ಹೀಗೆ ಹೇಳ್ತಿದ್ದೀರಾ? ನಾನು ಯಾಕೆ ಇವ್ರ ಜೊತೆ ಹೋಗ್ಬೇಕು? ಪೊಲೀಸ್ನವ್ರ ಜೊತೆ ಹೋಗೋಕೆ ನಾನೇನ್ ಕೈದಿನಾ? ನಾನು ಕಮಿಷನರ್ ಮಗಳು. ಅದಕ್ಕೆ ಇವ್ರನ್ನೆಲ್ಲ ಕಾವಲಿಟ್ಟಿರೋದು. ನೋಡು, ನಿನ್ ಕಾಲೇಜ್ ಹೋಗೋ ಹಾಗಿದ್ರೆ ಇವ್ರ ಜೊತೆ ಹೋಗು. ನೀನ್ ಒಬ್ಳೆ ಮನೆ ಬಿಟ್ಟು ಎಲ್ಲೂ ಹೋಗ್ಬಾರ್ದು. ಅಂಡರ್ಸ್ಟ್ಯಾಂಡ್? ದಿಸ್ ಮೈ ಆರ್ಡರ್. ಯಾಕ್ರಿ, ಯಾಕೆ ಕೂಗಾಡ್ತಿದ್ದೀರಾ? ಯಾಕೆ ಪೊಲೀಸ್ನ ಇವ್ರ ಜೊತೆ ಕಳಿಸಿದ್ರಾ? ಏನಾದ್ರೂ ಗೂಂಡಾಗ್ಳ ಕಾಟ ಇದೆಯಾ? ಗೂಂಡಾಗಳ ಕಾಟನ? ಗೂಂಡಾಗಳ ಕಾಟ ಇದ್ದಿದ್ರೆ ಕೈಯೋ ಕಾಲ ಕತ್ತರಿಸ್ಬಿಡ್ತಾ ಇದ್ದೆ. ನಿನ್ ಮಗಳಿದಾಳಲ್ಲ, ಕಾಲೇಜ್ ಹೋಗ್ತಾ ಇರೋದು ಓದಕ್ಕಲ್ಲ, ಲವ್ ಲವ್ ಮಾಡಕ್ಕೆ. ಅರ್ಚನ, ಅಪ್ಪ ಹೇಳೋದ್ ನಿಜಾನ? ಅದು ಯಾರ ಜೊತೆ? ಪ್ರತಿದಿನ ನನಗೆ ಸೆಲ್ಯೂಟ್ ಹೊಡೆಯೋನು, ಆರ್ಡಿನರಿ ಕಾನ್ಸ್ಟೇಬಲ್. ಆಫ್ಟರ್ ಆಲ್ ಕಾನ್ಸ್ಟೇಬಲ್ ಅವ್ನ ಮೊಮ್ಮಗನ ಜೊತೆ. ನೋಡ ಅರ್ಚನ, ಇನ್ನೊಂದ್ ಸಾರಿ ಏನಾದ್ರೂ ಅವನ ಜೊತೆ ನಿನ್ ಕಂಡ್ರೆ ಶೂಟ್ ಮಾಡ್ಬಿಡ್ತೀನಿ. ನೋಡಿ, ಇಲ್ಲಿ ಎಲ್ಲರೂ ನೋಡ್ತಿದ್ದಾರೆ, ಒಳಗೋಗಿ ಮಾತಾಡೋಣ. ಬನ್ನಿ, ನಡೆಯ ಒಳಗೆ ನಡೆಯೇ. ಏನೇ, ನಿನಗೇನಾದ್ರೂ ಬುದ್ಧಿ ಗಿದ್ದು ಕೆಟ್ಟಿದ್ಯಾ? ಯಾರೇ ಅವನು, ಏನವನ ಹೆಸರು? ಅಭಿಷೇಕ್ ಅಂತ. ಅಭಿಷೇಕ್? ಅದು ಅವತ್ತು ದೇವಸ್ಥಾನದಲ್ಲಿ ಮೋಟರ್ ಬೈಕ್ಗೆ ಪೂಜೆ ಮಾಡಕ್ ಬಂದಿದ್ನಲ್ಲ ಅವನ. ಶಾರದಾ, ಇಷ್ಟು ದಿವಸ ಅವಳು ಕಾಲೇಜ್ ಹೋಗಿದ್ ಸಾಕು. ಈ ಫೋಟೋ ತಂದಿದ್ದೀನಿ, ಈ ಫೋಟೋದಲ್ಲಿರೋ ಹುಡುಗ ಡೆಲ್ಲಿಲಿ ಡಾಕ್ಟರ್, ಇವನ ಜೊತೆ ಈ ಮದುವೆ ನಡೀಲೇಬೇಕು. ಇರ್ಲಿ, ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ. ಮದುವೆ ವಿಷಯದಲ್ಲಿ ಆತ್ರ ಪಡಬಾರ್ದು. ಅವಳ ಹತ್ರ ನಾನು ಆಮೇಲೆ ಮಾತಾಡ್ತೀನಿ. ಏನ್ ಮಾತಾಡೋದು, ಅವಳು ಒಪ್ಪಿಗೆ ಕೇಳ್ತಾ ಇದೆಯಾ? ನನ್ ಒಪ್ಪಿಗೆನೆ ಅವಳ ಒಪ್ಪಿಗೆ, ಈ ಮದುವೆ ನಡೀಲೇಬೇಕು. ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ, ಕೋಪ ಮಾಡ್ಕೋಬೇಡಿ. ನೀವು ಒಳಗೋಗಿ. ಏನು ನೀನು ಎದುರು ಮಾತಾಡ್ತೀಯ, ಒಳಗಡಿಯ. ನನ್ ಮಗಳು ಚಿನ್ನ ಸ್ಪೂನ ಬಾಯಲ್ ಇಟ್ಕೊಂಡು ಹುಟ್ಟವಳು, ಅವಳಿಗೆ ಚಪ್ಪಲಿ ತಗೊಂಡು ಹೋಗ್ತಾ ಇದೇನೋ ನಿನ್ಗೆ? ಇನ್ಮೇಲೇನಾದ್ರೂ ನಿನ್ ನೆರಳು ನನ್ ಮಗಳ ಮೇಲೆ ಬಿದ್ರೆ ಸಿಪ್ಪೆ ಸುಲಿದ ಹಾಗೆ ಚರ್ಮ ಸುಲಿದು ನಿನ್ನ ಇಲ್ಲೇ ನೇತ ಹಾಕ್ಬಿಡ್ತೀನಿ. ಹುಷಾರ್. ಸಾಕ್ಬಿಟ್ಟಿದ್ಯಾ? ನಿಮ್ಮಪ್ಪ ಬಂದು ನೋಡಿದ್ರೆ ಶೂಟ್ ಮಾಡ್ಬಿಡ್ತಾರೆ. ಕಿತ್ ಹಾಕಿ ಮೊದಲು ಶೂಟ್ ಮಾಡಿ ಸಾಯಿಸ್ಲಿ ಬಿಡು. ನಾನ್ ಬದುಕಿರೋದು ಯಾರಿಗೂ ಇಷ್ಟ ಇಲ್ಲ, ನಿನಗೂ ಇಷ್ಟ ಇಲ್ಲ, ಅಪ್ಪನಿಗೂ ಇಷ್ಟ ಇಲ್ಲ. ನನ್ ಸಾಯ್ದೆ ಇರಕ್ಕಾಗತ್ತಾ? ಯಾಕೆ ಅರ್ಚನ, ಯಾಕೆ ಹೀಗೆಲ್ಲ ಆತ್ರ ಪಡ್ತೀಯಾ? ನನ್ ಮುಂದೆ ನೀ ಹೀಗೆಲ್ಲ ಮಾತಾಡ್ತೀನಿ, ನನ್ಗೆ ಎಷ್ಟು ನೋವಾಗುತ್ತೆ ನೋಡಮ್ಮ. ನೀನ್ ಸುಖವಾಗಿರ್ಬೇಕು ಅಂತ ತಾನೇ ನಾನ್ ಇಷ್ಟೆಲ್ಲ ಸಹಿಸ್ಕೊಂಡಿರೋದು. ನನ್ ಬಾಳ್ತರ ನೀನ್ ಬಾಳ ಆಗ್ಬಾರ್ದು ಕಣಮ್ಮ. ಹಾಗಾದ್ರೆ ಅವನ ಜೊತೆ ಮದ್ವೆ ಮಾಡ್ಸು. ಆಯ್ತು, ಅವ್ರ ಹತ್ರ ಮಾತಾಡಿ ನಾನು ಒಪ್ಪಿಸ್ತೀನಿ. ಅವ್ರಪ್ಪಲ್ಲ, ನಿನಗೆ ಇಷ್ಟ ಇದೆಯೋ ಇಲ್ವಾ ಹೇಳು. ನನಗ ಒಪ್ಪಿಗೆ ಇದೆ ಕಣಮ್ಮ, ನೀನ್ ಸಂತೋಷವಾಗಿರ್ಬೇಕು ಅಂತ ತಾನೆ ಇಷ್ಟೆಲ್ಲ ಮಾಡೋದು. ನಿನಗಾಗಿ ನಾನು ಅವ್ರ ಹತ್ರ ಮಾತಾಡ್ತೀನಿ. ಪ್ರಾಮಿಸ್. ನಿನ್ ತಂದೆ ಹಠ ನಿನಗೂ ಇದೆಯಲ್ಲ. ಸಂತೋಷನಾ?
ರೈಟ್ ರೈಟ್ ಹೌದು ಹುಚ್ಚು ಹಿಡಿದಿದೆ ನಿನ್ನನ್ನು ಸಾಯಿಸೋ ಹುಚ್ಚು ಐ ವಾಂಟ್ ಟು ಕಿಲ್ ಯು ಐ ವಿಲ್ ಕಿಲ್ ಯು ಯಾಕೆ ಲವ್ ಮಾಡಿದೆ ನನ್ನ ನೀನು ಪೊಲೀಸ್ ಕಮಿಷನರ್ ಮಗಳು ನಾನು ಪೊಲೀಸ್ ಕಸವನ ಮೊಮ್ಮಗ ನೀವು ದೊಡ್ಡ ಶ್ರೀಮಂತರು ನಾವು ಭಿಕಾರಿಗಳು ಯಾಕೆ ಲವ್ ಮಾಡಿದೆ ಈ ಭಿಕಾರಿನ ಯಾಕೆ ಲವ್ ಮಾಡಿದೆ ನಿನ್ನನ್ನು ಲವ್ ಮಾಡಿದೆ ಅಂತ ಲಾಕಪ್ ಹಾಕಿಸಿ ನಿಮ್ಮಪ್ಪ ಹೊಡೆಸಿ ನಡು ರಾತ್ರಿ ನೋಡಲು ಬಿಸಾಕ್ಸ್ತಾ ಇನ್ ಮುಂದೆ ನೀನು ಲವ್ ಮಾಡಿದ್ರೆ ಕಾರ್ ಹಸಿ ಸಾಯಿಸ್ತಾನಂತೆ ಅದಕ್ಕೆ ನಾನು ಸಾಯ್ತೀನಿ ನೀನು ಸಾಯಿಸ್ತೀನಿ ನೋಡು ನೋಡು ನೋಡಿ ನಮ್ ತಂದೆ ಮಾಡಿದ ತಪ್ಪಿಗೆ ನಾನ್ ಕ್ಷಮೆ ಕೇಳ್ತೀನಿ ಸಾರಿ ಅಭಿ ಅರ್ಚನಾ ಏನಿದು ನನ್ನಿಂದ ನೀನ್ ನೋವು ಅನುಭವಿಸ್ತಿರ್ಬೇಕಾದ್ರೆ ನಾನು ನೋವು ಅನುಭವಿಸ್ಲೇಬೇಕು ರಕ್ತದಿಂದ ನಿನ್ನ ಹೆಸರು ಬರೆದು ನಮ್ ತಂದೆ ತೋರಿಸ್ತೀನಿ ನಿಮ್ ತಂದೆ ಮಾಡಿದ ತಪ್ಪಿಗೆ ನೀನ್ ಯಾಕೆ ಚಿತ್ರಹಿಂಸೆ ಮಾಡ್ಕೊಳ್ತೀಯಾ ನನಗಿದ್ರಿಂದ ತೃಪ್ತಿ ಸಿಗುತ್ತೆ ಅಭಿ ನನಗೀಗಾಗ್ಲೇ ಬೇರೆ ಗಂಡನ್ ಹುಡುಕಿದ್ದಾರೆ ಅವನ್ನೇ ಮದ್ವೆ ಆಗ್ಬೇಕಂತೆ ಸತ್ರು ನಿನ್ ಜೊತೆನೆ ಬದುಕಿದ್ರು ನಿನ್ ಜೊತೆನೆ ನಾವಿಬ್ರು ಸುಖವಾಗಿರೋಕೆ ನಮ್ ತಂದೆ ಬಿಡಲ್ಲ ನಮ್ಮಿಬ್ಬರನ್ನ ಬೇರೆ ಮಾಡಕ್ ಪ್ರಯತ್ನ ಪಡ್ತಾರೆ ನಿಮ್ಮಪ್ಪಂಗ್ ಹೆದರ್ಕೊಂಡು ನಾವು ಊರ್ ಬಿಟ್ಟೋಗದ ನಾವು ಹೇಡಿ ಪ್ರೇಮಿಗಳಾಗ್ಬಾರ್ದು ಇವತ್ತಿನಿಂದ ನಿಮ್ಮಪ್ಪನಿಗೆ ಈ ಮಂಡ್ಯದ ಗಂಡು ಯಾರು ಅಂತ ನಾನು ತೋರಿಸ್ತೀನಿ ಶರ್ಮಾ ಸರ್ ನಿಮ್ಮ ಮಗಳು ಅರ್ಚನಾನು ಅಭಿಷೇಕ್ ಬನ್ನೇರುಘಟ್ಟ ಸ್ಮಶಾನದಲ್ಲಿದ್ದಾರೆ ನಿಮ್ ಮಗಳನ್ನ ಹುಡ್ಕೊಂಡ್ ಬಂದ್ರ ಅವಳಿಲ್ಲ ಅವಳ ಫೋಟೋ ಇದೆ ನೀವು ನನಗೆ ಮೋಸದಿಂದ ಹೊಡಿಸ್ತಾರಲ್ಲ ಅದಕ್ಕೆ ನಿಮ್ ಮಗಳು ಕ್ಷಮೆ ಕೇಳಿ ಹೊಡಿಸಿರೋ ಒಂದೊಂದು ಜಾಗದಲ್ಲೂ ಮುತ್ತಿನ ಔಷಧಿ ಹಚ್ಚತಾ ಇರೋ ಫೋಟೋ ಆ ಫೋಟೋ ಅರ್ಧ ಹಾಕ್ಬೋದು ಆದ್ರೆ ನೆಗೆಟಿವ್ ನನ್ನ ಹತ್ರ ಇದೆ ಇನ್ ಮುಂದೆ ನಮ್ಮಿಬ್ರನ್ನೇನಾದ್ರೂ ಬೇರ್ಪಡಿಸಕ್ ಪ್ರಯತ್ನ ಪಟ್ರೆ ಈ ಫೋಟೋ ಪ್ರತಿ ಒಂದ್ ಪೇಪರ್ನಲ್ಲೂ ಪ್ರಿಂಟ್ ಆಗತ್ತೆ ನಾವಿಬ್ರು ಪ್ರೀತಿಸ್ತಾ ಇರೋದು ಇಡೀ ಲೋಕಕ್ಕೆ ಗೊತ್ತಾಗುತ್ತೆ ನಾನ್ ಶ್ರೀಮಂತ ಕೋಟ್ಯಾಧೀಶ್ವರ ಐಶ್ವರ್ಯ ಇದೆ ಬಂಗ್ಲೆ ಇದೆ ಕಾರ್ ಇದೆ ಮನೆ ಇದೆ ಅಂತ ಕೊಚ್ಕೊಂಡ್ರಲ್ಲ ಇಷ್ಟು ದಿವಸ ಆದ್ರೆ ಒಂದ್ ಮುಖ್ಯವಾದ ಆಸ್ತಿನೇ ಮರ್ತ್ಬಿಟ್ರಲ್ಲ ಈ ಆರಡಿ ಮೂರಡಿ ಇದು ಮುಖ್ಯ ಅಲ್ವಾ ನಿಮ್ಮಂತ ಶ್ರೀಮಂತರು ರಾಜ ಮಹಾರಾಜರು ದರಪ್ತಿಂದ ಬದುಕ್ತವರಲ್ಲ ಕೊನೆಗೆ ಬಂದ್ ಸೇರೋದು ಇದೇ ಜಾಗ ಧರ್ಮರಾಯನಾಗೆ ಯಾರು ಸೀದಾ ಸ್ವರ್ಗಕ್ಕೆ ಹೋಗೋದಿಲ್ಲ ಅದನ್ನ ಮರಿಬೇಡಿ ಇದನ್ನ ತಿಳ್ಕೊಳ್ಳಿ ಅಂತಾನೆ ನಾನ್ ನಿಮ್ಗೆ ಫೋನ್ ಮಾಡಿ ಈ ಜಾಗ ಕರೆಸಿದ್ದು ನಿಮ್ ಮಗಳು ಚಿನ್ನ ಸ್ಪೂನ್ ಇಟ್ಕೊಂಡೆ ಬೆಳೆದಿರ್ಬೋದು ನಾನ್ ನಿಮ್ಗೆ ಸೆಲ್ಯೂಟ್ ಹೊಡೆಯೋ ಪೊಲೀಸ್ ಕಾನ್ಸ್ಟೇಬಲ್ ಮೊಮ್ಮಗನೇ ಆಗಿರ್ಬೋದು ಆದ್ರೆ ನಿಮ್ ಮಗಳು ಸಾಕೋ ತಾಕತ್ತು ಆ ಭಗವಂತ ನನಗೂ ಕೊಟ್ಟಿದ್ದಾನೆ ಇಷ್ಟು ದಿವಸ ನಿಮ್ ಮಗಳು ನನ್ನನ್ನು ಪ್ರೀತಿಸ್ಲು ಈ ಕ್ಷಣದಿಂದ ನಾನ್ ನಿಮ್ ಮಗಳನ್ನ ಪ್ರೀತಿಸ್ತೀನಿ ನನ್ನ ಪ್ರಾಣ ಇರೋವರೆಗೂ ಪ್ರೀತಿಸ್ತೀನಿ ನಮ್ಮಿಬ್ಬರನ್ನು ಹೇಗ್ ಬೇರ್ಪಡಿಸ್ತೀರಾ ಅಂತ ನಾನು ನೋಡ್ತೀನಿ ಎದೆಯೊಳಗೆ ಮನಸ್ಸೊಳಗೆ ನಿನ್ನನ್ನು ಕೊಂಡಾಡಲು ನನ್ನಲ್ಲಿ ಮಾತಿಲ್ಲವೇ ನಮಗೀಗ ಪ್ರೇಮೋತ್ಸವ ಕಣ್ಣೊಳಗೆ ಕನಸೊಳಗೆ ಎದೆಯೊಳಗೆ ಮನಸ್ಸೊಳಗೆ ನಿನ್ನನ್ನು ಕೊಂಡಾಡಲು ನನ್ನಲ್ಲಿ ಮಾತಿಲ್ಲವೇ ಮಾತಿಗೆ
ಆಸೆಯೋ ನೂರೆಂಟು ಆಕಾಶದಷ್ಟು ಕನಸು ಮಾಡಬೇಕು ನಂಟು ಪರ್ಮನೆಂಟು ಈ ಪ್ರೀತಿ 10% ಕರ್ತೀನಿ ನಾ ವಾರೆಂಟ್ ತಕ್ಕೊಂಡ್ ಕೂಡಲೇ ಕಲ್ಲಾಗ್ಬೇಕು ನೋಡೆ ಆಗ ಇಲ್ಲೇ ಗಜರಾಗು ಕಣ್ಣೊಳಗೆ ಕನಸೊಳಗೆ ಇದೆಯೊಳಗೆ ಮನಸ್ಸೊಳಗೆ ನಿನ್ನನ್ನು ಕೊಂಡಾಡಲು ನನ್ನಲ್ಲಿ ಮಾತಿಲ್ಲವೇ ಹುಡುಗೀನಿ ಮೈಸೂರ್ ಪಾಕು ಈ ಜೋಕು ಒಡು ಸಾಕು ಈ ಆಟ ಹಿರಿಯರ ದಿಮೇಕು ಕಣ್ಣೊಳಗೆ ಕನಸೊಳಗೆ ಎದೆಯೊಳಗೆ ಮನಸೊಳಗೆ ನಿನ್ನನ್ನು ಕೊಂಡಾಡಲು ನನ್ನಲ್ಲಿ ಮಾತಿಲ್ಲವೇ ಅರ್ಚನಾ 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 ಪ್ಲೀಸ್ ಅರ್ಚನಾ ಏನಮ್ಮ ಮಾಡ್ತಿದ್ಯಾ ಬೇಗ ಬಟ್ಟೆ ಹಾಕೋ ಅರ್ಚನಾಡಿ ಅರ್ಚನಾ ಅಯ್ಯೋ ಏನ್ ಡ್ಯಾಡಿ ಸರಿ ಫೋಟೋ ಇನ್ನೂ ಇಟ್ಕೊಂಡಿದ್ದೀರಾ ನೀವು ನಿಮ್ ಫೋಟೋದಲ್ಲಿರೋ ಅಭಿಷೇಕ್ ನ ಕಿತ್ತಾಕ್ಬಹುದು ಆದ್ರೆ ನನ್ನ ಹೃದಯದಲ್ಲಿರೋ ಅಭಿಷೇಕ್ ನ ಕಿತ್ತಾಕೋಕಾಗತ್ತಾ ಕಿತ್ತಾಕಲ್ವಾ ನೋಡ್ತಾರೆ ಹಾಕಿ ತಾಕ್ತೀನಿ ಐ ವಿಲ್ ಡೂ ಇಟ್ ನಾನು ಶರ್ಮ ಮಾತಾಡೋದು ಮದುವೆ ವಿಷಯ ಮಾತಾಡೋಣ ಅಂತ ಅದಕ್ಕೆ ಫೋನ್ ಮಾಡಿದೆ ನಿಶ್ಚಿತಾರ್ಥನ ಆದಷ್ಟು ಬೇಗ ಇಟ್ಕೊಳ್ಳೋಣ ಅಂತ ಅದಕ್ಕೆ ನಿಮ್ಮ ಮಗನ ಇಲ್ಲೇ ಕರ್ಕೊಂಡು ಬಂದ್ಬಿಡಿ ನನ್ನ ಪ್ರಾಣ ಹೋದ್ರೆ ಸರಿ ನಾನು ಅಭಿಷೇಕ್ನ ಬಿಟ್ಟು ಬೇರೆ ಯಾರನ್ನ ಮದುವೆ ಆಗಲ್ಲ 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 ನನ್ನ ನಿರ್ಧಾರನ ಬದಲಾಯಿಸೋಕೆ ನಿಮ್ಮಿಂದ ಆಗಲ್ಲ ನಾನು ಅಷ್ಟೇ ನನ್ನ ಪ್ರಾಣ ಇರೋ ತನಕ ಆ ಪರದೇಶಿ ಜೊತೆ ನಿನ್ನ ಮದುವೆ ಆಗಕ್ಕೆ ಬಿಡಲ್ಲ ನಿನಗೆ ಇಷ್ಟೊಂದು ಹಠ ಇದ್ರೆ ನಾನು ನಿನ್ನ ಅಪ್ಪ ಗೊತ್ತಾ ನೋಡು ನನ್ನ ಕೆಣಕ್ ಬೇಡ ನನಗೆ ಕೋಪ ಬಂತು ಅಂದ್ರೆ ನಾನು ಏನ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ ನೋಡು ಅಷ್ಟ ನನ್ನ ಮಾತು ಕೇಳು ಎಲ್ಲ ನಿನ್ನ ಒಳ್ಳೇದಕ್ಕೆ ಹೇಳ್ತಾ ಇರೋದು ಡೆಲ್ಲಿಯಿಂದ ನಾಳೆ ಆ ಗಂಡು ಬರ್ತಾನೆ ನೀನ್ ದಯವಿಟ್ಟು ಈ ಮದುವೆಗೆ ಒಪ್ಕೊಮ್ಮ ಒಪ್ಕೊಮ್ಮ ಇಲ್ಲ ಸಾಧ್ಯವೇ ಇಲ್ಲ ಆ ಹುಡುಗನ ಕರ್ಕೊಂಡು ಬರಬೇಡಿ ನಾನು ಮದುವೆ ಖಂಡಿತ ಒಪ್ಕೊಳ್ಳೋದೇ ಇಲ್ಲ ನಿಮ್ಮ ಹಠಾನೇ ಸಾಧಿಸ್ಬೇಕು ಅಂತ ನೀವು ಆ ಹುಡುಗನ ಕರ್ಕೊಂಡ್ ಬಂದ್ರೆ ಅವನ್ ನನ್ ಮುಖ ನೋಡಕ್ಕಾಗಲ್ಲ ನನ್ನ ಹೆಣ ನೋಡ್ಬೇಕಾಗತ್ತಷ್ಟೇ ಅರ್ಚನಾ ಬಿಡ್ತು ಅವನು ಯಾಕೆ ಈಗೆಲ್ಲ ಮಾತಾಡ್ತಿದ್ದೆ ನೀನು ಏನ್ರಿ ಇದು ನೀವ್ ಯಾಕೆ ಹಠ ಹಿಡಿತಿದ್ದೀರಾ ಅವಳು ಇಷ್ಟಪಟ್ಟ ಹುಡುಗನ್ಗೆ ಮದುವೆ ಮಾಡಿಕೊಟ್ರೆ ಏನು ಶಾರದಾ ನಮ್ ಸ್ಟೇಟಸ್ ನಮ್ಮ ಅಂತಸ್ತಕ್ಕೆ ತಕ್ಕಂತ ಹುಡುಗನ ಆರಿಸಿದ್ರೆ ಖುದ್ದಾಗಿ ನಿಂತು ನಾನೇ ಮದುವೆ ಮಾಡ್ತಿದ್ದೆ ನಿಮ್ ಹಣ ಅಂತಸ್ತು ಗೌರವ ಎಲ್ಲ ನನಗೆ ಬೇಕಾಗಿಲ್ಲ ಡ್ಯಾಡಿ ನನಗೆ ಬೇಕಾಗಿರೋದು ಅವನಲ್ಲಿರೋ ಒಳ್ಳೆ ಗುಣ ಪ್ರೀತಿನೇ ಸಾಕು ಜೀವನದಲ್ಲಿ ಪ್ರೀತಿ ಒಂದೇ ಇದ್ರೆ ಬದುಕೋಕೆಲ್ಲ ಹೋಗ್ತೀಯಾ ತಿನ್ನೋಕೆ ಏನ್ ಮಾಡ್ತೀಯಾ ಹೇಳು ಅಂಬಲಿನೋ ಗಂಜಿನೋ ಕುಡ್ಕೊಂಡು ಪ್ರೀತಿಯಿಂದ ಜೀವನ ಮಾಡ್ತೀವಿ ನಿಮಗ್ ಪ್ರೀತಿ ಪ್ರೇಮದ ಬೆಲೆ ಗೊತ್ತಿದ್ರೆ ತಾನೇ ಅದೆಲ್ಲ ಅರ್ಥ ಆಗೋಕೆ ಪ್ರೀತಿ ಪ್ರೇಮ ಗೊತ್ತಿಲ್ದಿರೋ ಮೃಗ ಅಂತ ತಾನೇ ನೀವೆಲ್ಲ ಹೇಳ್ತಾ ಇರೋದು ಹೌದು ನಾನ್ ಮೃಗಾನೆ ನಿನ್ನಲ್ಲಿ ಆ ಕೆಟ್ಟ ಪ್ರೀತಿ ಪ್ರೇಮ ತುಂಬಿರೋನ್ನೇ ಮುಗಿಸ್ಬಿಟ್ರೆ
ಏನಾಗುತ್ತೆ ನಿನ್ನ ಪ್ರೀತಿ ಪ್ರೇಮ ನಾನು ನೋಡ್ತೀನಿ. ನಿಂತ್ಕೊಳ್ರಿ, ಏನ್ರಿ ಅನಾಹುತ, ಬಿಡ್ರಿ ಇದನ್ನ. ಗೊತ್ತಿದ್ದು ಗೊತ್ತಿದ್ದು ದಾರಿ ಗಡ್ಡ ಬರಬೇಡ, ನಾನು ಇವತ್ತು ಅವನ್ನ ಮುಗಿಸಿ ಬಿಡೋದಿಲ್ಲ. ನನ್ ಮಾತ್ ಕೇಳ್ರಿ, ಒಳ್ಳೆ ಮಾತಿನಿಂದ ಹೇಳ್ತಿದ್ದೀನಿ, ನನಗೆ ದಾರಿ ಬಿಟ್ಬಿಡು. ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ, ಕೋಪದಲ್ಲಿ ಏನಾದ್ರೂ ಮಾಡ್ಬಿಟ್ರೆ ನಾಳೆ ನನ್ ಗತಿ ಏನಾಗುತ್ತೆ? ಡ್ಯಾಡಿ ಬಿಟ್ಬಿಡ್ರಿ. ಓಹೋ, ನಿನ್ ಡ್ಯಾಡಿಗೆ ಶೂಟ್ ಮಾಡೋಷ್ಟು ಧೈರ್ಯ ಬಂತ? ನಾನ್ ಯಾಕೆ ನಿಮ್ಮನ್ನ ಶೂಟ್ ಮಾಡ್ಲಿ ಡ್ಯಾಡಿ? ನಾನ್ ಪ್ರೀತಿಸಿರೋ ಹುಡುಗನೇ ಸಿಗಲ್ಲ ಅಂದಾಗ ನಾನ್ ಬದುಕಿ ಪ್ರಯೋಜನ ಏನು? ಅರ್ಚನಾ, ಅರ್ಚನಾ, ಹುಚ್ಚು ಚಾಗಾಡ್ಬೇಡ ನೀನು. ಬಿಡು ಬಿಡ ಅದನ್ನ, ಬಿಡು ಮಮ್ಮಿ, ನನ್ನ ತಡಿ ಬೇಡ, ಬಿಡು. ಕೊಬ್ಬು ಮಾಡ್ಬೇಡ, ಒಳಗೆ ಹೋಗು, ಒಳಗೆ ಹೋಗು. ಅಯ್ಯೋ ದೇವ್ರೇ, ಇವರಿಬ್ಬರಿಗೆ ಏನಾಯ್ತು ಇವತ್ತು? ಅವಳ ಹಠ ಅವಳು ಬಿಡಲ್ಲ, ನಿಮ್ಮ ಹಠ ನೀವು ಬಿಡಲ್ಲ. ನೋಡ್ರಿ, ಈ ರೀತಿ ಗದರಿಸಿ ಕೇಳೋದಲ್ಲ, ಪ್ರೀತಿಯಿಂದ ಹೇಳಬೇಕು. ದಯವಿಟ್ಟು ನನ್ನ ಮಾತು ಕೇಳಿ, ಅದನ್ನಲ್ಲಿ ಮಡಗಿ, ಆಮೇಲೆ ಮಾತಾಡೋಣ. ಹೋಗಿ ಒಳಗೆ. ಅಯ್ಯೋ, ಏನು ಇದ್ಕಿದ್ದಾಗೆ ನನ್ನ ಗುಲ್ಬರ್ಗ್ ಟ್ರಾನ್ಸ್ಫರ್ ಮಾಡಿಸಿದ್ದೀರಂತಲ್ಲ ಸರ್. ಅದನ್ನ ಕೇಳಕ್ಕೆ ಇಲ್ಲಿ ಬಂದ್ಯಾ? ನಾನು ಗುಲ್ಬರ್ಗ್ ಆಗಾದ್ರೂ ಟ್ರಾನ್ಸ್ಫರ್ ಮಾಡ್ತೀನಿ, ಇಲ್ಲ ನಿಮಗೆ ಬೀದರ್ಗಾದ್ರೂ ಟ್ರಾನ್ಸ್ಫರ್ ಮಾಡ್ತೀನಿ, ಅದು ನನ್ನ ಇಷ್ಟ. ನಾನು ಎಲ್ಲಿ ಟ್ರಾನ್ಸ್ಫರ್ ಮಾಡ್ತೀನಿ ಅಲ್ಲಿ ಹೋಗಿ ರಿಪೋರ್ಟ್ ಮಾಡೋದನ್ನು ಕಲ್ತ್ಕೋ, ಅದೇ ನಿನ್ನ ಕರ್ತವ್ಯ. ನಾನು ಮನಸ್ಸು ಮಾಡಿದ್ರೆ ಈ ಕ್ಷಣದಿಂದ ನಿನ್ನ ಪೊಲೀಸ್ ಕೆಲಸದಿಂದ ಡಿಸ್ಮಿಸ್ ಮಾಡಬಲ್ಲೆ. ಇಷ್ಟು ವರ್ಷದ ಸರ್ವಿಸ್ಸು ಇಲ್ಲ ಅನ್ಸಿ ನಿನಗೊಂದು ಪೈಸೆ ಸಿಗ್ದಂಗೆ ಮಾಡ್ತೀನಿ. ನನ್ನ ಮೊಮ್ಮಗ ತಪ್ಪು ಮಾಡಿದ್ದಾನೆ, ನಿಜ. ನಾನು ಅವನಿಗೆ ಹೊಡೆದು ಬುದ್ಧಿ ಹೇಳ್ತೀನಿ, ನಿಮ್ಮ ಕಾಲಿಗೆ ಬಿದ್ದು ಕ್ಷಮೆ ಕೇಳೋಂಗೆ ಮಾಡ್ತೀನಿ. ಸಾಹೇಬ್ರೇ, ಈ ಆರ್ಡರ್ನ ಕ್ಯಾನ್ಸಲ್ ಮಾಡಿಸಿ. ಸಾಹೇಬ್ರೇ, ಕ್ಯಾನ್ಸಲ್ ಮಾಡಿಸಿಪ್ಪ. ಸಾಧ್ಯ ಇಲ್ಲ, ನಾಳೆ ನಿನ್ನ ಗುಲ್ಬರ್ಗಾಗಿ ಹೋಗಲೇಬೇಕು. ಒಂದು ವೇಳೆ 8 ಗಂಟೆಗೆ ನೀನು ಡ್ಯೂಟಿ ರಿಪೋರ್ಟ್ ಮಾಡ್ಕೊಂಡಿಲ್ಲ, ಸಸ್ಪೆನ್ಷನ್ ಆರ್ಡರ್ ರೆಡಿ ಮಾಡ್ಕೊಂಡಿದ್ದೀನಿ, ಇಶ್ಯೂ ಮಾಡ್ತೀನಿ. ರಾಮಯ್ಯ, ನಿನ್ನ ಮೊಮ್ಮಗ ಜೀವಂತವಾಗಿರಬೇಕು ಅಂದರೆ ನಾನು ಹೇಳೋ ಪ್ರಕಾರ ನಾಳೆ ಬೆಳಿಗ್ಗೆ 8 ಗಂಟೆಗೆ ಡ್ಯೂಟಿ ರಿಪೋರ್ಟ್ ಮಾಡ್ಕೊ. ಇಲ್ಲದೆ ಹೋದ್ರೆ ನನ್ನ ವಿಷಯ ಚೆನ್ನಾಗಿ ಗೊತ್ತಿದೆ ತಾನೇ ನಿನಗೆ? ಬ್ಯಾಡಿ ಬ್ಯಾಡಿ, ನನ್ನ ಮೊಮ್ಮಗನಿಗೇನು ಮಾಡಬೇಡಿ. ಹೋಗ್ತೀನಿ ಹೋಗ್ತೀನಿ, ಗುಲ್ಬರ್ಗ್ ಹೋಗ್ತೀನಿ, ರಿಪೋರ್ಟ್ ಮಾಡ್ಕೋತೀನಿ, ಮಾಡ್ಕೋತೀನಿ ಸಾಹೇಬ್ರೇ, ಮಾಡ್ಕೋತೀನಿ. ತಾತ, ಏನ್ ತಾತ ಇದೆಲ್ಲ? ತಾತ, ಯಾಕಿದೆಲ್ಲ ಪ್ಯಾಕ್ ಮಾಡ್ತಿದ್ಯಾ? ಯಾಕೇನು ಮಾತಾಡ್ತಾನೆ ಇಲ್ವಲ್ಲ? ಯಾಕೆ ತಾತ, ತಾತ ಯಾಕೆ ತಾತ, ಹೇಳು ತಾತ, ಒಡಿಬೇಡ ತಾತ. ಅಭಿ, ಹೋಗಿ ಹೋಗಿ ಆ ಕಮಿಷನರ್ ಸಹವಾಸ ಯಾಕಪ್ಪ ಮಾಡ್ಕೊಂಡೆ? ಲೇ, ಅವನ ಮಗಳನ್ನ ಪ್ರೀತಿಸೋದಿಕ್ಕೆ ಯಾಕಪ್ಪ ಹೋದೆ? ಲೇ, ಆ ಕಮಿಷನರ್ ಎಂಥವನು ಅಂತ ನಿನಗೆ ಗೊತ್ತಿಲ್ಲ ಕಾಣೋ? ಅಧಿಕಾರ ಶ್ರೀಮಂತಿಕೆ ಎರಡೂ ತುಂಬಿರೋ ದುರಹಂಕಾರಿ ಕಾಣೋ ಅವನು, ದುರಹಂಕಾರಿ. ನಾಳೆ ಅವನು ನಿನ್ನ ಕೊಲೆ ಮಾಡೋದಕ್ಕೂ ಹೇಸೋವನಲ್ಲಪ್ಪ. ನೋಡು ನೋಡು, ನಾನು ರಿಟೈರ್ ಆಗೋದಿಕ್ಕೆ ಇನ್ನು 2 ತಿಂಗಳು ಇರೋವಾಗಲೇ ನನ್ನ ಗುಲ್ಬರ್ಗ್ ಟ್ರಾನ್ಸ್ಫರ್ ಮಾಡಿದ್ದಾನೆ ನೋಡಪ್ಪ, ಗುಲ್ಬರ್ಗ್ ಟ್ರಾನ್ಸ್ಫರ್ ಮಾಡಿದ್ದಾನೆ. ನಾನು ನಿಮ್ಮಪ್ಪ ಅಮ್ಮನ ಕಳ್ಕೊಂಡೆ, ನಾಳೆ ನಿನ್ನೂ ಕಳ್ಕೊಂಡ್ರೆ ನಾಳೆ ನನ್ನ ತಲೆ ಕೊಳ್ಳಿಡೋರು ಯಾರು? ಅಭಿ, ಯಾರಪ್ಪ ಯಾರು? ನೋಡಪ್ಪ, ನಾನು ಶತ್ರು ನೀ ಚೆನ್ನಾಗಿರ್ಬೇಕು ಅಂತ ನಾನು ದೇವ್ರ ಹತ್ರ ಹರಕೆ ಹೊತ್ತಿದ್ದೇನಪ್ಪ. ಅಭಿ ಅಭಿ, ಅಪ್ಪ ಬೇಡ, ನಮ್ಗೆ ಊರಿನ ಸಹವಾಸವೇ ಬೇಡ. ಅಪ್ಪ ಹೊರಟೋಗೋಣ, ಬಾರೋ ಬಾರಪ್ಪ ಬಾರಪ್ಪ. ನನ್ ಬಗ್ಸಕ್ಕಾಗಲ್ಲ ಅಂತ ಅವನು ನಿಮ್ಮೇಲೆ ಮಾಡೋ ಪ್ರಯೋಗ ಮಾಡಿದಾನ? ಅವನ್ ಗೊಟ್ಟ ಬೆದರಿಕೆ ಹೆದರ್ಕೊಂಡು ನಾವು ಊರ್ ಬಿಟ್ಟೋಗದ? ನನ್ನ ತೀರ ಹುಚ್ಚನ್ ಮಾಡ್ಬೇಡ ಕಾಣೋ. ಏಯ್, ನನ್ ಮಾತ್ ಕೇಳು, ನನ್ ಮಾತ್ ಕೇಳೋಲೇ. ನಾವು ಹೋಗದೆ ಹೋದ್ರು ಸಸ್ಪೆಂಡ್ ಆರ್ಡರ್ನ ಕೈನಲ್ಲಿ ರೆಡಿಯಾಗಿ ಇಟ್ಕೊಂಡಿದ್ದಾನೆ ಕಾಣೋ ಅವನು. ಅಪ್ಪ, 30 ವರ್ಷ ಸರ್ವಿಸ್ ಮಾಡಿರೋ ನನಗೆ ಒಂದ್ ನಯಾ ಪೈಸಾ ಕೈ ಸಿಗದಂಗ್ ಮಾಡ್ಬಿಡ್ತಾನಪ್ಪ ಅವನು. ಅವನ ಹೆಂಡತಿ ಧರ್ಮ ಸಮ್ಮತವಾಗಿ ಮಾತಾಡಿದಕ್ಕೆ ಆ ಎಮ್ಮನ್ ತಾಳಿನೇ ಕೈಯಾರ ಕೀಳಕ್ ಹೋಗಿದ್ದ ಪಾಪಿ ಕಣೋ ಅವನು. ಅವನು ಮನುಷ್ಯನಲ್ಲಪ್ಪ, ಮನುಷ್ಯನಲ್ವೋ? ಅಲ್ಲ ಅಲ್ಲ. ನೀನೇನ್ ಯೋಚಿಸ್ಬೇಡ, ಅವನಿಗೆ ಮಾಡ್ತೇನೆ ಅಂತ ನನಗ್ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೆ ಅವನಿಗಿನ್ ಮೊದ್ಲೇನೆ ಮೆಡಿಕಲ್ ಗ್ರೌಂಡ್ಸ್ ಮೇಲೆ ನಿನ್ ಲೀವ್ ಸರ್ಟಿಫಿಕೇಟ್ ರೆಡಿ ಮಾಡಿದ್ದೀನಿ, ತಗೊಂಡೋಗಿ ಅವನ ಮುಖದ ಮೇಲೆ ಬಿಸಾಕು. ಮುದಿಯ ಕೊನೆಗೂ ತಿರುಗೇಟ್ ಹಾಕ್ಬಿಟ್ನೆ. ಅವನಿಗೆ ಟ್ರಾನ್ಸ್ಫರ್ ಆರ್ಡರ್ ಕೊಟ್ರೆ ಈ ಮೆಡಿಕಲ್ ಗ್ರೌಂಡ್ ಸರ್ಟಿಫಿಕೇಟ್ ಕೊಟ್ಬಿಟ್ಟು ಲೀವ್ ಅಪ್ಲೈ ಮಾಡಿದ್ದಾನೆ ಬಾಸ್ಟರ್ಡ್. ಅವನ ಹೀಗೆ ಬಿಟ್ರೆ ಸರಿ ಹೋಗಲ್ಲ.
ನಾಳೆ ಕಮಿಷನರ್ ಹೆದರ್ಸ್ತಾ ಇದ್ದಾರಂತ ಕೋರ್ಟ್ ಹೋಗಿ ರಕ್ಷಣೆ ಕೇಳಿ ನನ್ನ ಮಾನ ಮರ್ಯಾದೆ ಕಳಿಬೋದು. ಅವನು ಅವರಿಬ್ಬರನ್ನು ಜೀವಂತವಾಗಿ ಉಳಿಸಬಾರ್ದು. ಆ ಅಭಿಷೇಕ್ನ ಶೂಟ್ ಮಾಡಿ ಮುಗಿಸ್ಬೇಕು. ಶೂಟ್ ಮಾಡಿ ಈ ಕೇಸ್ನ ಮುಚ್ಚಾಕೋದು ಅಂತ ದೊಡ್ಡ ಕಷ್ಟ ಇರಲ್ಲ ಸರ್. ಆದ್ರೆ ಈ ಕೆಲಸನ ನಾವ್ಯಾಕೆ ಮಾಡಬೇಕು? ಬೇರೆಯವ್ರ ಹತ್ರ ಮಾಡಿಸಿದ್ರಾಯ್ತು. ಅಭಿಷೇಕ್ ಓದ್ತಾ ಇರೋ ಕಾಲೇಜಿನಲ್ಲಿ ರೇಣು ಅಂತ ಒಬ್ಬ ರೌಡಿ ಇದ್ದಾನೆ. ಅವನಿಗೂ ಅಭಿಷೇಕ್ಗೂ ಒಬ್ರಿಗೊಬ್ರು ದ್ವೇಷ ಇದೆ. ಆ ರೇಣು ಮೂಲಕ ಅಭಿಷೇಕ್ನ ಮುಗಿಸ್ಬಿಟ್ರೆ ಯಾರಾದ್ರೂ ಉಸಿರು ಬಿಟ್ರೆ ನನ್ ಮಕ್ಕಳ ಬುಳ್ಳೆ ಕಳ್ಸಿಬಿಡ್ತೀರಿ. ಏನೋ ಮಗನೇ, ನೀನೇನು ಕಾಲೇಜ್ ಕಿಂಗೇನೋ? ಸರ್, ರೇಣು ತನ್ನ ಗ್ಯಾಂಗ್ ಕರ್ಕೊಂಡು ಬಂದು ತುಂಬಾ ಗಲಾಟೆ ಮಾಡ್ತಾನೆ ಸರ್. ಕಾಲೇಜ್ ಕ್ಯಾಂಪಸ್ ಅಲ್ಲಿ ರೌಡಿಸಂ ಮಾಡ್ತಾ ಇಲ್ಲ. ಯಾಕೆ? ಏನ್ ಕಾರಣ? ಅವರಿಬ್ಬರಿಗೂ ಆಗೋದಿಲ್ಲ. ಅದಕ್ಕೆ ಮಾಡ್ತಾ ಅರೆಸ್ಟ್. ನೀವು ಹೇಳಿದ್ರಿ ಅಂತ ಅರೆಸ್ಟ್ ಮಾಡಕ್ ಆಗೋದಿಲ್ಲ ರೀ. ದಿಸ್ ಇಸ್ ನಾಟ್ ಎ ಪ್ರೊಸೀಜರ್. ಅಂದ್ರೆ ಎಕ್ಸಾಮ್ ಸಮಯದಲ್ಲಿ ರೇಣು ಗ್ಯಾಂಗ್ ಕರ್ಕೊಂಡು ಬಂದು ಗಲಾಟೆ ಮಾಡ್ತಾ ಇದ್ದಾನೆ. ಅಂಡ್ ಯುವರ್ ಟಾಕಿಂಗ್ ಆಫ್ ಪ್ರೊಸೀಜರ್. ಪ್ಲೀಸ್ ಟೇಕ್ ದಮ್ ಟು ಅವರ್ ಕಸ್ಟಡಿ. ರೈಟ್ ರೈಟ್ ರೈಟ್. ನಿಮ್ಮ ಪ್ರೊಸೀಜರ್ ಆಗಿರೋ ಅನಾಹುತನ ವೀರೇಶ್ವರ್, ಇವನ್ನ ಬೇಗ ಹಾಸ್ಪಿಟ್ಲ್ ಕರ್ಕೊಂಡೋಗಿ. ಪ್ರಿನ್ಸಿಪಾಲ್, ದೊಂಬಿ ಮತ್ತು ಅಟೆಂಪ್ಟ್ ಆಫ್ ಮರ್ಡರ್ ಕೇಸ್ ಮೇಲೆ ನಿಮ್ಮ ಸ್ಟೂಡೆಂಟ್ ಅರೆಸ್ಟ್ ಮಾಡ್ತಾ ಇದ್ದೀನಿ. ಈತನ ನಮಗೊಪ್ಸಿ. ವೀರೇಶ್ವರ್, ಅರೆಸ್ಟ್ ಹಿಮ್. ನಿಲ್ಸಿ, ನೀವು ಇವನನ್ನು ಅರೆಸ್ಟ್ ಮಾಡೋದಕ್ಕೆ ನಾನು ಬಿಡೋದಿಲ್ಲ. ಎಲ್ಲಿ ಹೋಯ್ತು ರೀ ನಿಮ್ಮ ಪ್ರೊಸೀಜರು? ಇವನು ನಮ್ಮ ಕಾಲೇಜಿನ ಆದರ್ಶ ವಿದ್ಯಾರ್ಥಿ. ಇವನೇನು ಬೇಕು ಅಂತ ಅವನು ಹೊಡೆದಿಲ್ಲ. ಏನೋ ಅಕಸ್ಮಾತ್ ಹೇಳ್ಬಿದ್ದೆ ಅಷ್ಟೇ, ಗೊತ್ತಾ? ನೋಡಿ ಪ್ರಿನ್ಸಿಪಾಲ್, ಇವನ್ನ ಅರೆಸ್ಟ್ ಮಾಡೋದೇ ನನ್ನ ಡ್ಯೂಟಿ. ಇದಕ್ಕೆ ಯಾರಾದರೂ ಅಡ್ಡ ಬಂದ್ರೆ ಅವ್ರ ಮೇಲೂ ಆಕ್ಷನ್ ತಗೋಬೇಕಾಗುತ್ತೆ. ಯು ಕೆನಾಟ್ ಅರೆಸ್ಟ್ ಹಿಮ್ ವಿತೌಟ್ ಮೈ ಪರ್ಮಿಷನ್, ಇನ್ಸ್ಪೆಕ್ಟರ್. ನಾವು ಅಭಿನ ಅರೆಸ್ಟ್ ಮಾಡೋಕ್ ಬಿಡೋದಿಲ್ಲ, ಗೊತ್ತಾ? ಇನ್ನು ಹೆಚ್ಚು ಹೊತ್ತು ನೀವು ನಮ್ಮ ಕ್ಯಾಂಪಸ್ನಲ್ಲಿ ಇದ್ರೆ ಅನಾಹುತ ಆಗೋಗ್ಬಿಡುತ್ತೆ. ಪ್ಲೀಸ್, ಅವನ್ನ ಅರೆಸ್ಟ್ ಮಾಡೋಕ್ಕೆ ನಿಮ್ಮ ಪರ್ಮಿಷನ್ ನನಗೆ ಬೇಕಾಗಿಲ್ಲ. ಅವನ್ ಹೇಗೆ ಅರೆಸ್ಟ್ ಮಾಡ್ತೀನಿ ಅಂತ ನೋಡ್ತಾ ಇರಿ. Yeah!
ಇನ್ನು ಕಾನ್ಶಿಯಸ್ ಬಂದಿಲ್ಲ. ಅವನು ಪ್ರಜ್ಞೆ ಬರುವಷ್ಟಲ್ಲ ಅವನು ಮುಗಿಸ್ಬಿಟ್ರೆ ಅಭಿಷೇಕ್ ನಾ ಕೊಲೆ ಅಪರಾಧಿ ಮಾಡಬಹುದು. ಅವನ ಕತೆ ಮುಗಿಸ್ಬೋದು. ಓಕೆ ಸರ್, ಟೇಕ್ ಕೇರ್ಫುಲ್. ಓಕೆ ಸರ್. ಮಮ್ಮಿ ಏನಮ್ಮ? ಮಮ್ಮಿ ಅಭಿಷೇಕ್ ನ ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಮಾಡಿ ಲಾಕಪ್ ಹಾಕಿದಾರಂತೆ. ಅಲ್ಲಿ ಅವನ ಹೊಡೆದು ಸಾಯಿಸ್ಬಿಡ್ತಾರೆ ಮಮ್ಮಿ. ಅರೆಸ್ಟ್ ಮಾಡಿದಾರ? ಅವನು ಯಾರನ್ನ ಕೊಲೆ ಮಾಡ್ದಂತ? ರೇಣು ಅನ್ನೋ ರೌಡಿಗೂ ಅಭಿಷೇಕ್ಗೂ ಜಗಳ ಆಯ್ತಂತೆ. ಜಗಳದಲ್ಲಿ ಅವನಿಗೆ ಏಟ್ ಬಿದ್ದು ಸತ್ತು ಹೋದ್ನಂತೆ. ಅದಕ್ಕೆ ಅಭಿಷೇಕ್ ನ ಅರೆಸ್ಟ್ ಮಾಡಿದಾರೆ ಮಮ್ಮಿ. ಅವನ್ನ ನೋಡಕ್ ಹೋದ್ರೆ ಯಾರನ್ನ ಬಿಡಬಾರ್ದು ಅಂತ ಅಪ್ಪ ಆರ್ಡರ್ ಮಾಡ್ಬಿಟ್ಟಿದ್ದಾರೆ ಮಮ್ಮಿ. ನಾನ್ ಮಾತಾಡ್ತೀನಿ ರಮ್ಮ. ಏನಂದ್ರೆ ಅರ್ಚನಾ ಹೇಳೋದು ನಿಜನಾ? ಏನದು? ಆ ರಾಮಯ್ಯನ್ ಮೊಮ್ಮಗನ್ನ ಕೊಲೆ ಕೇಸಲ್ಲಿ ಅರೆಸ್ಟ್ ಮಾಡಿದ್ರಂತೆ. ಹೌದು. ಏನೀಗ ಕೊಬ್ಬಿ ಮೆರೆಯವರಿಗೆ ಆಗೋದು ಇದೇ ಗತಿ? ಸುಳ್ಳು. ಅಭಿಷೇಕ್ ಅಂತವ್ರಲ್ಲ, ಒಬ್ಬ ಕಾನ್ಸ್ಟೇಬಲ್ ಮೊಮ್ಮಗನ ಕಮಿಷನರ್ ಮಗಳು ಲವ್ ಮಾಡುದು ಅಂತ ಇವರೇ ಮಾಡಿಸಿರೋದು. ಅರ್ಚನಾ ಸ್ವಲ್ಪ ಸುಮ್ಮನೆ ತಡ್ಕೊಳಮ್ಮ ನೀನು. ನೋಡಿ ಆ ಹುಡುಗ ಅಂತವನಲ್ಲ, ನಿಮ್ ಸ್ವಾರ್ಥಕ್ಕೋಸ್ಕರ ನೀವು ಅವನ್ನ ಅರೆಸ್ಟ್ ಮಾಡಿದ್ರೆ ನಿಮ್ ಪಾಪ ಬರುತ್ತೆ. ದಯವಿಟ್ಟು ಬಿಟ್ಬಿಡಿ. ನೋಡ್ ಶಾರದಾ, ನನ್ನ ಎದುರಿಗೆ ಏನು ವಾದ ಮಾಡ್ಬೇಕಾಗಿಲ್ಲ. ನೋಡು, ಅವ್ನು ನನ್ನ ಮಗಳನ್ನ ಪ್ರೀತಿ ಮಾಡ್ದ ಅಂತ ನಾನು ಅವನ್ನ ಅರೆಸ್ಟ್ ಮಾಡಿಲ್ಲ. ಇನ್ಸ್ಪೆಕ್ಟರ್ ಮುಂದೆ ಅವ್ನು ಕೊಲೆ ಮಾಡ್ದ ಅಂತ ಆ ಇನ್ಸ್ಪೆಕ್ಟರ್ ಅವನ್ನ ಅರೆಸ್ಟ್ ಮಾಡಿದಾನೆ. ಅಂಡರ್ಸ್ಟ್ಯಾಂಡ್? ದೊಡ್ಡಾಗ ಬಂದ್ಬಿಟ್ಲು ನನಗೆ ಹೇಳಕ್ಕೆ. ಅಭಿಷೇಕ್ ಅಂತವ್ರಲ್ಲ ಮಮ್ಮಿ, ಇವರೆಲ್ಲ ಪ್ಲಾನ್ ಮಾಡಿ ಮಾಡ್ತಿರೋದು. ಬಾಯಿ ಮುಚ್ಕೊಂಡು ಸುಮ್ಮನೆ ಇರೆ. ಏನ್ ನಡೀತಾ ಇದೆ ಅಂತ ನನಗೆ ಗೊತ್ತಾಯ್ತು. ಏನ್ ಮಾಡ್ಬೇಕೋ ನಾನ್ ಮಾಡ್ತೀನಿ. ಒಳಗ್ ನಡಿ. ನನ್ನ ಮೊಮ್ಮಗನ ಕಾಲೇಜ್ ಗಲಾಟೆಯಲ್ಲಿ ಅರೆಸ್ಟ್ ಮಾಡಿದಾರಂತೆ? ಅದು ಹೌದು. ಈಗ ಕೊಲೆ ಕೇಸ್ ಬುಕ್ ಮಾಡಿದ್ದೀನಿ. ಏಟ್ ಬಿದ್ದ ಸ್ಟೂಡೆಂಟ್ ರೇಣು ಆಸ್ಪತ್ರೆಯಲ್ಲಿ ಸತ್ತೋದ. ನಿಮ್ ಮೊಮ್ಮಗ ಬೇಕು ಅಂತ ಇವನ ಹೊಡೆದು ಸಾಯಿಸಿದಾನೆ. ನನ್ನ ಮೊಮ್ಮಗ ಕೊಲೆ ಮಾಡೋನಲ್ಲ ಸರ್, ಕೊಲೆ ಮಾಡೋನಲ್ಲ. ಅವನ್ ಬಿಟ್ಬಿಡಿ. ಇಂತ ಕೊಲೆ ಯಾರು ಒಳಗಡೆ ಬಿಡಬಾರ್ದು ಅಂತ ಕಮಿಷನರ್ ಆರ್ಡರ್ ಮಾಡಿದ್ದಾರೆ. ನೋಡು, ಕಮಿಷನರ್ ಆರ್ಡರ್ ಇಲ್ಲದೆ ಯಾರು ಒಳಗಡೆ ಬಿಡ್ಕೂಡ್ದು, ಗೊತ್ತಾಯ್ತಾ? ಎಸ್ ಸರ್. ಯಾಕೆ ಬಿಡೋಲ್ಲ ಸರ್? ನಾನು ಸರ್ಕಾರಿ ನೌಕರ, 30 ವರ್ಷ ಸರ್ವಿಸ್ ಮಾಡಿ ಜೀವ ತೇದಿದ್ದೀನಿ ಸರ್, ಜೀವ ತೇದಿದ್ದೀನಿ. ಯಾವ ಸ್ಟೇಷನ್ ಬೇಕಾದ್ರೂ ಹೋಗೋಷ್ಟು ನನಗೆ ಹಕ್ಕಿದೆ ಸರ್, ಹಕ್ಕಿದೆ. ಒಳಗಡೆ ಹೋಗೋಗಿದ್ರೆ ಕಮಿಷನ್ ಪರ್ಮಿಷನ್ ತಗೊಂಬ. ನಿಲ್ಸಿ ನಿಲ್ಸಿ ಸಾಹೇಬ್ರೆ, ಸಾಹೇಬ್ರೇ. ಅಪ್ಪ, ನನ್ನ ಮೊಮ್ಮಗ ನಿರಪರಾಧಿ, ಕೊಲೆ ಮಾಡುವಂತ ಕೆಟ್ಟವನಲ್ಲ. ನಿಮ್ ಕಾಲ್ ಹಿಡಿದು ಬೇಡ್ಕೋತೀನಿ ಈ ಕೇಸ್ನಿಂದ ಅವನ್ನ ಪಾರ್ ಮಾಡಿ ಸಾಹೇಬ್ರೇ, ಪಾರ್ ಮಾಡಿ ಅಪ್ಪ, ಪಾರ್ ಮಾಡಿ. ನೀವು ನನ್ನ ಗುಲ್ಬರ್ಗ್ ಟ್ರಾನ್ಸ್ಫರ್ ಮಾಡಿದ್ರಿ, ನಿಮ್ಮ ಆರ್ಡರ್ ತಿರಸ್ಕರಿಸಿ ನಾನು ನಿಮ್ಗೆ ಅವಮಾನ ಮಾಡಿದ್ದೀನಿ. ನಿಜ ಸಾಹೇಬ್ರೇ, ನಿಜ ನಿಜ. ನೋಡಿ, ಅದಕ್ಕೆ ನೀವು ನನಗೆ ಶಿಕ್ಷೆ ಕೊಡಿ. ನನ್ನ ಮೊಮ್ಮಗನ್ ಕಾಪಾಡಿ ಸಾಹೇಬ್ರೇ, ನನ್ನ ಮೊಮ್ಮಗನ್ ಕಾಪಾಡಿ. ನೋಡಿ, ಇವತ್ತೇ ಅವನ್ನ ಕರ್ಕೊಂಡು ನಾನು ಗುಲ್ಬರ್ಗ್ ಕೊಟ್ಟೋಗ್ತೀನಿ. ಇನ್ ಮುಂದೆ ಅವನ್ನ ನಿಮ್ ಕಣ್ ಮುಂದೆ ಕಾಣ್ಸಲ್ಲ ಸಾಹೇಬ್ರೇ, ಕಾಣ್ಸಲ್ಲ. ನಿಮ್ ದಮ್ಮಯ್ಯ ಅಂತೀನಿ. ಅವನ್ ಕಾಪಾಡಿ ಸಾಹೇಬ್ರೇ, ಕಾಪಾಡಿ ಅಪ್ಪ, ಕಾಪಾಡಿ. ನಿನಗ್ ನಿನ್ ಮೊಮ್ಮಗ ಸಿಗೋದು ನೇಣ್ ಹಾಕಿದ್ಮೇಲೆ ಅವನ್ ಹೆಣಾನೆ. ಅವನ್ ಒಬ್ಬ ಸತ್ರೆ ದೇಶಕ್ಕೇನು ನಷ್ಟ ಆಗಲ್ಲ. ಸಾಯಿಲಿ ಬಿಡೋ. ಏನಯ್ಯಾ, ನನ್ನ ಮೊಮ್ಮಗನ್ ಸಾಯಿಲಿ ಅಂತೀಯ? ಅವನ್ನ ನೇಣ್ಗಾಕ್ತಿಯ? ರಮಯ್ಯ, ರಮಯ್ಯ ಬಿಡಿ ಸರ್, ರಮಯ್ಯ ಬಿಡಿ ಬಿಡಿ. ನನ್ನ ಮೊಮ್ಮಗನ್ ಲಾಕಪ್ಟಲ್ ಹಾಕೋದಿಕ್ಕೆ ಇವರೇ ಕಾರಣ ಸರ್, ಇವರೇ ಕಾರಣ ಸರ್. ಇವ್ರ ಮಗಳನ್ನ ನನ್ನ ಮೊಮ್ಮಗ ಲವ್ ಮಾಡ್ದಂತ ಅವನ ಮರ್ಡರ್ ಕೇಸ್ ಹಾಕಿ ಅವನ್ನ ಒಳಗ್ ತಳ್ಳಿದ್ದಾರೆ ಸರ್. ರಮಯ್ಯ ಅವ್ರು ಯಾರು ಅಂತ ಗೊತ್ತು ತಾನೆ? ಗೊತ್ತು ಸರ್, ಗೊತ್ತು. ಮನುಷ್ಯತ್ವವಿಲ್ಲದ ರಾಕ್ಷಸ ಸರ್. ಅಯ್ಯೋ, ಇಂಥವನಿಗೆ ಇಷ್ಟು ವರ್ಷದಿಂದ ನಾನು ಸೆಲ್ಯೂಟ್ ಹೊಡೆದಲ್ಲ ಸರ್. ಶಟ್ ಅಪ್. ಯಾರ ಹತ್ರ ಮಾತಾಡ್ತಿದ್ಯಾ ನೀನು? ಐ ವಿಲ್ ಸಸ್ಪೆಂಡ್ ಯು, ಐ ವಿಲ್ ಸಸ್ಪೆಂಡ್ ಯು ಆನ್ ದ ಸ್ಪಾಟ್. ನೀನೇನೋ ನನ್ನ ಸಸ್ಪೆಂಡ್ ಮಾಡೋದು, ನಾನೇ ರಿಸೈನ್ ಮಾಡ್ತೀನೋ? ಕಿತ್ಕೊಳ್ಳೋ, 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 ಕಿತ್ಕೋ. ಇನ್ನೇನ್ ಕಿತ್ಕೋತಿಯ, ಕಿತ್ಕೋ. ಡ್ರೈವರ್, ನನ್ನ ಮೊಮ್ಮಗನ ನೇಣ ಹಾಕಕ್ಕೆ ನೀನ್ ಯಾರು? ನೀನೇ ನ್ಯಾಯಾಧೀಶ, ಕಾನೂನನ್ನ ಸೃಷ್ಟಿ ಮಾಡಿದವನ? ಲೇ, ನನ್ನಂತವನ್ ಮುಂದೆ ನೀನ್ ದರ್ಪ ತೋರಿಸ್ಬಹುದು, ಆದ್ರೆ ನ್ಯಾಯದ ಮುಂದೆ ನೀನೊಂದು ಕುನ್ನಿ ಕಣೋ, ಕುನ್ನಿ. ಎಕ್ಸ್ಕ್ಯೂಸ್ ಮೀ, ನಾನು ಲಾಯರ್ ಚಂದ್ರಕಾಂತ್. ಅಭಿಷೇಕ್ ಅನ್ನ ಬಿಡಿಸೋಕೆ 5 ಲಕ್ಷ ರೂಪಾಯಿ ಬೇಲ್ ತಂದಿದ್ದೀನಿ. ದಯವಿಟ್ಟು ಅವನ್ನ ಬಿಡುಗಡೆ ಮಾಡಿ. ಓ, ಬೇಲ್ ತಂದಿದ್ದೀರಾ? ಇವನ್ ಬಿಡಿಸೋಕೆ ಬೇಲ್ ತಂದಿದ್ದೀರಾ? ಯಾರ್ ಕೊಟ್ಟಿದ್ದೀವಿ ಬೇಲ್? ನಾನೇ ಕೊಟ್ಟಿದ್ದು. ಯಾಕೆ ಇಷ್ಟೊಂದು ಹಣ ಕೊಟ್ಟು ಅವನ್ನ ಬೇಲ್ ಇಂದ ಬಿಡಿಸೋದಕ್ಕೆ? ಎಲ್ಲಿಂದ ಬಂತು ಹಣ? ಯಾವಾಗ ಸಂಪಾದನೆ ಮಾಡಿದೆ ಇದನ್ನೆಲ್ಲ? ನಾನೇನ್ ಸಂಪಾದನೆ ಮಾಡಿದ್ದಲ್ಲ, ನಮ್ಮಪ್ಪ ಸಂಪಾದನೆ ಮಾಡಿದ್ದು. ಓ, ನಿಮ್ಮ ಅಪ್ಪ ಸಂಪಾದನೆ ಮಾಡಿದ್ದನ್ನು ಕೊಡೋದಕ್ಕೆ ಏನ್ ಏನ್ ಅಧಿಕಾರ ಇದೆ ನಿನಗೆ? ಅಪ್ಪನ ಸಂಪಾದನೆಯಲ್ಲಿ ಹೆಣ್ಮಕ್ಳಿಗೂ ಪಾಲಿದೆ ಅಂತ ಕಾನೂನೇ ಇದೆ. ಯು ಶಟ್ ಅಪ್. ನೀನೇನ್ ಮಾತಾಡ್ತಿದ್ಯಾ ಅಂತ ಗೊತ್ತಾ? ಅದು ನನ್ ಮಗಳಾಗಿ ಹೋಗಿ ಹೋಗಿ ಬೇವಸಿಗಳಿಗೆ ಸಹಾಯ ಮಾಡಿದ್ಯಾ?
ತಲೆ ಇದೆಯಾ ನಿನಗೆ? ಅದೇ ಗತಿ ಇಲ್ದವ್ರಿಗೆ ಸಹಾಯ ಮಾಡಿದ್ರೆ ನಾನು ನನ್ನ ಮಗಳು ಅಂತ ಮೆಚ್ಕೋತಾ ಇದ್ದೆ. ಯಾಕೆ ಯಾಕೆ ಹಕ್ಕುಗಾಡ್ತಿದ್ದೀರಾ? ಅಪ್ಪ ಮಗಳ ಸಂಬಂಧ ಏನಿದ್ರು ಮನೆಯಲ್ಲಿ ಇಲ್ಲಲ್ಲ. ನಾನು ಇಲ್ಲಿಗೆ ಬಂದಿರೋದು ಲಾಕಪ್ ನಲ್ಲಿರೋ ಅಭಿಷೇಕ್ ನ ಬಿಡಿಸೋದಿಕ್ಕೆ, ನಿಮ್ ಜೊತೆ ಮಾತಾಡೋಕಲ್ಲ. ಇನ್ಸ್ಪೆಕ್ಟರ್, ನಾವು ಇಲ್ಲಿಗೆ ಬಂದು ಬಹಳ ಹೊತ್ತಾಯ್ತು, ನೀವೀಗ ಅವ್ರನ್ನ ಹೊರಗೆ ಬಿಡ್ತೀರೋ ಇಲ್ವೋ? ಕೋರ್ಟ್ ಆಗ್ನೆ ಉಲ್ಲಂಘಿಸದೆ ಏನಾಗುತ್ತೆ ಅಂತ ನಿಮಗೆ ಚೆನ್ನಾಗಿ ಗೊತ್ತಿರಬೇಕಲ್ಲ. ಯುವರ್ ಆನರ್, ರೇಣು ಸತ್ತಿದ್ದಾನೆ ಅಂತ ಹಾನರಬಲ್ ಕೋರ್ಟ್ಗೆ ಹಾಜರ್ಪಡಿಸಿರೋ ಪೋಸ್ಟ್ ಮಾರ್ಟಮ್ ರಿಪೋರ್ಟು ನಿಜ. ಅಭಿಷೇಕ್ ಕೊಲೆ ಮಾಡಕ್ ಟ್ರೈ ಮಾಡ್ದ ಅಂತ ಕೊಟ್ಟಿರೋ ಪೊಲೀಸ್ ರಿಪೋರ್ಟು ನಿಜ. ಆದ್ರೆ ಕೊಲೆಯಾದ ವ್ಯಕ್ತಿ ರೇಣು ಸತ್ತಿಲ್ಲ, ಬದುಕಿದ್ದಾನೆ ಅಂತ ನಾನು ಹೇಳ್ತಿರೋದು ಅಷ್ಟೇ ಸತ್ಯ. ಏನ್ರಿ ಅವನು ಸತ್ತಿದ್ದಾನೆ ಅಂತ ಅಷ್ಟೊಂದು ವಾದ ಮಾಡಿದ್ದೀನಿ, ಬದುಕಿದ್ದಾನಲ್ರಿ ಅವನು? ಯುವರ್ ಆನರ್, ಕಾಲೇಜ್ನಲ್ಲಿ ಅಭಿಷೇಕ್ ನನಗೆ ಆಗ್ತಾ ಇರಲಿಲ್ಲ. ಎಷ್ಟೋ ಸರಿ ಅವನ್ನ ಹೊಡೆದಾಕ್ಬೇಕಂತ ಪ್ರಯತ್ನ ಮಾಡಿದ್ದೀನಿ, ಬಟ್ ಆಗಿರಲಿಲ್ಲ. ಒಂದಿನ ಇನ್ಸ್ಪೆಕ್ಟರ್ ವಿಕ್ರಮ್ ಅವರೇ ಬಂದು ಅವನ್ನ ಹೊಡೆದು ಸಾಯಿಸ್ಬಿಡು, ನಿನ್ನ ಮೇಲೆ ಯಾವುದೇ ಕಾರಣಕ್ಕೂ ಕೇಸ್ ಬರ್ದಾಗ ನೋಡ್ಕೋತೀನಿ ಅಂತ ಹೇಳಿದರು. ಅವ್ರ ಮಾತು ನನಗೆ, ಒಂದಿನ ಕಾಲೇಜ್ನಲ್ಲಿ ಅವನ್ನ ಹೊಡೆಯೋ ಪ್ರಯತ್ನದಲ್ಲಿದ್ದೆ, ನನ್ನ ತಲೆಗೆ ಏಟು ಬಿತ್ತು, ಪ್ರಜ್ಞೆ ತಪ್ಪಿ ಕೆಳಗಡೆ ಬಿದ್ದೆ. ಮುಂದೇನಾಯ್ತು ಅಂತ ನನಗೆ ಗೊತ್ತಿಲ್ಲ ಇವರು ಅನರ್. ಯುವರ್ ಆನರ್, ಮುಂದೇನಾಯ್ತು ಅಂತ ನಾನು ಹೇಳ್ತೀನಿ. ಅಭಿಷೇಕ್ ಫ್ರೆಂಡ್ಸ್ ಕಾಪಾಡದೆ ಹೋಗಿದ್ರೆ ಅಭಿಷೇಕ್ ನ ಅಪರಾಧಿ ಮಾಡ್ಬಿಡ್ತಿದ್ರು. ವಿಚಾರಣೆ ನಡೀತಿರುವಾಗಲೇ ಯಾಕೆ ವಿಷಯ ತಿಳಿಸಲಿಲ್ಲ? ರೇಣುನ ಪ್ರೊಡ್ಯೂಸ್ ಮಾಡಿ ಕಂಪ್ಲೇಂಟ್ ಕೊಟ್ಟಿದ್ರೆ ಪೊಲೀಸ್ನವರು ಎಲ್ಲ ಸಾಕ್ಷಿನ ಮುಚ್ಚಾಕ್ತಿದ್ರು, ಇಲ್ದಿದ್ರೆ ಬೇರೆ ಯಾವ್ದಾದ್ರೂ ಪ್ಲಾನ್ ಮಾಡ್ತಿದ್ರು. ಅದಕ್ಕೆ ಯುವರ್ ಆನರ್, ನೀವ್ ಜಡ್ಜ್ಮೆಂಟ್ ಕೊಡೋವರೆಗೂ ಕಾದಿದ್ದು, ನಿಮ್ಮೆಲ್ರಿಗೂ ವಿಷಯ ಗೊತ್ತಾಗ್ಲಿ ಅಂತಾನೆ ನಿಮ್ ಮುಂದೆ ಹಾಜರ್ಪಡಿಸಿದ್ದು. ನಾನು ಅಭಿಷೇಕ್ ಒಬ್ಬರನ್ನೊಬ್ರು ಮನಸಾರೆ ಪ್ರೀತಿಸಿದ್ವಿ. ಪ್ರೀತಿ ಏನು ಅಂತ ಗೊತ್ತಿಲ್ದಿರೋ ನಮ್ ತಂದೆ ಪೊಲೀಸ್ ಕಮಿಷನರ್ ನಮ್ಮಿಬ್ಬರನ್ನ ದೂರ ಮಾಡ್ಬೇಕು ಅಂತ ತುಂಬಾ ಪ್ರಯತ್ನ ಪಟ್ರು. ಆ ಪ್ರಯತ್ನದಲ್ಲಿ ಇದು ಒಂದಿರಬಹುದು. ಹೇಗಾದ್ರೂ ಮಾಡಿ ಅಭಿಷೇಕ್ಗೆ ಮರಣದಂಡನೆ ಕೊಡಿಸಿದ್ರೆ ತನ್ನ ಮಗಳು ತಾನು ಹೇಳ್ದ ಕೇಳ್ತಾಳೆ, ತಾನು ನೋಡಿದ ಹುಡುಗನ ಮದುವೆ ಆಗ್ತಾಳೆ ಅಂತ ನಂಬಿಕೆ ಇಟ್ಕೊಂಡು ಈ ಇನ್ಸ್ಪೆಕ್ಟರ್ ವಿಕ್ರಮ್ ಮೂಲಕನೇ ಸಂಚು ಮಾಡಿರ್ಬೇಕು ಅಂತ ನನಗೆ ನನ್ನ ತಂದೆ ಮೇಲೇನೆ ಅನುಮಾನ. ಅನುಮಾನ ಇದೆ ಅಂತ ಒಬ್ಬ ಪೊಲೀಸ್ ಕಮಿಷನರ್ ನ ವಿಚಾರಣೆ ಮಾಡಕ್ ಆಗೋದಿಲ್ಲ. ನನ್ನ ತಂದೆನ ವಿಚಾರಣೆ ಮಾಡಿ ಅಂತ ಕೇಳ್ತಿಲ್ಲ ಇವರ ಆನಂದ್. ನಾನು ಮೆಜಾರಿಟಿ ಏಜಿಗೆ ಬಂದಿದ್ದೀನಿ, ನಾನ್ ಪ್ರೀತಿಸಿರೋ ಹುಡುಗನ ಜೊತೆ ಮದುವೆ ಮಾಡ್ಕೊಳಕ್ ಅನುಮತಿ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ನಾನು ಅಭಿಷೇಕ್ ನ ಲವ್ ಮಾಡ್ತಿದ್ದೀನಿ. ಐ ಕ್ಯಾನ್ ನಾಟ್ ಲಿವ್ ವಿತೌಟ್ ಹಿಮ್. ಅವನ ಇಲ್ದೆ ಬದುಕೋಕ್ ಆಗಲ್ಲ ಇವರ ಆನಂದ್, ಬದುಕೋಕ್ ಆಗಲ್ಲ. ನನ್ನ ಮಗಳ ಸುಖಕ್ಕೋಸ್ಕರ ಅವಳು ಇಷ್ಟಪಟ್ಟು ಹುಡುಗನ ಜೊತೆ ಮದುವೆ ಆಗ್ಲಿ ಅಂತ ನನ್ನ ಹೆತ್ತ ತಾಯಿನೇ ಅನುಮತಿ ಕೊಟ್ಟಿರ್ಬೇಕಾದ್ರೆ ನನಗ್ ಜನ್ಮ ಕೊಟ್ಟ ತಂದೆ ವಿರೋಧಿಸ್ತಿದ್ದಾರೆ, ಇವರ ಆನರ್ ವಿರೋಧಿಸ್ತಾ ಇದ್ದಾರೆ. ಈ ಕೇಸಿಗೆ ಸಂಬಂಧಪಟ್ಟ ವ್ಯಕ್ತಿ ರೇಣು ಕೊಲೆನೇ ಆಗದೆ ಇರೋದ್ರಿಂದ ಈ ಕೇಸನ್ನು ವಜಾ ಮಾಡಿ ಅಪರಾಧಿ ಸ್ಥಾನದಲ್ಲಿದ್ದ ಅಭಿಷೇಕ್ ನಿರಪರಾಧಿ ಅಂತ ಬಿಡುಗಡೆ ಮಾಡಲಾಗಿದೆ. ಇನ್ಸ್ಪೆಕ್ಟರ್ ವಿಕ್ರಮ್ ಮತ್ತು ವೀರೇಶ್ವರ್ ಅವರು ರೇಣುವನ್ನು ಕೊಲೆ ಮಾಡಲು ಪ್ರಯತ್ನ ಪಟ್ಟಿರುವ ಆರೋಪ ಸಾಬೀತಾಗಿರುವುದರಿಂದ ಇವರಿಬ್ಬರನ್ನು ಹುದ್ದೆಯಿಂದ ಸಸ್ಪೆಂಡ್ ಮಾಡಲು ಆದೇಶಿಸಿ ಅವರಿಗೆ 3 ವರ್ಷಗಳ ಕಾಲ ಕಠಿಣ ಜೈಲು ಶಿಕ್ಷೆಯನ್ನು ವಿಧಿಸಲಾಗಿದೆ. ಅರ್ಚನಾ ಮೆಜಾರಿಟಿಗೆ ಬಂದಿರುವುದರಿಂದ ಆಕೆ ಪ್ರೀತಿಸಿದ ಹುಡುಗನ ಜೊತೆ ಮದುವೆ ಆಗುವ ಎಲ್ಲ ಹಕ್ಕುಗಳಿವೆ. ಉನ್ನತ ಹುದ್ದೆಯಲ್ಲಿರೋ ಕಮಿಷನರ್ ಶರ್ಮಾ ಅವರು ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ತನ್ನ ಮಗಳು ಅರ್ಚನಾರವರಿಗೆ ಯಾವುದೇ ರೀತಿಯ ತೊಂದರೆಯನ್ನು ಕೊಡಬಾರದು, ಹಾಗೇನಾದರೂ ತೊಂದರೆ ಕೊಟ್ಟಲ್ಲಿ ತಕ್ಕ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಕೋರ್ಟ್ ಆಜ್ಞಾಪಿಸಿದೆ. ಮಗಳನ್ನ ಗಂಡನ ಮನೆ ಕಳಿಸ್ಕೊಟ್ ಬಂದ್ರ ಈಗ ತೃಪ್ತಿ ಆಯ್ತಾ ನಿಮ್ಗೆ?
ಹೆತ್ತ ಮಗಳು ಅನ್ನೋ ಕನಿಕರ ಇಲ್ಲದೆ ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಬಹಳ ಆಡ್ತಿದ್ರಲ್ಲ, ಈಗೇನ್ರಿ ಆಯ್ತು? ಪ್ರೀತಿಯನ್ನು ಬಲವಾದ ಅಸ್ತ್ರದ ಮುಂದೆ ಹಣ ಐಶ್ವರ್ಯ ಹಠ ಯಾವ್ದು ನಿಲ್ಲಲ್ಲ ಅಂತ ನಿಮ್ಮ ಮುಖಕ್ಕೆ ಚೆನ್ನಾಗಿ ಮಸಿ ಬೆಳೆದು ಓಡೋಗಿದ್ದಾಳಲ್ಲ, ಈಗೇನ್ ಮಾಡ್ತೀರಾ? ಜಾಸ್ತಿ ಮಾತಾಡಿದ್ರೆ ನೋಡು, ಇದು ಮಾಮೂಲು ತಾನೆ, ಯಾವಾಗ ಕೋಪ ಬಂದ್ರು ತಾಳಿ ಮೇಲೆ ಕೈ ಹಾಕ್ತೀರ. ಕಿತ್ಬಿಡ್ರಿ, ಕಿತ್ತು ನನ್ನನ್ನು ರಸ್ತೆಗೆ ತಳ್ಳಬೇಡಿ, ಆಗ ಸಂತೋಷ ತಾನೆ ನಿಮ್ಗೆ? ಪ್ರತಿ ಸಲ ನನ್ನ ಬಾಯಿ ಮುಚ್ಚಬಹುದು, ಊರ್ನವ್ರ ಬಾಯಿ ಮುಚ್ಚೋಕ್ಕಾಗತ್ತೇನ್ರಿ? ನೀವಿದನ್ನು ತಿಳ್ಕೊಂಡು ಅವರಿಬ್ಬರಿಗೂ ಮದುವೆ ಮಾಡಿದ್ರೆ ನಮ್ಮ ಮಾನ ಗೌರವ ಮರ್ಯಾದೆ ಎಲ್ಲ ಉಳಿತಿರೋದು. ಮುಹೂರ್ತದ ಕನಸಲ್ಲಿ ನನ್ನ ನಿನ್ನ ಮದುವೆ ಆಗೋಯ್ತು, ನನ್ನ ನಿನ್ನ ಮದುವೆ ಆಗೋಯ್ತು. ಬ್ರಾಹ್ಮಿ ಮುಹೂರ್ತದ ಕನಸಲ್ಲಿ ನನ್ನ ನಿನ್ನ ಮದುವೆ ಆಗೋಯ್ತು, ನನ್ನ ನಿನ್ನ ಮದುವೆ ಆಗೋಯ್ತು. ಆ ಕನಸು ಇಂದೇನಿ ನನಸು ಆಗಲಿ, ಆ ಕನಸು ಇಂದೇನಿ ನನಸು ಆಗಲಿ. ಬ್ರಾಹ್ಮಿ ಮುಹೂರ್ತದ ಕನಸಲ್ಲಿ ನನ್ನ ನಿನ್ನ ಮದುವೆ ಆಗೋಯ್ತು, ನನ್ನ ನಿನ್ನ ಮದುವೆ ಆಗೋಯ್ತು. ಮೆಯ ಹಸಿರಿನ ಕುಸುಮಿತ ಮಡಿಲೆ ಹಸೆ ಮಣೆಯು ನಮಗೆ ಖಗಚರಗಣಗಳ ಚಿಲಿ ತಿಳಿಯುಲಿಗಳೆ ಮಂತ್ರಗಳು ನಮಗೆ ಬೆಳ್ಮುಗಿಲಿನ ಅಂತರ ಪಟವು ವಧುವರರ ನಡುವೆ ಪಡುವಣದಿನ ಕರ ಕಿರಣಗಳೆಲ್ಲವೂ ಅರಿಶಿನ ಸಿಂಚನವೇ ಮಧು ಚಂದ್ರ ರಾತ್ರಿಗೆ ನಕ್ಷತ್ರ ತೋರಣ ಶುಭರಾತ್ರಿ ವೇಳೆಗೆ ಡಿಟ್ಟಿಭದ ಗಾಯನ ಬ್ರಾಹ್ಮಿ ಮುಹೂರ್ತದ ಕನಸಲ್ಲಿ ನನ್ನ ನಿನ್ನ ಮದುವೆ ಆಗೋಯ್ತು, ನನ್ನ ನಿನ್ನ ಮದುವೆ ಆಗೋಯ್ತು. ಆ ಕನಸು ಇಂದೇನೆ ನನಸು ಆಗಲಿ. ಮಧುರ ಮಿಲನದ ಹೊಸ ಬದುಕಿನ ಕಡೆ ಜೊತೆ ಜೊತೆಗೆ ಪಯಣ ನಲಿವಿನ ಒಲವಿನ ಸುಧೆ ನಿನಗೆರೆಯುವೆ ಉಸಿರಿರೋ ತನಕವುನ ಮರು ಜನ್ಮವು ಇರುವುದೆಂದಾದರೆ ಅದರಲ್ಲೂ ಮರು ಮಿಲನ ವಿಧಿ ಲಿಖಿತವ ಬರೆದವನನ್ನು ಪ್ರಾರ್ಥಿಸಿ ಉಡಿಸುವೆ ಈ ವಚನ ಅನುರಾಗ ಹೃದಯದ ಸಂಗೀತವಾಗಲಿ ಭುವಿ ಇರುವ ತನಕವು ನಮ್ಮ ಕಥೆಯು ಬಾಡಲಿ ಬ್ರಾಹ್ಮಿ ಮುಹೂರ್ತದ ಕನಸಲ್ಲಿ ನನ್ನ ನಿನ್ನ ಮದುವೆ ಆಗೋಯ್ತು, ನನ್ನ ನಿನ್ನ ಮದುವೆ ಆಗೋಯ್ತು. ಆ ಕನಸು ಇಂದೇನೆ ನನಸು ಆಗಲಿ, ಆ ಕನಸು ಇಂದೇನೆ ನನಸು ಆಗಲಿ. ಬ್ರಾಹ್ಮಿ ಮುಹೂರ್ತದ ಕನಸಲ್ಲಿ ನನ್ನ ನಿನ್ನ ಮದುವೆ ಆಗೋಯ್ತು, ನನ್ನ ನಿನ್ನ ಮದುವೆ ಆಗೋಯ್ತು. ಏ ಅರ್ಚನಾ, ಕನ್ಸ್ ಕಾಣ್ತಿದ್ಯಾ? ಹೌದು, ಇವತ್ ಬೆಳಗಿನ ಜಾವ
ನಮ್ಮಿಬ್ಬರು ಮದುವೆ ಆದ ಹಾಗೆ ಕನಸ್ಬಿತ್ತು. ಹೌದಾ? ಏ, ನಿಂಗೆ ಇನ್ನೊಂದು ವಿಷಯ ಗೊತ್ತಾ? ಬೆಳಗಿನ ಜಾವದಲ್ಲಿ ಕನಸ್ಬಿದ್ರೆ ಅದು ನಿಜ ಆಗುತ್ತಂತೆ. ಬೆಳಗಿನ ಜಾವದಲ್ಲಿ ಕನಸ್ಬಿದ್ರೆ ನಿಜ ಆಗತ್ತೆ? ಇಂಥ ಮಟ್ಟ ಮಟ್ಟ ಮಧ್ಯಾಹ್ನದಲ್ಲಿ ಅದೇ ಸಾಧ್ಯ? ಹಾಗಾದ್ರೆ ನಮ್ಮ ಮದ್ವೆ ಆಗಲ್ವಾ? ಅಯ್ಯಯ್ಯೋ, ನಿನ್ ಮದ್ವೆ ಮಾಡ್ಕೊಳ್ಳೋ ಗಂಡು ಇಲ್ಲಿರುವಾಗ ಅದ್ ಯಾಕಾಗಲ್ಲ? ನೀನೇನು ಯೋಚನೆ ಮಾಡ್ಬೇಡ, ನಮ್ ತಾತಂಗೇಳಿ ಆದಷ್ಟು ಬೇಗ ಧೂಮ್ ಧಾಮ್ ಅಂತ ವಾಲ್ಗ ಊದಿಸ್ಬಿಡ್ತೀನಿ. ಅಚ್ಚರಿ ಇದೇನು ಕೇಕು? ಅದೇ ಯಾಕೆ ಅಂತ, ಇವತ್ ನಿನ್ ಬರ್ತ್ಡೇ ಅಲ್ವಾ, ಆಚರಿಸೋಣ ಅಂತ. ಇಷ್ಟು ಚಿಕ್ಕ ಕೇಕಾ? ನೋಡು, ಬೇಕ್ರಿಗೆ ಹೋದೆ, ಒಂದ್ ಸ್ಪೆಷಲ್ ಬರ್ತ್ಡೇ ಕೇಕ್ ಕೊಡಿ ಅಂತ ಕೇಳಿದೆ. ಇವತ್ ಆರ್ಡರ್ ಕೊಟ್ಟು ನಾಳೆ ಬಂದು ತಗೊಂಡ್ ಹೋಗಿ ಅಂತ ಹೇಳ್ದ. ಅದಕ್ಕೆ ಚಿಕ್ ಪೀಸ್ ನೇ ಕೊಡಿ ಅಂತ ತಗೊಂಡ್ ಬಂದ್ಬಿಟ್ಟೆ. ಅದಕ್ಕೆ ಬಿಡು, ಇದು ಒಂಥರ ಸ್ಪೆಷಲ್. ನಮ್ಮಂತ ಲವರ್ಸ್ ನಮ್ಮನ್ ನೋಡಿ ಇನ್ ಮುಂದೆ ಚೀಪ್ ಆಗಿ ಕಾರ್ಯ ನಡೆಸೋದ್ ಕಲ್ತ್ಕೋತಾರೆ. ಅಯ್ಯಯ್ಯೋ, ಕ್ಯಾಂಡಲ್ ತರನ್ನೇ ಮರ್ತ್ಬಿಟ್ನಲ್ಲ. ರೀ ಸ್ವಾಮಿ, ಬೆಂಕಿ ಪಟ್ಟಣ ಇದೆಯಾ? ಯಾಕೆ ಬೀಡಿ ಕುಡಿಯಕ? ಗಾಳಿ ಹೊಡೆಯಕ್ಕೆ ಕೊಡ್ರಿ ರೀ. ಇದೇ ಕ್ಯಾಂಡಲ್ ಗಾಯಿ ಬೇಗ ಊದ್ಬೇಕು. ನೈಫು? ಓ, ನೈಫು ಇದಾ? ಹ್ಯಾಪಿ ಬರ್ತ್ಡೇ ಟು ಮೈ ಲವರ್. ಹೇಳಯ್ಯ, ಹ್ಯಾಪಿ ಬರ್ತ್ಡೇ ಮೈ ಲವರ್. ನನ್ನ ಕ್ಷಮಿಸ್ಬಿಡಿ ರಮಯ್ಯ, ನನ್ನ ಕ್ಷಮಿಸ್ಬಿಡು, ನಾನು ನಿಮ್ಮನ್ನ ತುಂಬಾ ನೋಯಿಸ್ಬಿಟ್ಟೆ. ಅಯ್ಯೋ ಸಾಹೇಬ್ರೇ, ನೀವು ನನ್ನ ಕಾಲಿಗೆ ಬೀಳೋದಾ? ನಿಮ್ ದೊಡ್ಡ ಗುಣದ ಮುಂದೆ ನಾನು ಚಿಕ್ಕವನಾಗ್ಬಿಟ್ಟೆ ರಮಯ್ಯ, ನಾನು ಚಿಕ್ಕವನಾಗ್ಬಿಟ್ಟೆ, ನಾನು ಚಿಕ್ಕವನಾಗ್ಬಿಟ್ಟೆ ರಮಯ್ಯ. ಸಾಹೇಬ್ರೇ. ಹೌದು ರಮಯ್ಯ, ನಿಮ್ಮನ್ನ ಅರ್ಥ ಮಾಡ್ಕೊಳ್ದೆ ನಾವು ಮುಟ್ಟಾಳ, ನಾನು ಮುಟ್ಟಾಳ. ನಾನು ಹಣ, ಐಶ್ವರ್ಯ, ಅಧಿಕಾರ ಎಲ್ಲ ಇದೆ, ಆದ್ರೆ ನಿಮ್ಮಂತ ಒಳ್ಳೆ ಹೃದಯ ನನಗಿಲ್ವೇ? ನಾನು ಹೇಳಿದ್ದೆ ನಡಿಬೇಕು ಅನ್ನೋ ಹಠ ಮಾರಿ ನಾನು, ಆದ್ರೆ ಈ ಹಠನೆ, ಈ ಹಠನೆ ನನ್ನ ಹೃದಯನ ಯಾತನೆ ಪಡಿಸ್ತಾ ಇದೆ ರಮಯ್ಯ. ನನ್ನ ದುರಂಕಾರದಿಂದಾನೆ ಈ ನಿನ್ನ ಚಿನ್ನದಂತ ಮೊಮ್ಮಗನ್ನ ನೇಣ್ ಹಾಕ್ಬಿಟ್ಟು ಪಾಪ ಕಟ್ಕೋತಾ ಇದೆ ರಮಯ್ಯ, ಪಾಪ ಕಟ್ಕೋತಾ ಇದೆ. ತಂದೆ ಕಟುಕನಾದ್ರು ಈ ನನ್ನ ಮಗಳು ಕರುಣೆ ತೋರಿಸಿ ಈ ಪಾಪದಿಂದ ಪಾರು ಮಾಡಿದ್ಲು ರಮಯ್ಯ. ರಮಯ್ಯ, ಅವತ್ತು ಡ್ಯೂಟಿಯಿಂದ ಸಸ್ಪೆಂಡ್ ಮಾಡಿದ್ನಲ್ಲ, ಆ ಸಸ್ಪೆಂಡ್ ಆರ್ಡರ್ನ ಕ್ಯಾನ್ಸಲ್ ಮಾಡಿದ್ದೀನಿ. ಈಗ ನೀವು ಮತ್ತೆ ಡ್ಯೂಟಿ ಜಾಯ್ನ್ ಆಗ್ಬೋದು. ತಗೊಳ್ಳಿ, ನೋಡಿ, ನಿಮ್ಮ ಹತ್ರ ಒಂದು ಮಾತು ಕೇಳ್ತೀನಿ, ನೆರವೇರಿಸ್ಕೊಡ್ತೀರಾ? ಹೇಳಿ ಸಾಹೇಬ್ರೆ, ಹೇಳಿ. ನೋಡಿ, ನನ್ನ ಮಗಳನ್ನ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದೆ. ಮಗಳಲ್ಲಿನ ಮಮಕಾರದಿಂದ ನಾನು ಏನ್ ಮಾಡೋಕ್ಕೂ ಹಿಂದೆ ಮುಂದೆ ನೋಡ್ತಿರ್ಲಿಲ್ಲ. ಅವಳು ಸುಖವಾಗಿರ್ಬೇಕು, ಶ್ರೀಮಂತರ ಮನೆ ಸೇರ್ಬೇಕು ಅಂತ ನಾನು ಅನ್ಕೊಂಡಿದ್ದೆ. ಅವಳ ಸುಖ ಸಂತೋಷ ಈ ಅಭಿಷೇಕ್ನಲ್ಲಿದೆ ಅಂತ ಈಗ ನನಗೆ ಅರ್ಥ ಆಗ್ತಿದೆ. ರಾಮಯ್ಯ, ನನ್ನ ಮಗಳ ಮದುವೆನ ಅಭಿಷೇಕ್ ಜೊತೆ ಖುದ್ದಾಗಿ ನೀವೇ ನಿಂತು ನಡೆಸ್ಕೊಡ್ತೀರಾ? ಅಭಿಷೇಕ್, ನನ್ನ ಕ್ಷಮಿಸ್ಬಿಡಪ್ಪ, ನಿನ್ನ ಪ್ರಾಣ ಇರೋವರೆಗೂ ನನ್ನ ಮಗಳನ್ನ ಪ್ರೀತಿಯಿಂದ ನೋಡ್ಕೊಪ್ಪ. ಏನ್ ಸರ್, ನಿಮ್ ತಪ್ಪು ನೀವು ಒಪ್ಕೊಂಡು ಇಂಥ ಕೆಲಸ ಮಾಡದ? ನೋ ಡ್ಯಾಡಿ, ಪ್ಲೀಸ್. ನಿನ್ ಮನಸ್ಸನ್ನ ಅರ್ಥ ಮಾಡ್ಕೊಳ್ತಿರೋ ಪಾಪಿ ಕಣಮ್ಮ ನಾನು. ನಾನ್ ನಿನ್ ತಂದೆ ಅಂತ ಹೇಳ್ಕೊಳಕ್ಕೆ ನನಗೆ ನಾಚಿಕೆ ಆಗ್ತಿದೆ. ಸಾಹೇಬ್ರೇ, ನಮ್ಮ ಅಭಿಷೇಕ್ ಜೊತೆ ನಿಮ್ ಮಗಳ ಮದ್ವೆ ಮಾಡಿ ಅಂತ ನೀವೇ ಹೇಳಿದ್ರಿ, ಅದರಂತೆ ಈಗ ನೀವೇ ಮುಂದೆ ನಿಂತು ಈ ಮದುವೆ ನೆರವೇರಿಸ್ಕೊಡ್ಬೇಕು ಅಂತ ನಾನ್ ಕೇಳ್ಕೊತಿದ್ದೀನಿ ಸಾಹೇಬ್ರೇ. ಬಾಮ್ಮ ಬಾ. ಯಾಕೆ, ನಿನ್ ತಂದೆ ಮೇಲೆ ಏನೋ ಅನುಮಾನ ಹೋಗಿಲ್ವಾ? ಬಾಮ್ಮ, ನಂಗ್ ನಗ್ತಾ ಸಂತೋಷವಾಗಿ ಬಾ. ಶಾರದಾ, ಏ ಶಾರದಾ, ಯಾರು ಬಂದಿದ್ದಾರೆ ನೋಡು. ಅರ್ಚನಾ, ಅರ್ಚನಾ. ಮಮ್ಮಿ, ನನ್ ಕಂದ ಬಂದ್ಬಿಟ್ಟೇನಮ್ಮ. ಯಾಕಮ್ಮ ಶಾರದಾ ಹೀಗ್ ನೋಡ್ತಾ ಇದ್ಯಾ? ಆ ನಿನ್ನ ಹಠಮಾರಿ ಗಂಡ, ಕೋಪಿಷ್ಟ, ದೂರ್ವಾಸ, ಸ್ವಾಭಿಮಾನಿ ಗಂಡ ಅವತ್ತೇ ಸತ್ ಹೋದ.
ನೋಡು, ನಾನು ಹಠಮಾರಿತನನ್ನ ಬಿಟ್ಟು ಕ್ಷಮೆ ಕೇಳಿ ಮಗಳನ್ನ ಮನೆಗೆ ಕರ್ಕೊಂಡು ಬಂದಿದ್ದೀನಿ. ಯಾಕೆ ಇನ್ನೂ ನಂಬಿಕೆ ಬಂದಿಲ್ವಾ? ಹೇಗಮ್ಮ ಬರಕ್ ಸಾಧ್ಯ ನಂಬಿಕೆ? ನಾನು ಮೊದಲಿಂದಲೂ ನಡ್ಕೊಂಡಿದ್ದೆ ಹೀಗೆ. ಅವತ್ತು ನೀನೇ ಹೇಳಿದಿಲ್ಲ ಯಾವ ಸುಖಕ್ಕೋಸ್ಕರ ಈ ಹಣ, ಈ ಅಂತಸ್ತು, ಈ ಆಸ್ತಿ ಅಂತ. ಇವತ್ತು ಹೇಳ್ತಿದ್ದೀನಿ ನನ್ನ ಮಗಳಿಗೋಸ್ಕರ. ಬಾಮ್ಮ, ಇಷ್ಟೆಲ್ಲ ಇದ್ಕೊಂಡು ಈ ನನ್ನ ಮಗಳೇ ಮನೇಲಿ ಇಲ್ಲದೆ ಹೋದ್ರೆ ಏನ್ ಪ್ರಯೋಜನ ಹೇಳು? ನೋಡ್ ಶಾರದ, ಆವತ್ತಿಂದ ಹಿಡಿದು ಇವತ್ತಿನವರೆಗೂ ನಿನ್ ಮನಸ್ಸನ್ನ ಬಹಳ ನೋಯಿಸಿದ್ದೀನಿ, ನಂಗೆ ಕ್ಷಮಿಸ್ಬಿಡು. ಅಯ್ಯಯ್ಯೋ, ಹಾಗೆಲ್ಲ ಹೇಳ್ಬೇಡಿ, ನಮ್ ನಮ್ಮಲ್ಲೇ ಯಾಕೆ ಮಾತಲ್ಲ ಬಿಡಿ. ಮಮ್ಮಿ, ಇನ್ನೊಂದ್ ವಿಷಯ ಗೊತ್ತಾ? ಅಭಿಷೇಕ್ ಜೊತೆ ಮುಂದಿನ ವರ್ಷ ಮದ್ವೆ ಫಿಕ್ಸ್ ಮಾಡಿದ ಡ್ಯಾಡಿ. ಹೌದಾ? ಯಾಕ್ರಿ ಮುಂದಿನ ವರ್ಷ? ಫಾರಿನ್ ಅಲ್ಲಿರೋ ರಿಲೇಟಿವ್ಸ್ಗೆ ತಿಳಿಸ್ಬೇಕು, ಅವ್ರು ಬರ್ಬೇಕು, ಅರೇಂಜ್ ಮಾಡ್ಬೇಕು, ಇರೋ ಒಬ್ಬಳು ಮಗಳ ಮದ್ವೆ ಗ್ರ್ಯಾಂಡ್ ಆಗಿ ಮಾಡ್ಬೇಕು ಅಂತಾನೆ ಮುಂದಿನ ವರ್ಷ ಫಿಕ್ಸ್ ಮಾಡಿರೋದು. ನೋಡಿ, ನಿಮ್ ಮಾತು ನಂಬುತ್ತಾನೆ? ನೋಡ್ ನೋಡು, ಇಂಥ ಮಾತನ್ನ ಹೇಳಿ ನನ್ನ ಮನಸ್ಸನ್ನ ಚುಚ್ಚಬೇಡಮ್ಮ. ಹಾಗೇನಿಲ್ಲ. ಏನ್ರಿ, ನಮಗ್ ಮಕ್ಕಳಿಲ್ಲ ಅಂತ ವ್ರತ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾ ಇದ್ದೀನಿ ನಾನು, ನೀವ್ ನೋಡಿದ್ರೆ ಆಚೆ ಹೋಗಿ ಹೊಲ್ಸ್ ಮಾಡ್ಕೊಂಡು ಮನೆಯೊಳಗೆ ಬರ್ತಿದ್ದೀರಾ? ಆಗಲ್ಲ ಕಣೆ, ನನ್ನ ಮಾತು ಕೇಳೆ ಗಜಲಕ್ಷ್ಮಿ. ನಮಸ್ಕಾರ ಬುದ್ಧಿ, ಎದ್ ಬನ್ನಿ ಕಡೆ ಕೂತ್ಕೊಳ್ಳಿ. ಯಾರೇ ಇವರು? ಇವರು ಶಾಸ್ತ್ರಿಗಳು. ನಮಗ್ ಮಕ್ಕಳಾಗ್ಲಿಲ್ವಲ್ಲ ಅಂತ ಶಾಸ್ತ್ರ ಕೇಳಿದ್ದಕ್ಕೆ ನಿಮ್ ಯಜಮಾನ್ರಿಗೆ ದೋಷ ಇದೆಯಮ್ಮ. ಅದಕ್ಕೆ ಪರಿಹಾರ ಆಗ್ಬೇಕು ಅಂತಂದ್ರೆ ದೇವಸ್ಥಾನದಲ್ಲಿ 60 ದಿವಸ ಸಾರಿಸಿ ಗುಡಿಸ್ಬೇಕು, ದೇವಸ್ಥಾನದ ಮುಂದೆ ಭಿಕ್ಷೆ ಬೇಡಬೇಕು, ಭಿಕ್ಷೆಯಿಂದ ಬಂದಿದ್ ಕಾಸಿನಿಂದ ಅನ್ನ ಮಾಡ್ಕೊಂಡು ಪ್ರಸಾದ ಅಂತ ತಿಂದ್ರೆ ಮಕ್ಕಳಾಗತ್ತಂತೆ ರೀ. ಓಹೋ, ಸ್ವಾಮಿ ಇದನ್ನೆಲ್ಲ ತಾವ ಹೇಳಿದ್ದು? ಹೌದು ಸ್ವಾಮಿ, ನಿಮಗೆ ಹೋದ ಜನ್ಮದ್ದು ದೋಷ ಇದೆ. ದೋಷ ಅಲ್ಲ ಸ್ವಾಮಿ, ನಿಮಗೆ ನನ್ನ ಮೇಲೆ ದ್ವೇಷ. ಯಾವಳೆ ಇವಳು, ಇವ್ರು ಹೇಳಿದ್ರು ಅಂತ ನಾನು ಭಿಕ್ಷೆ ಬಿಡ್ಬೇಕಾ? ಬುದ್ಧಿ ಏನೇ ನಿನಗೆ? ರೀ ಸ್ವಾಮಿ, ನಿಮ್ಗೆ ವ್ರತ ಮಾಡಿಸ್ಬೇಕು ಅಂತ ನಂಬಿಕೆ ಇದ್ರೆ ಮಾಡಿಸಿ, ಇಲ್ಲದಿದ್ರೆ ಬಿಟ್ಬಿಡಿ, ನಾನು ಬರ್ತೀನಮ್ಮ. ಹೋಗ್ರಿ. ಓಹೋ, ಇವ್ರು ಹೇಳಿದ್ರು ಅಂತ ನಾನು ಭಿಕ್ಷೆ ಬಿಡ್ಬೇಕಂತ? ಭಿಕ್ಷೆ ನೀವು ಈ ವ್ರತ ಮಾಡ್ಲೇಬೇಕು ರೀ. ಏನು ಮಾಡಿದೆನೆಂದು ನನಗೀ ಶಿಕ್ಷೆ ತಂದೆಯೋ ಮಾರುತಿ. ಆಯ್ತೇನ್ರಿ? ಆಯ್ತು ಕಣೆ, ಗುಡ್ಸಿ ಸಾರಿಸಿದ ಆಯ್ತು. ತಗೊಳ್ಳಿ ತಟ್ಟೆನ, ಹೋಗಿ ಭಿಕ್ಷೆ ಬೇಡಿ. ಲೇ, ಏನೇ ಇದು, ಕಟ್ಕೊಂಡಿರೋ ಗಂಡನಿಗೆ ತಟ್ಟೆ ಕೊಟ್ಟು ಭಿಕ್ಷೆ ಬೇಡು ಅಂತೀಯಲ್ಲೇ, ನ್ಯಾಯವೇನೇ ಇದು ನಿನಗೆ? ಏನ್ ಮಾಡ್ಲಿ, ನನಗೂ ಸಂಕಟ ಆಗುತ್ತೆ. ನಮಗ್ ಮಕ್ಳು ಬೇಕು ಅಂತಂದ್ರೆ ನೀವು ಭಿಕ್ಷೆ ಬೇಡ್ಲೇಬೇಕು. ಹೋಗಿ ಹೋಗಿ. ಅಯ್ಯೋ, ಏನ್ ಗ್ರಾಚಾರಪ್ಪ ಅಪ್ಪ, ಇವ್ನ ಯಾವನ ನಮ್ಗಿನ ಮುಂಚೆನೆ ಬಂದ್ ಕುಂತ್ಕೊಂಡ್ಬಿಟ್ಟವನೇ. ನಮ್ ಪರ್ಮನೆಂಟ್ ಸೀಟ್ ಎದನೇ ಹಾಕಣ. ಏನಿ ಜಾಗ ರಿಜಿಸ್ಟರ್ ಮಾಡಿಸಿದೇನೋ? ಹೋಗ. ಹೌದು, ನಿನ್ನೆಲ್ಲೋ ನೋಡಿದ್ದೀನಲ್ಲ. ನನ್ನನ್ನ ಬೇರೆ ಯಾರನ್ನ ನೋಡಿರ್ಬೇಕು? ನಾವು ಈಗ ತಾನೇ ಕಾಶಿಯಿಂದ ಬಂದಿದ್ದೇವೆ. ಕಾಶಿನಾಥ್ ಮನೆಯಿಂದ? ಅಲ್ಲ, ಅಂಡಳಮ್ಮನ ಗಲ್ಲಿಯಿಂದ, ಗಂಗಾ ನದಿಯ ತೀರದ ಕಾಶಿಯಿಂದ. ಈ ತಿರ್ಪೆಗೆ ಹಂಗ ಆಡ್ತಾರಲ್ಲ, ಇನ್ ವಿಧಾನಸೌಧ ಕರ್ಕೊಂಡು ಕೂರ್ಸಿದ್ರೆ ಇನ್ನೆಂಗ? ನಿನ್ನಿಂದ ಒಂದು ಗಿರಾಕಿನ ಹಾಳಾಗೋಯ್ತು. ಭಿಕ್ಷೆ ಕೇಳೋಕೆ ನಾಚೆನ? ಅಯ್ಯೋ, ನೀವು ಭಿಕ್ಷೆ ಹಾಕಿ ಹೋಗಿ ತಾಯಿ. ನೋ ನೋ, ತಲೆ ಎತ್ತಿ ಭಿಕ್ಷೆ ಕೇಳಿದ್ರೆ ಹಾಕೋದು, ಇಲ್ಲ ಅಂದ್ರೆ ಹಾಕೋಲ್ಲ. ಅಯ್ಯಯ್ಯೋ, ಏನ್ರಿ ಇದು ನಿಮ್ ಗತಿ? ಯಾರು ನೀವು? ಏನ್ ಕೇಳ್ತಾ ಇದ್ದೀರಾ? ಯಾರೇಕು? ಇದೇನ್ ಮೆಂಟಲ್ ಕೇಸಾ? ಯಾಕ್ರಿ ಹೀಗೆಲ್ಲ ಆಡ್ತಾ ಇದ್ದೀರಾ? ಏನ್ರಿ ಇದು ನಿಮ್ ಅವತಾರ? ನಿಮ್ಗೋಸ್ಕರ ನಾನು ಎಲ್ಲೆಲ್ಲಿಂದ ಸುತ್ತಾಡ್ಕೊಂಡ್ ಬಂದೆ ಗೊತ್ತಾ? ನೋಡಿ, ನಾನು ವೈಶಾಲಿ ಮೇಡಮ್. ಕಾಲೇಜ್ ಏನ್ರಿ ನೀವು ನೆನಪಿಲ್ವಾ? ಅಯ್ಯೋ, ಏನ್ರಿ ಇದು, ಇಲ್ಲೆಲ್ಲ ಸೈವಾಗಿ ಕೂತ್ಕೊಂಡು ಅಮ್ಮ ತಾಯೇ ಅನ್ಕೊಂಡು ಬನ್ನಿ ಬನ್ನಿ ಹೋಗೋಣ ಬನ್ನಿ. ಹೋಗಿ ಹೋಗಿ ತಿರ್ಪೆ ತೊಂದ್ಲೋ ಮಾಡ್ತಿದ್ದೀನಿ ಅಮ್ಮ ನೀನು. ಥ್ಯಾಂಕ್ ಯು. ಯಾರ್ರಿ ನೀವು? ನೀವ್ ಯಾರು? ನಾನು ಗಜಲಕ್ಷ್ಮಿ, ಇವರು ಕಾನ್ಸ್ಟೇಬಲ್ ಕೆಂಪಯ್ಯ, ನಮ್ಮ ಯಜಮಾನ್. ನಿಮ್ ಯಜಮಾನ್ರ ನಿಮ್ಮನ್ ಮದ್ವೆ ಮಾಡ್ಕೊಂಡಿದ್ದೀರ? ಕಾನ್ಸ್ಟೇಬಲ್? ಅಯ್ಯಯ್ಯೋ, ನೋಡಿ ನನಗ್ ಮದ್ವೆನೇ ಆಗಿಲ್ಲ, ನಿನ್ನೆ ಮದ್ವೆ ಮಾಡ್ಕೊಳ್ತೀನಿ ಅಂತ ನಂಬಿಸಿ ಸುಳ್ಳು ಹೇಳಿ ದೇವ್ರ ಮೇಲೆ ಆಣೆ ಮಾಡಿ ಮೋಸ ಮಾಡ್ಬಿಟ್ರು ರೀ. ಏನು ಮದ್ವೆ ಆಗ್ಲಿಲ್ಲ ಅಂತ ನಿಮ್ ಹತ್ರ ಹೇಳಿದ್ರ? ಹೌದೇನ್ರಿ? ಇವತ್ತು ನೀವು ಮನೆಗ್ ಬನ್ನಿ, ತಲೆಬುರುಡೆ ಚಚ್ಚಿ ಬಿಸಿನೀರ್ ಕಾಯಿಸ್ತೀನಿ. ಸರ್, ಇವನೊಬ್ಬ ಕುಖ್ಯಾತ ರೌಡಿ ಸರ್,
ಎಂಎಲ್ಎಗೆ ಪ್ರಾಣ ಭಯ ಹಾಕಿದ್ದಾನೆ. ಈಗಾಗಲೇ ಇವನ ಮೇಲೆ 25 ಮರ್ಡರ್ ಕೇಸ್ ಇದಾವೆ ಸರ್. ಐ ಸಿ ಸರಿ, ಕೋಳಿಗೆ ಬೇಲ್. ಬಿಡ್ರಿ ಅವನ ಸರ್, ಬೇಲ್ ತಂದ ಮೇಲೆ ಏನ್ರಿ ನೋಡ್ತೀರಾ? ಬಿಡ್ರಿ ಅವನ. ಎಸ್ ಸರ್. ಆಯ್ ಕೋಳಿ. ನಿನ್ನ ಅರೆಸ್ಟ್ ಮಾಡಿಸಿದ್ದು ನಾನೇ, ಬೇಲ್ ಕೊಡಿಸಿದ್ದು ನಾನೇ. ನಿನ್ನ ಕೇಸ್ನೆಲ್ಲ ಮುಚ್ಚಾಕ್ಬಿಡ್ತೀನಿ, ಆದರೆ ಒಂದು ಕೊಲೆ ಮಾಡಬೇಕು. ಮಾಡ್ತೀಯಾ? ನನ್ನ ಕೇಸೆಲ್ಲ ಮುಚ್ಚಾಕೋದಾದರೆ ಯಾವ ಕೇಸ್ ಇದ್ರೂ ಡೀಲ್ ಮಾಡೋಕ್ಕೆ ರೆಡಿ. ಸದ್ಯಕ್ಕೆ ಯಾರನ್ನು ಡೀಲ್ ಮಾಡಬೇಕು? ಇವನ್ನ, ಇವನ್ ಕತೆ ಮುಗಿಸ್ಬೇಕು. ಉಚ್ಚಲಂಬ ಕಲ್ಯಾಣ ಮಂಟಪ ತಾನೇ? ಹೌದು, ನಾನು ಅವ್ರ ಹೆಂಡತಿನೇ ಮಾತಾಡ್ತಿರೋದು. ಬುಕ್ ಮಾಡಿದ್ದೀನಿ ಅಂತ ಹೇಳಿದ್ರು, ಮಾಡ್ಲಿಲ್ವಾ? ಥ್ಯಾಂಕ್ ಯು. ಯಾರ್ದಮ್ಮ ಫೋನ್ ಶಾರದಾ? ಉಚ್ಚಲಾಂಬ ಕಲ್ಯಾಣ ಮಂಟಪಕ್ಕೆ ಫೋನ್ ಮಾಡಿದೆ ನಾನು. ನೀನ್ ಯಾಕೆ ಫೋನ್ ಮಾಡಿದೆ ಅಲ್ಲಿ? ನೀವು ಕಲ್ಯಾಣ ಮಂಟಪ ಬುಕ್ ಮಾಡಿದ್ದೀನಿ ಅಂತ ಹೇಳಿದ್ರಲ್ಲ. ಫಿಕ್ಸ್ ಮಾಡೋಣ ಅಂತಾನೆ ಹೋಗಿದ್ದೆ. ನಮ್ ಡೇಟ್ ಸಿಗ್ಲಿಲ್ಲ, ಅದಕ್ಕೆ ಫಿಕ್ಸ್ ಮಾಡ್ಲಿಲ್ಲ. ನಿನ್ನೇನು ಹೆದರ್ಬೇಕಾಗಿಲ್ಲ, ಅದ್ ಸಿಗ್ಲಿಲ್ಲ ಅಂತ ಬೇರೆ ಕಲ್ಯಾಣ ಮಂಟಪ ಬುಕ್ ಮಾಡಿದ್ದೀನಿ. ನೋಡಿಲಿ, ಇದು ನಾನು ಹೇಳೋದಕ್ಕೆ ಮರ್ತ್ಬಿಟ್ಟಿದ್ದೆ. ನೋಡು ಯಾವ ಡೇಟ್ ಕೊಟ್ಟಿದ್ದೀನಿ. ಬೈ ಬೈ, ನಾಳೆ ಸಾಯಂಕಾಲ ರೆಡಿ ಆಗಿರು. ಜ್ಯುವೆಲ್ರಿ ಅಂಗಡಿ ಹೋಗಿ ಒಡವೆ ಎಲ್ಲ ಕೊಂಡ್ಕೋಬೇಕು. ನಾನು ಕ್ಲಬ್ ಹೋಗಿ ಫ್ರೆಂಡ್ಸ್ನೆಲ್ಲ ನೋಡ್ಕೊಂಡು ಬರ್ತೀನಿ. ಬರ್ಲಾ? Thank you.
ಆ ಬೇವಸಿ ಕತೆ ಮುಗಿಸೋಕೆ ಆಗ್ತಾನೆ ಇಲ್ವಲ್ಲ. ಮಾತು ಕೊಟ್ಟ ಪ್ರಕಾರ ಮದುವೆ ಬೇರೆ ಹತ್ರ ಬರ್ತಾ ಇದೆ. ಈಗ ಏನ್ ಮಾಡ್ಬೇಕು ಅಂತಾನೆ ತಿಳಿತಾ ಇಲ್ಲ. ಫುಟ್ಬಾಲ್ ಕೋಚ್ ಜೋಶಿ ಅಂತ ಒಬ್ಬ ದೊಡ್ಡ ವ್ಯಕ್ತಿ ಇದ್ದಾನೆ. ಅವನು ಅಭಿಷೇಕ್ಗೆ ಗುರು. ಅವನ ಗುರು ಮೇಲೆ ತುಂಬಾ ನಂಬಿಕೆ ಇಟ್ಕೊಂಡಿದ್ದಾನೆ. ಅವನ ಮೂಲಕ ಇವನ ಕತೆನ ಮುಗಿಸ್ಬೋದು. ಅವನೊಬ್ಬ ಜೂಜುಗಾರ ಕುಡುಕ. ಮನೆಯಲ್ಲಿ ಬಡತನ, ಕೈ ತುಂಬಾ ಸಾಲ, ತಂಗೀರ್ ಮದುವೆ ಬೇರೆ ಮಾಡಬೇಕು ಅಂತವನಿಗೆ ಹಣದಾಸೆ ತೋರಿಸಿದ್ರೆ ಹಣಕ್ಕೋಸ್ಕರ ತನ್ನ ಶಿಷ್ಯನ್ನು ನಂಬಿಸಿ ಕೊಲೆ ಮಾಡ್ತಾನೆ ಅಂತ ನನಗನ್ನಿಸ್ತಾ ಇದೆ. ಅಲ್ಲಮ್ಮ, 3 ತಿಂಗಳು ಬಾಡಿಗೆ ಕೊಡಕ್ಕೆ 9 ತಿಂಗಳು ಸುತ್ತಿಸಿ ನಾನು ಇಲ್ಲೇ ಡೆಲಿವರಿ ಮಾಡ್ಬಿಡಂಗಿದ್ದೀಯಲ್ಲಮ್ಮ. ಮುಂದಿನ ತಿಂಗಳು ಹೇಗಾರು ಮಾಡ್ಕೊಡ್ತೀವಿ, ಈಗ ಬೀದಿಲ್ಲಿ ಮಾತಾಡಬೇಡ. ನಾನು ಮಾತಾಡುವಾಗ ಯಾರೂ ಮಾತಾಡಬಾರ್ದು. ಇದು ನನ್ನ ಮನೆ, ನನ್ನ ಜಾಗ, ನಾನು ಇಷ್ಟ ಬಂದಾಗ ಮಾತಾಡ್ತೀನಿ. ಅಲ್ಲಮ್ಮ, ನಿನ್ನ ಗಂಡ ಕಂಠ ಪೂರ್ತಿ ಘಟಘಟ ಅಂತ ಕುಡಿಯಕಾಯ್ತದೆ. ನಾನು ಸಾಲ ಸೋಲ ಮಾಡಿ ಈ ಸೂರ್ ಕಟ್ಸಿ ನಿಮ್ಗೆ ಇರೋಕ್ ಬಿಟ್ಟಿದ್ದೀನಲ್ಲ, ನನ್ ದುಡ್ಡು ಕೊಡಕ್ ಆಯ್ಕಿಲ್ವಾ? ನನ್ನ ಕಾಸು ನಾನು ಕುಡಿತೀನಿ, ನೀನೇವನೇ ಕೆಳಕ್ಕೆ. ಮೊದ್ಲೇ ನಿನ್ ಜಾಗ ಖಾಲಿ ಮಾಡು. ಹೋಗಲ್ಲ ಅಂದ್ರೆ ಏನ್ ಮಾಡ್ತೀಯ? ಕೊಲೆ ಮಾಡ್ತೀಯ? ಕೊಲೆ ಮಾಡ್ತೀಯ? ಅಲ್ಲಯ್ಯ, ಬಾಡಿಗೆ ಕೇಳೋಕ್ ಬಂದ್ರೆ ರೌಡಿಸಂ ಮಾಡ್ತೀಯಾ? ನನ್ನ ಮನೆ ಏನು ಗೋಪಾಲಪ್ಪನ ಛತ್ರ ಅಂತ ತಿಳ್ಕೊಂಬಿಟ್ಟ? ಜಾಸ್ತಿ ಮಾತಾಡ್ಬೇಡ ಕಣಯ್ಯ. ಬಾಡಿಗೆನು ಕೊಡಲ್ಲ, ಏನು ಕೊಡಲ್ಲ. ಅದೇನು ಮಾಡ್ಕೋತೀಯ ಮಾಡ್ಕೋ ಹೋಗು. ಇಲ್ಲ ಅಂದ್ರೆ ನಿನ್ನ ನನ್ನ ಮನೆ ಏನ್ ಚೌಲ್ಟ್ರಿ ಅಂತ ತಿಳ್ಕೊಂಬಿಟ್ಟ ನೋಡ್ಕತ್ತೀನಿ ಕಣಯ್ಯ. ಏನ್ ಬರಿತಾ ಇದೀಯಾ? ಏನೋ ಬರಿತಾ ಇದೀನಿ. ಏನದು? ಅಯ್ಯೋ ಸುಮ್ನಿರ, ನೀರ್ ಹಾಕ್ಬಿಡ್ತೀನಿ ನೋಡಿಗ. ಸುಮ್ನೆ ಇರ್ತೀಯಲ್ವಾ ನೋಡು. ಏನ್ ಬರ್ದೆ ಓದ್ ಹೇಳು ನೋಡೋಣ. ಹೇಳ್ತೀಯ ಇಲ್ವೋ? ನಾನು ಹೇಳೋದು ಇಲ್ಲ, ನಿನ್ಗೆ ಓದಕ್ಕೂ ಆಗಲ್ಲ. ಇದೇ ಚಾಲೆಂಜಾ? ಇದೇ ಚಾಲೆಂಜಾ? ನನ್ನ ಹತ್ರನೇ ಚಾಲೆಂಜ್ ಕಟ್ತೀಯಾ? ನೀನ್ ನನ್ ಬೆನ್ ಮೇಲೆ ಬರ್ದೆ, ನಾನ್ ಎಲ್ಲಿ ಬರಿತೀನಿ ಗೊತ್ತಾ? ನಿನ್ ತುಟಿ ಮೇಲೆ. ಏನ್ ಸರ್ ಇದು? ಮನೆ ಹಣನಪ್ಪ, 10 ಲ್ಯಾಕ್ಸ್ ನಿಮ್ಗೆ. ನನ್ಗ? ಹೌದು ನಿಮ್ಗೇನೆ. ಈ ಹಣನ ಯಾಕೆ ಕೊಡ್ತಾ ಇದ್ದೀನಿ ಅಂತನಾ? ಚೇಚೇಚೆ, ಯಾರು ಯಾವ ವಿಷಯದಲ್ಲೂ ಸುಮ್ನೆ ಹಣ ಕೊಡಲ್ಲ. ಏನಾದ್ರೂ ಕೆಲಸ ಇದ್ರೆ ಮಾತ್ರ ಹಣ ಕೊಡ್ತಾರೆ. ಸರ್, ನನ್ನಿಂದ ಏನ್ ಸರ್ ಅಂತ ಕೆಲಸ? ಒಂದ್ ಕೊಲೆ ಮಾಡ್ಬೇಕು. ಕೊಲೆನಾ? ಈ ಕೊಲೆ ಮಾಡಿದ್ರೆ ಈ ಹಣನೇ ಅಲ್ಲ, ನಿಮ್ಗೆ ಇನ್ನೂ ಸಾಕಷ್ಟು ಹಣ ಕೊಡ್ತೀನಿ. ನಿಮ್ ತಂಗಿರ್ ಮದುವೆನ ನಾನ್ ನಿಂತ್ಕೊಂಡು ಗ್ರ್ಯಾಂಡ್ ಆಗಿ ಮಾಡಿಸ್ತೀನಿ. ನೀವೇನು ಹೆದರ್ಕೋಬೇಕಾಗಿಲ್ಲ ಕಮಿಷನರ್. ನಾನ್ ಹೇಳ್ತಾ ಇದ್ದೀನಿ, ನಿಮ್ ಮೇಲೆ ಯಾವ ಕೇಸು ಬರದ ಹಾಗೆ ನಾನ್ ನೋಡ್ಕೋತೀನಿ. ತಂದೆ ತಾಯಿ ಇಲ್ದಿರೋ ತಪ್ಪಲಿ ತಂಗಿರಿಗೆ ನೀವೇ ತಾನೇ ತಂದೆ. ಅವ್ರಿಗೆ ಮದ್ವೆ ಮಾಡ್ಬೇಕು ಅನ್ನೋ ಪರಿಜ್ಞಾನ ಬೇಡ ನಿಮ್ಗೆ? ಕೈಯಲ್ಲಿ ಒಂದ್ ಪೈಸೆ ಇಲ್ದೆ ಮದ್ವೆ ಹೇಗ್ರಿ ಮಾಡ್ತೀರಾ? ಕುಡಿಯೋದನ್ ಬಿಟ್ಟು ಸಂಪಾದನೆ ಮಾಡಿದ್ನೆಲ್ಲ ಕೂಡಿಟ್ಟಿದ್ರೆ ಹೇಳಿ ಸರ್, ಯಾನ್ ಕೊಲೆ ಮಾಡ್ಬೇಕು? ಇವನ್ನ. ಇವನು ಇವನ ಶಿಷ್ಯ. ಇವನ್ನ ನಾನ್ ಕೊಲೆ ಮಾಡದ? ನೋ, ಶಿಷ್ಯನ್ನ ಗುರುನೇ ಕೊಲೆ ಮಾಡದ? ಇಲ್ಲ ಇಲ್ಲ, ಇದು ಮಹಾಪರಾಧ. ಅಂದ್ರೆ ಅವನ್ನ ಬಿಟ್ಟು ಬೇರೆ ಯಾರಾದ್ರೂ ಆಗಿದ್ರೆ ನೀವು ಕೊಲೆ ಮಾಡೋದಕ್ಕೆ ಒಪ್ಪತ್ತಿದ್ದೆ ತಾನೆ? ನೋಡಿ, ಏಕಲವ್ಯ ಅನ್ನೋ ದ್ರೋಣಾಚಾರ್ಯನ್ ಶಿಷ್ಯನೇ. ಗುರುನೇ ಶಿಷ್ಯನ ಬಲಗೈ ಹೆಬ್ಬೆಟ್ಟನ್ನು ಕಿತ್ಕೊಂಡ್ರು. ಅವ್ರಿಗೇನಾದ್ರೂ ಕೆಟ್ಟ ಹೆಸರು ಬಂತ? ಇತಿಹಾಸ ಸೇರ್ತು. ನೋಡಿ ಮಿಸ್ಟರ್ ಜೋಶಿ, ಒಬ್ಬ ಬದುಕಬೇಕಾದ್ರೆ ಇನ್ನೊಬ್ಬ ಸಾಯ್ಲೇಬೇಕು. ಇದೇ ನೇಚರ್ಸ್ ಲಾ, ಸರ್ವೈವಲ್ ಆಫ್ ದ ಫಿಟ್ಟೆಸ್ಟ್. ಸಾಮಂತ್ರನ ತುಳಿದ್ರೇನೆ ಚಕ್ರವರ್ತಿ ಆಗೋದು, ಶಿಷ್ಯನ ಕೊಂದ್ರೇನೆ ಗುರು ಶ್ರೀಮಂತ ಆಗೋದು. ಒಂದು ಕೊಲೆಗೋಸ್ಕರ ಯಾರು ಇಷ್ಟೊಂದು ಹಣ ಕೊಡಲ್ಲ ಮಿಸ್ಟರ್. ಯೋಚನೆ ಮಾಡಿ, ಏನ್ ಹೇಳ್ತೀರಾ ಮಿಸ್ಟರ್ ಜೋಶಿ? ಇವನ್ನ ಕೊಲೆ ಮಾಡ್ಲೇಬೇಕಾ ಸರ್? ಬೇರೆ ಬೇರೆ ದಾರಿ ಇಲ್ವಾ ಸರ್? ನೋ, ಯು ಶುಡ್ ಕಿಲ್ ಹಿಮ್. ಅವನ್ ಸಾಯ್ಲೇಬೇಕು. ಓಕೆ ಸರ್. ಶಾರದಾ, ನೋಡಿ ಇದನ್ನ. ಯಾರಿಗೆ ಸೂಟು? ನಮ್ಮ ಅಭಿಷೇಕ್ಗೆ. ಇದು ಮದುವೆ ಸೂಟು, ಇದು ರಿಸೆಪ್ಷನ್ ಸೂಟು.
ಏನಂತ್ಯಾ ಚೆನ್ನಾಗಿದೆ ಅಭಿಷೇಕ್ಗೆ ಡ್ರೆಸ್ ಎಲ್ಲ ತಂದಿದ್ದೀರಾ ಅರ್ಚನನ್ಗೆ ಸಾರಿ ನಮ್ಮ ಅರ್ಚನ ಬಗ್ಗೆ ಯಾಕಮ್ಮ ನೀನ್ ಚಿಂತೆ ಮಾಡ್ತೀಯಾ ನಾನು ನೀನು ಕಾಂಚೀಪುರಂ ಹೋಗೋಣ ಅಲ್ಲಿ ಸಿಗದೆ ಹೋದ್ರೆ ಬನಾರಸ್ ಹೋಗೋಣ ಪರ್ಚೇಸ್ ಮಾಡೋಣ ಏನಂತ್ಯಾ ಆಯ್ತು ಬನ್ನಿ ಒಳಗೆ ತಗೊಂಡ್ ಬನ್ನಿ ಅಭಿಷೇಕ್ ಬಾ ಏನ್ ಗ್ರಾಚಾರನ ಏನು ಇಲ್ಲೇ ಡ್ಯೂಟಿ ಹಾಕ್ಬಿಟ್ಟಿದ್ದಾರೆ ಆ ವೈಶಾಲಿ ಮೇಡಮ್ ಅಂದ್ರೆ ಏನಪ್ಪ ಮಾಡೋದು ಮದುವೆ ಆಗಿಲ್ಲ ನನ್ನ ಆಸೆ ಎಲ್ಲ ಮಣ್ಣು ಪಾಲು ಮಾಡ್ಬಿಟ್ಟಿಯಲ್ಲ ಅವನ್ ಮುಗ್ಸೋಕೆ ಏನ್ ಪ್ಲಾನ್ ಮಾಡಿದಿರ ಹೇಳ್ತೇನೆ ಇದು ಸ್ಪೆಷಲ್ ಬಾಂಬ್ ಇದನ್ನ ಈ ಬ್ಲಾಡರ್ನಲ್ಲಿಟ್ಟು ಆಡೋವಾಗ ಬ್ಲಾಸ್ಟ್ ಆಗಲ್ವಾ ಹಾಗೆಲ್ಲ ಇದು ಬ್ಲಾಸ್ಟ್ ಆಗಲ್ಲ ಈ ರಿಮೋಟ್ ಒತ್ತಿದ್ರೇನೆ ಆ ಬ್ಲಾಸ್ಟ್ ಆಗೋದು ಕೊಡಿ ಇಲ್ಲಿ ತೋರಿಸ್ತೀನಿ ನಾನು ಅವ್ನು ಸಾಯಿಸಕ್ಕೆ ಮಾಡಿರೋ ಪ್ಲಾನ್ ಅಚ್ಚರಿ ಅವನ ಸಾಯಿಸೋದಲ್ಲಿ ಅಂತ ಪ್ಲಾನ್ ಮಾಡಿದ್ದೀರಾ ಸ್ಟೇಡಿಯಂನಲ್ಲಿ ಸ್ಪಾನ್ಸರ್ಡ್ ಫುಟ್ಬಾಲ್ ಮ್ಯಾಚ್ ಆಡುವಾಗ ವಾಟ್ ಫುಟ್ಬಾಲ್ ಸ್ಟೇಡಿಯಂನಲ್ಲ ಅಷ್ಟು ಜನರ ಮಧ್ಯನ ಅಭಿಷೇಕ್ ಆಡೋ ಸ್ಟೈಲು ಕೋಚ್ ಆಗಿರೋ ನನಗೊಬ್ಬನಿಗೆ ಚೆನ್ನಾಗಿ ಗೊತ್ತು ಸರ್ ಅವನ ಹತ್ರ ಬಾಲ್ ಸಿಕ್ಕಿದ್ರೆ ಅವನು ಯಾರಿಗೂ ಸಿಕ್ಕಿದ ಹಾಗೆ ತನ್ನೊಬ್ಬನೇ ತಗೊಂಡು ಹೋಗಿ ಗೋಲ್ ಹೊಡಿತಾನೆ ಉಳಿದವ್ರು ಯಾರೂ ಅವನ ಹತ್ರ ಬರೋದೇ ಇಲ್ಲ ಗೋಲ್ ಹತ್ರ ಹೋಗ್ತಿದ್ದಾಗ ಇನ್ನೇನು ಕಿಕ್ ಹೊಡಿಬೇಕು ಅಂತಿರುವಾಗ ಸಮಯ ನೋಡಿ ಬ್ಲಾಸ್ಟ್ ಮಾಡ್ತೀನಿ ಹಾ ಗುಡ್ ಪ್ಲಾನ್ ಅಭಿಷೇಕ್ ನಾ ಮೀಟ್ ಮಾಡಿದ್ರ ಅವ್ನು ಆಟಕ್ಕೆ ಒಪ್ಕೊಂಡಿದ್ದಾನ ಇನ್ನು ಕೇಳಿಲ್ಲ ನಾನು ಕೇಳಿದ್ರೆ ಅವನು ಒಪ್ಕೊಂಡು ಒಪ್ಕೋತಾನೆ ಓಕೆ ಬೇಗ ಒಪ್ಸಿ ನೋಡಿ ಆದಷ್ಟು ಬೇಗ ಈ ಕೆಲಸ ಮುಗಿಸ್ಬೇಕು
ಅರೇಬಿಯಾದ ರಾಜಕುವರಿ ಹೇಳಿದ ಕಥೆ. ಏನು ಸರಸ ಏನು ಸೊಗಸು ಈ ರಸಿಕತೆ. ಗುಲೇಬ ಕಾವಲಿ ಗುಲೇಬ ಕಾವಲಿ ಗುಲಾಬಿ ಕೆನ್ನ ಕುಸುಮ ಕನ್ನಡಿ ಸಿಹಿಯ ತುಟಿಯ ಸವಿಯಲೆ ಸರ್. ಚೆನ್ನಾಗಿದ್ದೀರಾ ಸರ್? ಚೆನ್ನಾಗಿದ್ದೀನಪ್ಪ. ನಾನೇ ನಿಮ್ಮ ನೋಡಬೇಕು ಅಂತಿದ್ದೆ. ನೆಕ್ಸ್ಟ್ ಮಂತ್ 10th ನನ್ನ ಮ್ಯಾರೇಜ್ ಫಿಕ್ಸ್ ಆಗಿದೆ ಸರ್. ಆಶೀರ್ವಾದ ಮಾಡಿ. ಮದುವೆನ ಬನ್ನಿ ಸರ್, ನನ್ನ ಚೇಂಬರ್ಗೆ ಹೋಗೋಣ. ಕೂತ್ಕೊಳ್ಳಿ ಸರ್. ನಾಗರಾಜ್ ಹೋಗಿ ಎರಡು ಕೂಲ್ ಡ್ರಿಂಕ್ಸ್ ತಗೊಂಡ್ಬಾ. ಏನ್ ಸರ್, ನಾನು ನಿಮ್ಗೇನು ಅನ್ಯಾಯ ಮಾಡಿದ್ದೆ? ನನ್ನನ್ನು ನಂಬಿಸಿ ನನಗೆ ದ್ರೋಹ ಬಗೀತಾ ಇದ್ದೀರಲ್ಲ. ಅವತ್ತು ಫುಟ್ಬಾಲ್ ಗ್ರೌಂಡ್ನಲ್ಲಿ ಏನು ಹೇಳಿದ್ರಿ? ನನ್ನ ಶಿಷ್ಯನ ಬೆಸ್ಟ್ ಪ್ಲೇಯರ್ ಮಾಡ್ತೀನಿ, ಅವನ್ನ ನ್ಯಾಷನಲ್ ಕಪ್ಪಲ್ಲಿ ಗೆಲ್ಲಿಸ್ತೀನಿ ಅಂತ ಮಾತು ಕೊಟ್ಟಿದ್ರಲ್ಲ, ಆ ಮಾತು ಮರ್ತ್ಬಿಟ್ರ ಸರ್? ಇಷ್ಟು ದಿವಸ ನಾನು ನಿಮ್ಮ ಜ್ಞಾಪಕಕ್ಕೆ ಬರಲಿಲ್ವಾ? ಹೇಳಿ ಸರ್, ನಾನು ನಿಮ್ಮ ಮನೆ ಹತ್ರ ಎಷ್ಟು ಸಲ ಬಂದೆ ಗೊತ್ತಾ? ನಾನು ನಿಮ್ಗೆ ಬೇಡವಾಗೋದ್ನ ಸರ್? ಹೇಳಿ ಸರ್, ನಾನು ಜೋಶಿಯವ್ರ ಶಿಷ್ಯ ಅಂತ ಎಲ್ಲರ ಹತ್ರನೂ ಎಷ್ಟು ಸಂತೋಷವಾಗಿ ಹೇಳ್ಕೊತೀನಿ ಗೊತ್ತಾ? ಯಾಕೆ ಸರ್ ಡಲ್ಲಾಗಿದ್ದೀರಾ? ಏನು ಅಂತ ಹೇಳಿ ಸರ್. ನಿಮ್ಮಿಬ್ಬರು ತಂಗಿರ ಮದುವೆ ಖುದ್ದಾಗಿ ನಿಂತು ಗ್ರ್ಯಾಂಡ್ ಆಗಿ ಮಾಡಿಸ್ತೀನಿ. ನನ್ನ ಕೈಲಾದ ಹೆಲ್ಪು ನಾನು ಖಂಡಿತ ಮಾಡ್ತೀನಿ. ಈ 10 lakhs ನಿಮಗೆ. ಈ ಕೆಲಸ ಮುಗಿಸಿದ್ರೆ ನೀವು ಎಷ್ಟು ಕೇಳಿದ್ರೋ ಕೊಡ್ತೀನಿ ಸರ್. ನಾನು ನಿಮ್ಮ ಶಿಷ್ಯ, ಪ್ರಾಣ ಕೊಟ್ಟಾದರೂ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ. ಒಬ್ಬ ಬದುಕಬೇಕಾದ್ರೆ ಇನ್ನೊಬ್ಬ ಸಾಯ್ಲೇಬೇಕು. ಹಣದ ಕೊರತೆ ಏನಾದರೂ ಇದ್ರೆ ಹೇಳಿ ಸರ್. ಅಭಿ, ನೀನ್ ನನ್ನ ಮೇಲೆ ಇಟ್ಟಿರೋ ವಿಶ್ವಾಸಕ್ಕೆ ನಾನು ಏನ್ ಕೊಟ್ರು ಸಾಲ್ದು ಸರ್? ಕೂತ್ಕೊಳ್ಳಿ ಸರ್ ಪ್ಲೀಸ್. ಸರ್ ಯಾಕೆ ಸರ್ ಬೇಕುತ್ತಾ ಇದ್ದೀರಾ ಸರ್? ತಗೊಳ್ಳಿ ಸರ್. ಮನ್ಸಿನಲ್ಲಿ ಏನೋ ಮುಚ್ಚಿಟ್ಕೊಂಡು ನನ್ನ ಹತ್ರ ಹೇಳಕ್ ಸಂಕೋಚ ಪಡ್ತೀರಲ್ಲ, ಅದೇನು ಅಂತ ಹೇಳಿ ಸರ್. ಹೇಳ್ತೀನಿ ಹೇಳ್ತೀನಿ. ನನ್ನ ತಂಗಿರ್ ಮದುವೆ ಫಿಕ್ಸ್ ಮಾಡಿದ್ದೀನಿ. ಮದುವೆಗೆ ಹಣದ ಸಹಾಯ ಒದಗ್ತಾ ಇಲ್ಲ, ಅದಕ್ಕೆ ಫುಟ್ಬಾಲ್ ಮ್ಯಾಚ್ ಇಟ್ಟು ಅದರಲ್ಲಿ ಕಲೆಕ್ಟ್ ಆಗೋ ಹಣದಿಂದ ಮದುವೆ ಮಾಡೋಣ ಅಂತಿದ್ದೀನಿ. ಈ ಮ್ಯಾಚಲ್ಲಿ ನಮ್ಮ ಪರವಾಗಿ ನೀನು ಆಡಬೇಕು ಅಂತ ಕೇಳೋಣ ಅಂತ ಬಂದೆ. ನಿಮ್ಮ ತಂಗಿರ್ ಮದುವೆ ಫಿಕ್ಸ್ ಆಯ್ತಾ, ಅದಕ್ಕೋಸ್ಕರ ಹಣ ಕಲೆಕ್ಟ್ ಮಾಡ್ತಾ ಇದ್ದೀರಾ ಸರ್? ಒಂದ್ ಮ್ಯಾಚ್ ಏನು, 10 ಇಡಿ ಆಡ್ತೀನಿ. ನಿಮ್ಮ ತಂಗಿರ್ ಮದುವೆ ಭರ್ಜರಿಯಾಗಿ ಮಾಡಿ. ಆಯ್ತಪ್ಪ ಸರ್. ನಿಮ್ಮ ತಂಗಿರ್ ಮದುವೆಗೆ ನಾನು ಫುಟ್ಬಾಲ್ ಆಡಿ ಸಹಾಯ ಮಾಡ್ತಾ ಇದ್ದೀನಿ, ನನ್ನ ಮದುವೆಗೆ ನೀವೇ ತಂದೆ ತಾಯಿಯಾಗಿ ಮುಂದೆ ನಿಂತು ನನಗೆ ಆಶೀರ್ವಾದ ಮಾಡಬೇಕು. ಸುಮ್ಮನೆ ಬಾರೋ. ಅಮ್ಮ ಅವ್ರೇ. ಓಹ್ ನಮಸ್ಕಾರ. ಏನ್ ಮೊಮ್ಮಗನ್ನ ಎಳ್ಕೊಂಡ್ ಬರ್ತಿದ್ದೀರಾ? ನೋಡಿ ಅಮ್ಮ, ಅದ್ಯಾರು ಜೋಶಿ ಅಂತ ಇವನ್ ಗುರು ಇದಾರಂತೆ, ಅವ್ರ ತಂಗಿ ಮದುವೆಗೆ ಡೊನೇಷನ್ ಕಲೆಕ್ಟ್ ಮಾಡೋಕೆ ಫುಟ್ಬಾಲ್ ಮ್ಯಾಚ್ ಇಟ್ಟಿದಾರಂತೆ, ಅದರಲ್ಲಿ ಆಡೋಕೆ ಇವನು ಒಪ್ಕೊಂಡಿದಾನಂತೆ. ಅಲ್ಲಮ್ಮ, ಇವನ ಮದುವೆನೇ ಇನ್ನು 1 ತಿಂಗಳಿದೆ. ಬೇಡ ಕಣೋ, ಏನಾದ್ರೂ ಹೆಚ್ಚು ಕಡಿಮೆ ಆದಾತು ಅಂತ ನಾನು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ ನೋಡಮ್ಮ. ಇವನು ನಿನ್ ತಾತ ಹೇಳೋದೆಲ್ಲ ನಿನ್ ಒಳ್ಳೇದಕ್ಕೆ ತಾನೆ. ಅವ್ರ ಮಾತನ್ನ ತಿರಸ್ಕಾರ ಮಾಡಬೇಡ. ಒಂದ್ ಕೆಲಸ ಮಾಡು, ಈಗ ಮ್ಯಾಚ್ ಅನ್ನ ಕ್ಯಾನ್ಸಲ್ ಮಾಡ್ಬಿಡು. ಮದುವೆ ಎಲ್ಲ ಮುಗಿದ್ಮೇಲೆ ಇಟ್ಕೊಂಡ್ರೆ ಆಯ್ತು ಅಲ್ವಾ? ಏನ್ ಶಾರದಾ ಹೀಗ್ ಹೇಳ್ಬಿಟ್ಟೆ, ಫುಟ್ಬಾಲ್ ಮ್ಯಾಚ್ ತಾನೆ, ಆಡ್ಲಿ ಬಿಡು. ಏನಾಗುತ್ತೆ, ನಮ್ಮ ಅಭಿಷೇಕ್ ನ್ಯಾಷನಲ್ ಪ್ಲೇಯರ್ ತಾನೆ,
ಇವನೇನು ಎಲ್ಬೋಡ್ ಅಲ್ವಲ್ಲ, ಚಾಂಪಿಯನ್ ಚಾಂಪಿಯನ್. ನೋಡಪ್ಪ, ನಿಮ್ ಗುರುಗಳು ನನ್ನ ಹತ್ರ ಬಂದಿದ್ರು, ಅಭಿ ನನ್ನ ಪಟ್ಟ ಶಿಷ್ಯ ಅಂತ ಸಹ ಹೇಳಿದ್ರು, ತಂಗೀರ್ ಮದುವೆ ಮಾಡಕ್ಕೆ ಹೆಲ್ಪ್ ಮಾಡಿ ಅಂತ ಕೇಳಿದ್ರು. ಅದಕ್ಕೇನಂತೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದೀನಿ ಸಾಹೇಬ್ರೆ. ಆವತ್ತು ಫುಟ್ಬಾಲ್ ಆಡೋದು ಬೇಡ ಅಂತ ನನ್ನ ಮನಸ್ಸು ಅಳುಗ್ತಾ ಇದೆ ಸಾಹೇಬ್ರೆ. ಏನ್ ರಮಯ್ಯ, ನೀವು ಹೆದರ್ಕೊಳ್ಳದಲ್ದೆ ನಿಮ್ ಮೊಮ್ಮಗನು ಹೆದರ್ಸ್ತಾ ಇದ್ದೀರಲ್ಲ. ನಾನ್ ಹೇಳ್ತಾ ಇದ್ದೀನಿ, ಏನೂ ಆಗಲ್ಲ, ಧೈರ್ಯವಾಗಿರಿ ಅಭಿ, ನೀನ್ ಈ ಮ್ಯಾಚ್ ಆಡ್ಲೇಬೇಕು. ಕಮಿಷನರ್ ನನ್ನ ಮುಟ್ಟಲ್ಲ ಅನ್ಕೊಂಡಿದ್ದಾನ? ಹಲೋ, ನಾನ್ರಿ ಮಿಸ್ಟರ್ ಜೋಶಿ. ಜೋಶಿನ? ನಿಮ್ಗೆ ಎಷ್ಟೌಸಿಂದ ಬೆಳಗಿಂದ ನಿಮ್ಗೋಸ್ಕರ ಕಾಯ್ತಾ ಇದ್ದೀನಿ, ಬರೋದ್ ಬೇಡ ನೀವು. ಏನು ನಮ್ಗೆ ಎಷ್ಟೌಸಲ್ಲ ಇದೆಯಾ ಮುಟ್ಟಾಳ? ನಾನು ಹೇಳಿದ್ದೇನು, ನೀನ್ ಮಾಡ್ತಿರೋದೇನು? ಅಬ್ಬಿ ಫುಟ್ಬಾಲ್ ಗ್ರೌಂಡ್ ಹೊರಟುಬಿಟ್ರೆ ನಾವು ಹಾಕಿದ ಪ್ಲಾನ್ ಎಲ್ಲ ಫೇಲ್ ಆಗ್ಬಿಡಲ್ಲ. ಅರ್ಜೆಂಟ್ ಆಗಿ ಬರ್ತಿರಲ್ವಾ? ಐ ಏನೋ ಮಾತಾಡ್ಬೇಕು, ನಾನು ನಿನ್ಗೆ ಅಷ್ಟೊಂದು ಹಣ ಕೊಟ್ಟಿದ್ದೆ ಯಾಕೆ ಯಾಕೆ ಹೇಳೋ, ಕೂತ್ಕೊಂಡು ಕುಡಿಯಕ್ಕ? ಏನ್ ನೀನ್ ಮಾಡ್ತಾ ಇರೋದು, ಬುದ್ಧಿ ಗೆದ್ದಿದ್ಯಾ ನಿನ್ಗೆ? ಅಲ್ಲಿ ಮ್ಯಾಚ್ ಶುರು ಆಗ್ತಿದ್ರೆ ನೀನ್ ಇಲ್ಲಿ ಕುಡಿತಾ ಕೂತಿದ್ಯಾ? ನಾನ್ ನಿನ್ಗೆ ಅಷ್ಟೊಂದು ಹಣ ಕೊಟ್ಟಿರೋದು ಯಾಕೆ ಹೇಳು? ಅವನ್ನ ಕೊಲೆ ಮಾಡೋದಿಕ್ಕೆ. ಎಲ್ಲಿದೆ ಬಾಲ್, ಎಲ್ಲಿದೆ ಫುಟ್ಬಾಲ್ ಬಾಲ್, ಬಾಂಬ್ ಇಟ್ಟಿರೋದು? ಎಲ್ಲ ರೆಡಿ ಆಗಿದೆ, ನಾನ್ ಕುಡಿದ್ರು ಏನು ಮರೆಯೋದಿಲ್ಲ. ಆದ್ರೆ ನನ್ ಪ್ರೀತಿ ಶಿಷ್ಯನ ಕೊಲೆ ಮಾಡ್ತಿದ್ದೀನಲ್ಲ ಅಂತ ಮನ್ಸಿಗೆ ತುಂಬಾ ನೋವಾಯ್ತು, ಅದಕ್ಕೆ ಗುಂಡ ಹಾಕ್ಬಿಟ್ಟೆ. ಆದ್ರೆ ಕೊಲ್ತೀನಿ, ಖಂಡಿತ ಕೊಲೆ ಮಾಡ್ತೀನಿ. ಆದ್ರೆ ನನ್ ತಂಗಿ ಮದ್ವೆ ಗ್ರ್ಯಾಂಡ್ ಆಗಿ ನಡಿಬೇಕು, ಅದಕ್ಕೆ ಮಿಕ್ಕಿದ ದುಡ್ಡು ಯಾವಾಗ ಕೊಡ್ತೀರಾ ಅಂತ ಹೇಳಕ್ ಕರೆಸ್ದೆ. ಯಾಕಂದ್ರೆ ಈ ಕಾಲದಲ್ಲಿ ಎಲ್ಲ ಕೆಲಸ ಮಾಡಿಸ್ಕೊಂಡು ಕೈ ಎತ್ ಬಿಡ್ತಾರೆ. ಮೊದಲು ಕೆಲಸ ಮುಗಿಸು ಅಂತ ತಾನೆ ಹೇಳಿದ್ದು. ಹೇಳು, ಎದ್ದೇಳು ಬೇಗ. ಓಕೆ ಓಕೆ ಓಕೆ, ನೋಡಿ ನಾನೇನಾದ್ರೂ ಪೊಲೀಸ್ನವ್ರ ಕೈ ಸಿಕ್ಕಾಕೊಂಡ್ರೆ ನನ್ ತಂಗಿಯರ್ ಮದ್ವೆನ ನೀವೆಲ್ಲ ನಡೆಸ್ತಿರ್ತಾನೆ, ನಿಮ್ಮಲ್ಲಿ ನಂಬೋತಾನೆ. ಏನೂ ಆಗಲ್ಲ, ಅಕಸ್ಮಾತ್ ಪೊಲೀಸ್ ಕೇಸ್ ಆದ್ರೂ ಬಿಡಿಸೋದಕ್ಕೆ ನಾನಿದ್ದೀನಿ ಪೊಲೀಸ್ ಕಮಿಷನರ್. ಮೊದಲು ಗ್ರೌಂಡ್ ಹೋಗಿ ಅವನ ಮುಗಿಸೋದನ್ನ ನೋಡು, ನಡಿ ತಗೋ ಹಿಡ್ಕೋ ಬೇಗ ನಡಿ. ಬಾಲಲ್ಲಿ ಬಾಂಬ್ ಇದೆ ತಾನೆ, ದ್ರೋಹಿ. ಹಾವು ಪೊರೆ ಕಳಿಸಿದ್ರೆ ಹಾಲು ಕೊಡೋ ಹಸುವಾಗಲ್ಲ ಅಂತ ನಿರೂಪಿಸಿದ್ರ, ಎತ್ತು ಮಗಳಿಗೆ ಮದುವೆ ಮಾಡ್ಕೊಡ್ತೀನಿ ಅಂತ ಮಾತು ಕೊಟ್ಟು ದ್ರೋಹ ಮಾಡ್ತೀರೇನ್ರಿ? ಎಷ್ಟು ನೀಚರ್ರಿ ನೀವು! ಹೀಗಾಗೋಕೆ ನಾನ್ ಬಿಡಲ್ಲ, ಎಲ್ರಿಗೂ ಹೇಳ್ತೀನಿ, ನಿಜ ಹೇಳ್ತೀನಿ ನಾನು. ನನ್ ಮಗಳ ಮದುವೆ ನಾನ್ ನಿಂತು ಮಾಡ್ತೀನಿ, ಬಿಡ್ರಿ ನನ್ನನ್ನ. ಅಯ್ಯೋ ಬಿಡಿ ನನ್ಗೆ, ನಿಮ್ಗೆ ದಪ್ಪ ಹಿಡ್ತಿದ್ದೇನ್ರಿ, ಬಿಡ್ರಿ ನನ್ನನ್ನ, ನನ್ನ ಬಿಟ್ಬಿಡಿ, ನಾನು ಹೇಳ್ತೀನಿ. ದಯವಿಟ್ಟು ನನ್ನ ಮಾತು ಕೇಳಿ, ಮೃಗವಾಗಿ ಆಡಬೇಡಿ, ಮನುಷ್ಯರಾಗಿರಿ. ಆ ಹುಡುಗನಿಗೆ ಏನಾದ್ರೂ ಆದ್ರೆ ನಿಮ್ ಮಗಳು ವಾಪಸ್ ಬರ್ತಾಳೆ ಅಂತ ಕನಸು ಕಾಣಬೇಡಿ, ನನ್ನ ಮಾತು ಕೇಳಿ. ಅವಳಿಷ್ಟಕ್ಕೆ ವಿರೋಧ ಬಾಯಿ, ಅವ್ನ್ ಸತ್ತರೆ ನನ್ ಮಗಳಿಗೆ ಏನು ಆಗಲ್ಲ, ಸ್ವಲ್ಪ ದಿವಸ ಅಳ್ತಾಳೆ, ಆಮೇಲೆ ಬೇರೆ ಅವ್ನ ಮದುವೆ ಮಾಡ್ಕೊಂಡು ಸುಖವಾಗಿರ್ತಾಳೆ. ಈಗ ನೀನ್ ನನ್ ಜೊತೆ ಬಾಳ್ತಾ ಇಲ್ವಾ? ಬಿದ್ದಿರು ಇಲ್ಲೇ ರೀ, ಪಾಪ ಕಟ್ಕೋಬೇಡಿ, ನನ್ ಮಾತು ಕೇಳಿ. ಅಯ್ಯೋ ಬೇಡಿ ಮಮ್ಮಿ. ಹಲೋ ಹಲೋ ಅರ್ಜುನ, ನಾನೇ ನಿಮ್ಮ ಅಮ್ಮ ಮಾತಾಡ್ತಿರೋದು. ನಿಮ್ಮ ಅಪ್ಪ ನನ್ನನ್ನ ಗೆಸ್ಟ್ ಹೌಸ್ ಅಲ್ಲಿ ಕಟ್ಟಾಕ್ ಬಿಟ್ಟಿದ್ದಾರೆ, ಕೇಳಿಸ್ತಾ ಇದೆಯಾ? ಬೇಗ ಬಾರೆ ಬೇಗಪ್ಪ. ಹೌದಾ? ಮಮ್ಮಿ ಅರ್ಚನಾ ಎಲ್ಲಿದ್ಯಾ? ಅರ್ಚನಾ ಇಲ್ಲಿ ಒಳಗಿದ್ದೀನಿ.
ಆಟಾಡುವಾಗ ಅಭಿಷೇಕನ ಕೊಲೆ ಮಾಡಕ್ಕೆ ನಿಮ್ಮ ಅಪ್ಪ ಪ್ಲಾನ್ ಮಾಡಿದ್ದಾರೆ. ಅದಕ್ಕೋಸ್ಕರ ಆಟಾಡೋ ಬಾಲಲ್ಲಿ ಬಾಂಬ್ ಇಟ್ಟಿದ್ದಾರೆ. ಬಾಂಬ್ ಇಟ್ಟಿದ್ದಾರೆ ಕಣೆ. ಎದುರಾಳಿಗಳು ಬರ್ತಾ ಇದ್ದಾರೆ, ಆದ್ರೂ ಗೋಲು ಗೋಲ ಹತ್ರ ಹೊಡಿ ಗೋಲು ಹೊಡಿಯೋದಕ್ಕೆ ಪ್ರಯತ್ನ ಮಾಡ ಅಡ್ಡಗಟ್ಟಿದ್ರು ಎದುರಾಳಿ ಮೈಸೂರು ಲ್ಯಾಂಡ್ಸ್ ಅವರು ಅಡ್ಡಗಟ್ಟಿದ್ರಿಂದ ಅಭಿಷೇಕ್ ಅವರು ಮುಂದ್ಬರ್ತಾ ಇದ್ದಾರೆ. ಅಭಿಷೇಕ್ ಅವರು ಗೋಲ್ ಆ ಗೋಲು ಹೊಡೆಯೋ ಪ್ರಯತ್ನದಲ್ಲಿದ್ದಾರೆ. ಅಭಿಷೇಕ್ ಅವ್ರಿಗೆ ಗೋಲ್ ಆಗುತ್ತೆ ಅನ್ನೋ ಪ್ರೇಕ್ಷಕರು ಕೂಗ್ತಾ ಇದ್ದಾರೆ. ಇದು ಗೋಲು ಅಭಿಷೇಕ್ ಅವ್ರಿಗೆ ಆಗುತ್ತೆ. ಅಭಿಷೇಕ್ ಅವರು ಗುರುಗಳೇ, ಈ ಜನ್ಮದಲ್ಲಿ ನಿಮ್ಮ ಆಸೆ ತೀರ್ಸಕ್ಕಾಗಲಿಲ್ಲ, ಬರೋ ಜನ್ಮದಲ್ಲಿ ನಿಮ್ಮ ಶಿಷ್ಯನಾಗೆ ಹುಟ್ಟಿ ನ್ಯಾಷನಲ್ ಚಾಂಪಿಯನ್ ಆಗಿ ನಿಮ್ಮ ಕೀರ್ತಿ ತರ್ತೀನಿ. ಅಭಿ ಏನಪ್ಪ ಇದು, ಏನಾಯ್ತು, ಯಾರಪ್ಪ ನಿನಗೆ ಹೀಗೆ ಮಾಡಿದ್ದು? ಅಭಿ ಮಾತಾಡು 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 ಅಭಿ, ನನ್ನ ಮೊಮ್ಮಗ ಯಾಕೆ ಮಾತಾಡ್ತಾ ಇಲ್ಲ, ಯಾಕೆ ಮಾತಾಡ್ತಾ ಇಲ್ಲ, ಯಾಕೆ ಮಾತಾಡ್ತಾ ಇಲ್ರಿ ಹೇಳ್ರಿ. ಅವನು ಸತ್ತೋಗಿದ್ದಾನೆ. ನನ್ನ ಮೊಮ್ಮಗ ಸತ್ತೋದ್ನ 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 ನನ್ನ ಮೊಮ್ಮಗ ಸತ್ತಿಲ್ಲ, ನನ್ನ ಮೊಮ್ಮಗ ಸತ್ತಿಲ್ಲ, ನನ್ನ ಮೊಮ್ಮಗ ಸತ್ತಿಲ್ಲ ಸಾರ್ ಸಾರ್, ನನ್ನ ಮೊಮ್ಮಗ ಸತ್ತಿಲ್ಲ, ನನ್ನ ಮೊಮ್ಮಗ ಸತ್ತಿಲ್ಲ, ನನ್ನ ಮೊಮ್ಮಗ ಸಾಯವನಲ್ಲ, ನನ್ನ ಮೊಮ್ಮಗ ಸಾಯವನಲ್ಲ, ನನ್ನ ಮೊಮ್ಮಗ ಸಾಯವನಲ್ಲ, ನನ್ನ ಮೊಮ್ಮಗ ಸತ್ತಿಲ್ಲ. ರಮಯ್ಯ ರಮಯ್ಯ ಏನಾಯ್ತು ರಮಯ್ಯ? ನನ್ನ ಮೊಮ್ಮಗ ಸತ್ತಿಲ್ಲ ಸತ್ತಿಲ್ಲ, ನೋಡಮ್ಮ ನೋಡೋಗು, ನನ್ನ ಮೊಮ್ಮಗ ಸತ್ತಿಲ್ಲ. ಅರ್ಚನಾ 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 ನೋಡಮ್ಮ, ಅಮ್ಮ ಬಂದಿದ್ದೀನಿ. ಅಯ್ಯೋ ಏನಾಯ್ತು ನನ್ನ ಮಗುಗೆ? ಅಭಿಷೇಕ್ ಯಾಕೋ ಕೊಂದ್ಬಿಟ್ಟಿ ಮಕ್ಕಳನ್ನ, ದ್ರೋಹಿ ದ್ರೋಹಿ, ಅಯ್ಯೋ ದ್ರೋಹಿ, ಆಚಾರ್ಯ ದೇವಭವನ ಪದಕ್ಕೆ ದ್ರೋಹ ಮಾಡ್ಬಿಟ್ಟಿಯಲ್ಲೋ. ಅವನು ಕೊಟ್ಟಿದ್ದ 10 ಲಕ್ಷಕ್ಕೋಸ್ಕರ ಈ ದ್ರೋಹಿಗೋಸ್ಕರ ಈ ಮಕ್ಕಳನ್ನ ಕೊಂದ್ಬಿಟ್ಟಿಯಲ್ಲೋ ಪಾಪಿ. ನನ್ನ ಮಗಳು ಸತ್ತೋಗ್ಬಿಟ್ಲ, ನನ್ನ ಮಗಳು ಸತ್ತೋಗ್ಬಿಟ್ಲ? ಇಲ್ಲ ಇಲ್ಲ ನನ್ನ ಕಂದ. ಅಮ್ಮ ಅರ್ಚನಾ ನನ್ನ ನೋಡು ನೋಡು, ಅಮ್ಮ ಬಂದಿದ್ದೀನಮ್ಮ. ಅರ್ಚನಾ ಅರ್ಚನಾ ನನಗೆ ಇಲ್ಲ ಆಗೋಯ್ತು ಎಲ್ಲ ಆಗೋಯ್ತು. ಅದಕ್ಕೆ ಕಾರಣ ಇವನು, ಇವನೇ ಕೊಲೆಗಾರ, ಈ ಮಕ್ಕಳನ್ನ ಕೊಂದಿದ್ದು ಇವನೇ. ಇವನ್ ಅರಿಸ್ಬೇಡಿ, ಇವನಿಗೆ ನೇಣ ಹಾಕಿ. ಶಾರದಾ ಅರ್ಬೇಡ, ನನ್ನ ಹೆಸರು ಹೇಳೋ ಅರ್ಹತೆ ನಿನಗಿಲ್ಲ, ನೀನು ದ್ರೋಹಿ. ಈ ಪ್ರಾಣಕ್ಕಿಂತ ಹೆಚ್ಚಾಗಿ ಬೀಳಿಸಿದ್ದೆ ನನ್ನ ಮಗಳನ್ನ,
ನಿನ್ನ ಮಗುವನ್ನೇ ಕೊಂದ್ಬಿಟ್ಟಿಯಲ್ಲೋ, ಏನ್ ಮನುಷ್ಯನ ರಾಕ್ಷಸ! ಇಷ್ಟು ವರ್ಷ ನಿನ್ ಜೊತೆಯಲ್ಲಿ ಸಂಸಾರ ಮಾಡಿದ್ದಕ್ಕೆ ನೀನ್ ಕೊಟ್ಟಿದ್ದ ಪ್ರತಿಫಲ ಇದೇನೇನೋ. ಆ ಹೂ ಅಂದ್ರೆ ತಾಳಿ ಕೀಳ್ತೀನಿ ಅಂತಿದ್ಯಲ್ಲೋ, ತಾಳಿ ಬೇಕನೋ? ತಾಳಿ ತಗೊಳ್ಳೋ, ನಿನ್ ತಾಳಿ ತಗೊಳ್ಳೋ, ನಿನ್ ತಾಳಿ ತಗೊಳ್ಳೋ. ಇವನ್ನ ಕರ್ಕೊಂಡೋಗಿ, ಇವನ್ನ ಕರ್ಕೊಂಡೋಗಿ, ಇವನ್ನ ಸಾಯಿಸ್ಬಿಡಿ, ಸಾಯಿಸ್ಬಿಡಿ. ಇವನ್ ಜೊತೆಯಲ್ಲಿ ಮಾಡಲ್ಲ, ಮಾಡಲ್ಲ. ಜನುಮವು ಇರುವುದೇ ಎಂದಾದರೆ ಅದರಲ್ಲು ಮರುಮಿಲನ ವಿಧಿ ಲಿಖಿತವ ಬರೆದವನನ್ನು ಪ್ರಾರ್ಥಿಸಿ ಉಳಿಸುವೆ ಈ ವಚನ ಭುವಿ ಇರುವ ಕನಕವು ನಮ್ಮ ಕಥೆಯು ಬಾಳಲಿ ಕನಸಲ್ಲಿ ನನ್ನ ನಿನ್ನ ಮದುವೆ ಆಗೋಯ್ತು ಆ ಕನಸು ಇಂಗೇ